ಎಷ್ಟು ಸಾರಿ ನೀನು ಹೇಳೋದು ಎದರ ಜವಾಬ್ ಕೊಡಬೇಡ ಅಂತ ನನ್ನ ನಿರ್ಧಾರ ಬದಲಾಯಿಸೋದಕ್ಕೆ ಯಾರ ಕೈದನು ಸಾಧ್ಯ ಇಲ್ಲ ನಾನು ಎರಡನೇ ಮದುವೆ ಮಾಡ್ಕೊಳ್ತಾ ಇರೋದು ಮಜಾ ಮಾಡೋದಕ್ಕಲ್ಲ ನನ್ನ ವಂಶ ಉದ್ಧಾರ ಆಗಲಿ ಅಂತ ಯಾವುದೇ ಕಾರಣಕ್ಕೂ ನನ್ನ ನಿರ್ಧಾರ ನಾನು ಬದಲಾಯಿಸಲ್ಲ ಯಾಕೆಂದ್ರೆ ನಾನು ಒಂದು ವಿಚಿತ್ರವಾದ ವ್ಯಕ್ತಿ ಅದು ನನಗೂ ಗೊತ್ತು ಮದುವೆ ಆದಾಗಿಂದ ನಾನು ನೋಡ್ತಾನೆ ಇದಿನಲ್ಲ ನಾನು ನೋಡ್ತಾನೆ ಇದೀನಿ ವಂಶೋದ್ಧಾರಕನ ಈಗ ಎತ್ತು ಕೊಡ್ತೀಯಾ ಮುಂದಿನ ವರ್ಷ ಎತ್ತು ಕೊಡ್ತೀಯಾ ಆ ರಾಜ್ಯ ವರ್ಷ ಎತ್ತು ಕೊಡ್ತೀಯಾ ಅಂತ ಹೀಗೆ 15 ವರ್ಷ ಕಳೆದೋಯ್ತು ಏನು ಪ್ರಯೋಜನ ಆಗಲಿಲ್ಲ ಇನ್ನು ನನ್ನ ಕೈಲಿ ಕಾಯಕ ಆಗಲ್ಲ ಸಾಕ್ ಸುಮ್ಮನೆ ಇರಿ ಮಕ್ಕಳಾಗಿಲ್ಲ ಮಕ್ಕಳಾಗಿಲ್ಲ ಅಂತ ನನಗೆ ಹೇಳ್ತಿದ್ರಲ್ಲ ಆ ಲೋಪ ದೋಷ ನಿಮ್ಮಲ್ಲಿ ಇರಬಹುದಲ್ಲ ನೋಡಿ ಆ ಲೋಪ ದೋಷ ನಿನ್ನಲ್ಲೂ ಇರಬಹುದಲ್ಲ ನನ್ನನ್ನೇ ಯಾಕೆ ಆಕ್ಷೇಪಣೆ ಮಾಡ್ತಾ ಇದ್ದೀಯಾ ನೀವು ಗಣಸರು ಹೇಗೆ ಬೇಕಾದರೂ ಮಾತಾಡ್ತೀರಾ ಆದ್ರೆ ಒಂದು ಮಾತು ಸತ್ಯ ನೀವು ಎರಡನೇ ಮದುವೆ ಮಾಡ್ಕೊಳ್ಳಕ್ಕೆ ನಾನು ಬಿಡೋದಿಲ್ಲ ಚಾಲೆಂಜ್ ಮಾಡೋದನ್ನ ಬಿಟ್ಟು ಚಾಕ್ರಿ ಮಾಡ್ಕೊಂಡು ಈ ಮನೆಯಲ್ಲಿ ಬಿದ್ದಿರು ಇಲ್ಲ ಅಂದ್ರೆ ನಿನ್ನ ದಾರಿ ನೀನು ನೋಡ್ಕೋಬಹುದು ಚಾಕ್ರಿ ಮಾಡ್ಕೊಂಡು ಬಿದ್ದಿರೋದಾದ್ರೆ ನಾನು ತವರು ಮನೆಯಲ್ಲೇ ಬಿದ್ದಿರ್ತಿದ್ದೆ ನಿಮ್ಮ ಕೈ ಹಿಡಿಯೋ ಅಗತ್ಯ ಇರ್ತಿರ್ಲಿಲ್ಲ ಏಯ್ ನನಗೂ ಅಷ್ಟೇ ನಿನ್ನಂತ ಬಂಜೆ ಜೊತೆ ಸಂಸಾರ ಮಾಡೋದಕ್ಕೆ ನನಗೂ ಇಷ್ಟ ಇಲ್ಲ ಕಡೆ ನನಗೊಬ್ಬ ವಂಶೋದ್ಧಾರಕ ಬೇಕೇ ಬೇಕು ನಾನು ಎರಡನೇ ಮದುವೆ ಮಾಡ್ಕೊಂಡೇ ಮಾಡ್ಕೊಳ್ತೀನಿ ಅದನ್ನ ತಪ್ಪಿಸೋದಕ್ಕೆ ಯಾರ ಕೈಯಿಂದಲೂ ಸಾಧ್ಯ ಇಲ್ಲ ಇಷ್ಟ ಇದ್ರೆ ನೀನು ಈ ಮನೆಯಲ್ಲಿ ಇರಬಹುದು ಇಲ್ಲ ಅಂದ್ರೆ ನಿಮ್ಮ ಅಪ್ಪನ ಮನೆಗೆ ನೀನು ಹೋಗಬಹುದು ಅಷ್ಟೇ ಇದೇ ನಿಮ್ಮ ಕೊನೆ ನಿರ್ಧಾರ ಆದ್ರೆ ನನ್ನ ಮಾತು ಸ್ವಲ್ಪ ಕೇಳಿ ನಿಮ್ಮ ಹಠ ಸಾಧಿಸೋದಾದ್ರೆ ನಾನು ಈ ಮನೆಯಲ್ಲಿ ಇರಲ್ಲ सर मार्केट अल्ली सिनेमा आडोगे बेले नेल्वल सर इदन्न हेळोदक्के साहेबरु म्यूजिक डायरेक्टर मनेगे बंदिद्दारु हा आगल्ल सर कडिमे बजेट नल्ली ओळ्ळे सूपर हिट सांग्स माड्कोडि अंत बंदिरोदु अदे हिट एष्टु इरुत्तो अष्टे ताने रोटी आगोदु कोडोद कासु मने तुंबा हासु अंद्रे हेगे सर ओंदु ओळ्ळे ट्यून केळिस्तीरा सर मंत्र केळि ಮಾವಿನಕಾಯಿ ಉದ್ರೋದೆಲ್ಲಾದರೂ ಕಂಡು ಕೇಳಿದಿರಾ ಸರ್ ಅಡ್ವಾನ್ಸ್ ಕೊಟ್ಟುಬಿಡಿ ಸರ್ ಇದನ್ನ ಅಡ್ವಾನ್ಸ್ ಅಂತ ಇಟ್ಕೊಳ್ಳಿ ಥ್ಯಾಂಕ್ಸ್ ಮೊದಲೆಲ್ಲ ತಿಂಗಳಾನಗಟ್ಟಲೆ ಪ್ರಾಕ್ಟೀಸ್ ಮಾಡಿ ಆಮೇಲೆ ಸಾಂಗ್ ರೆಕಾರ್ಡಿಂಗ್ ಬರೋರು ಈಗ ಬರುವವರೆಲ್ಲ ಎಷ್ಟು ಕೊಡ್ತಾರೆ ಆಡಿಯೋನವರು ಅಂತ ಲೆಕ್ಕ ಹಾಕಿ ಆಮೇಲೆ ಬರ್ತಾರೆ ಹಿಂದೆ ಸಾಂಗ್ಸ್ ಚೆನ್ನಾಗಿದ್ರೆ 50% ಫಿಲ್ಮ್ ಗೆದ್ದಾಗೆ ಅನ್ನೋ ಒಂದು ಭಾವನೆ ಇತ್ತು ಹೌದಾ ಅದು ಸರಿನೇ ಸರ್ ನೀವು ಹೇಳೋದೇನ ಸತ್ಯನೇ ಆದ್ರೆ ಮಾರ್ಕೆಟಿನ ವ್ಯಾಲ್ಯೂ ನೋಡ್ಬಿಟ್ಟು ನಾವು ಖರ್ಚು ವೆಚ್ಚ ಮಾಡಬೇಕಾಗುತ್ತೆ ಸರ್ ಆದ್ರೆ ಒಂದು ವಿಷಯ ಸರ್ ತಾವು ಅಡ್ವಾನ್ಸ್ ತೊಳಕ್ಕಿಂತ ಮೊದಲೇ ಏನಾದರೂ ಈ ವಿಷಯ ಹೇಳಿಬಿಟ್ಟಿದ್ರೆ ನಾನು ಮೊದಲೇ ಹೇಳಿದ್ರೆ ನೀವು ಅಡ್ವಾನ್ಸ್ ಅಲ್ಲಿ ಕೊಡ್ತಿದ್ರಿ ಅದು ನಿಜನೇ ಸರ್ ಆಯ್ತು ಸಂಗೀತ ಅಂದ್ರೆ ಸಪ್ತ ಸ್ವರಗಳ ತಾಳಗಳ ಸಮ್ಮಿಳನ
ಇನ್ನು ಡೈರೆಕ್ಟರ್ ನೀವು ನಾಳೆ ಬನ್ನಿ ಹಾ ಏನ್ರಿ ಅಲ್ಲ ಬೇಜಾರು ಮಾಡ್ಕೋಬೇಡಿ ಪ್ರೊಡ್ಯೂಸರ್ ಗೆ ಬೇರೆ ಕೆಲಸಗಳು ಇರ್ತವೆ ನೀವು ನಾಳೆ ಒಬ್ಬರು ಬಂದ್ರೆ ನಾವು ಕೂತು ನೀವು ನನಗೆ ಸನ್ನಿವೇಶಗಳನ್ನು ಹೇಳಿ ನಾವು ಕಂಪೋಸಿಂಗ್ ಶುರು ಮಾಡ್ಕೋಬಹುದಲ್ವೇ ಸರಿ ಆಯ್ತು ಸರ್ ಆಯ್ತು ಬರ್ತೀನಿ ನಮಸ್ಕಾರ ಬರ್ತೀನಿ ನಮಸ್ಕಾರ ಗುರು ನಿಮ್ಮ ಬಾರಿ ಲಕ್ ಇದೆ ಗುರು ಹುಡುಕಣ್ಣ ಬಂದು ಅಡ್ವಾನ್ಸ್ ಕೊಡ್ತಾ ಇದ್ದಾರೆ ಲಕ್ ಏನು ಅಲ್ಲ ಇದು ಬಾಲು ಅಪ್ಪ ಕೊಟ್ಟ ಬಡವಳಿ ನನ್ನನ್ನ ಒಬ್ಬ ಸಂಗೀತ ನಿರ್ದೇಶಕನನ್ನಾಗಿ ಮಾಡಿ ತೀರ್ಕೊಂಡ್ರು ಪಾಪ ಅದಕ್ಕೆ ಅಲ್ವೇ ಬಾಲು ಕಂಡ್ರೆ ನಿಮಗೆ ತುಂಬಾ ಆಕ್ರೆ ಅಲ್ವಾ ಗುರುವೇ जोड़ी के ಬಡವರು ಏನ್ ಮಾಡಿದ್ರು ತಪ್ಪಯ್ಯ ನಿಮಗೆ ಸಾಕು ಮುಚ್ಚಕೋ ಮುಚ್ಚಕೋ ಏ ಇವನು ನಮ್ಮನೆ ಕೆಲಸಾಳು ಕರಿಯ ಅಂತ ನನಗೆ ಎಣ್ಣೆ ಮಾಲಿಶ್ ಮಾಡ್ತಿದ್ದ ಕೊಲೆಗಿಲೆ ಬಾಣಕ ಬಂದಿರಲ್ಲ ಕಳಪ ಯಾರು ಚೆಪ್ ತಿಳ್ಕೊಬೇಡಿ ಆ ನನ್ನ ಮಗ ಶಂಕರಾವನಲ್ಲ ರವ ಸ್ಲೋಜು ಆ ನನ್ನ ಮಗನಿಗೆ ಕ್ಯಾಕ್ಟಸ್ ಇತ್ತು ಅಂತ ಉತ್ತರಕ್ಕೆ ಹೋಗಿ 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 ಏ ನೀನು ತಿಕ ರಾಯರೇ ಈ ವಯಸ್ಸಿನಲ್ಲಿ ಮಾಲಿಶ್ ಮಾಡ್ಸಿಕೊಳ್ಳೋ ಚಟ ಯಾಕೆ ಯಾಕೆ ಅಂದ್ರೆ ಎಂಟಿ ಮಗ್ಳ ಜಾಗ ಕೊಡಬೇಕಲ್ಲ ಅದಕ್ಕೆ प्रश्न नोड़ीनाटो वर्ष आयतल बेलो ना हूक बंद मद्वे मासी बेदे जातक शक्र श्रीमान राजा हरिश्चंद्र प्रसाद रायरे नसु मद्वे ब्रोकर शंकर अंतल पर्सेंट मन बल तुद नान अंद्रे दंतद गोंबे हुडिकिट्टिदिनि नोडोदक्के मने सामान्यवागिद्रु मनेतन मात्र बहळ ओळ्ळेदु चक्र अदक्के वयस्स एष्टु इरबहुदु ಹದಿನೇಳು ತುಂಬಿ ಹದಿನೆಂಟು ಕಾಲಿಡ್ತಾ ಇದ್ದಾರೆ ದುಡ್ಡುಂಡಿಗೆ ದುಡ್ಡುಂಡಿಗೆ ಒಳ್ಳೆ ರತಿ ರತಿ ಇದ್ದಾಗಿದ್ದಾಳೆ ನೋಡ್ತೀರಾ ಫೋಟೋನಾ ನನ್ನ ಸೋದರಳಿಯ ಬಾಲು ಮನೆಯೊಳಗೆ ಇದ್ದಾನೆ ಅವನ್ ಏನಾದ್ರು ಗೊತ್ತಾಗ್ಬಿಡ್ತು ಅಂದ್ರೆ ಊರಿಕೇರಿ ಎಲ್ಲ ಒಂದ್ ಮಾಡ್ಬಿಡ್ತಾನೆ ಇಟ್ಕೋ ಇಟ್ಕೋ ಚಿತ್ರ ಇಟ್ಕೋ ನೋಡು ಅಲ್ಲಿ ಎಣ್ಣೆ ಐತೆ ಆಗ್ತಾ ಕೂತಿರು ನನ್ ಬಾಲುನ ಆಚೆ ಕಳ್ಸ್ಬಿಡ್ಬಾರ್ದು ಏಯ್ ಲುಂಗಿ ಕೊಡ ಮನುಷ್ಯ 25 ವರ್ಷದವರೆಗೂ ಬ್ರಹ್ಮಚಾರಿಯಾಗಿರಬೇಕು 25 ರಿಂದ 50 ವರ್ಷದವರೆಗೂ ಗೃಹಸ್ಥನಾಗಿರಬೇಕು 50 ವರ್ಷದಿಂದ 75 ಬಾಲು ಏನ್ ಬಾಬಾ ಏನಪ್ಪ ನೀನು ಈ ನಾಲ್ಕು ಗೋಡೆ ಮಧ್ಯೆ ಕೂತ್ಕೊಂಡು ಈ ಸಂಸಾರ ಶಾಸ್ತ್ರ ಓದ್ತಾ ಇದೀಯಲ್ಲ ಅಂದ್ರೆ ಅಂದ್ರೆ ಹೊರಗಡೆ ಹೋಗ್ಬಿಟ್ಟು ಕಲರ್ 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 ನೋಟ ನೋಡಬೇಕು ಒಂದೇ ನನಗೇನೋ ಒಂದು ಅರ್ಥವಾಗ್ತಿಲ್ಲ ನೀವು ಹೇಳ್ತಾ ಇರೋದು ಅಯ್ಯೋ ಏನಪ್ಪ ನೀನು ಯಾವುದಾದರೂ ಪಾರ್ಕ್ ಹೋಗಿ ಹಾಯಾಗಿ ತಂಗಾಳಿಲಿ ಒಂದು ಮರದಲ್ಲಿ ಕೂತು ಪ್ರೇಮ ಶಾಸ್ತ್ರ ಓದಬೇಕು ಕಣಯ್ಯ ಮಾವಾ ಯಾವಾಗಲೂ ಕೆಟ್ಟದನ್ನೇ ಹೇಳ್ಕೊಳ್ತಿರಲ್ಲ ನೀವು ಹಾಲು ಬದುಕೋ ಮಾರ್ಗ ಹೇಳ್ಕೊಂಡ್ರೆ ಬುಸ್ಕುರ್ತಿಯಲ್ಲೋ ನನ್ನ ಮೇಲೆ ಅಲ್ಲ ಪ್ರೇಮ ಶಾಸ್ತ್ರ ಓದೋದು ಬದುಕೋ ಮಾರ್ಗನ ನನ್ನಂತ ಹುಡುಗರು ಕೆಟ್ಟು ಕೆರೆ ಹಿಡಿದೋಗ್ತಾರೆ ಅಯ್ಯೋ ಮನುಷ್ಯನಾಗಿ ಹುಟ್ಟಿದ ಮೇಲೆ ಜೀವನದಲ್ಲಿ ರಸಿಕತೆ ಇರಬೇಕು ಕಣಯ್ಯ ಅದಕ್ಕೆ ಸೋದರ ಭಾವನೆ ಒಂದೇ ತಂದೆನೂ ಒಂದೇ ಅಂತ ನಾನು ನಿನಗೆ ಹೇಳ್ಕೊಡ್ತಾ ಇದ್ದೀನಿ ಆ ರಸಿಕತೆನೆ ಕೆಟ್ಟ ಮಾತು ಅಂತ ಹೇಳಿದ್ದು ಅಯ್ಯೋ ನಾನೇ ವಿಚಿತ್ರವಾದ ವ್ಯಕ್ತಿ ಅಂದ್ರೆ ಬಾಲು ನನಗಿಂತ ವಿಚಿತ್ರವಾದ ವ್ಯಕ್ತಿ ಕಣಯ್ಯ ನೀನು ನೋಡು ನಿನಗೆ ಪ್ರೇಮ ಶಾಸ್ತ್ರ ಓದಕ್ಕೆ ಇಷ್ಟ ಇಲ್ಲ ಅಂದ್ರೆ ಬೇಡ ಬಿಟ್ಬಿಡು ಆದ್ರೆ ಈ ನಾಲ್ಕು ಗೋಡೆಗಳ ಮಧ್ಯೆ ಕೂತ್ಕೊಂಡು ಕೆಟ್ಟ ಗಾಳಿ ಕುಡಿಯೋದಕ್ಕಿಂತ ಯಾವುದಾದ್ರೂ ನದಿ ತೀರಕ್ಕೆ ಹೋಗಿ ಹಕ್ಕಿಗಳ ಕಲರವ ಕೇಳ್ಕೊಳ್ತಾ
ಒಳ್ಳೆ ಗಾಳಿ ಸೇವನೆ ಮಾಡ್ತಾ ಇದ್ರೆ ನನ್ನಂಗೆ ಕಿಂಕಾಂಗ್ ಆಗ್ಬಿಡ್ತೀಯ, ಮೈಂಡ್ ಫ್ರೆಶ್ ಆಗುತ್ತೆ ಕಣೆಯ. ಹೌದಮ್ಮವ, ನಾನು ಈಗಲೇ ಹೋಗ್ತೀನಿ. ರೆಡಿ, ನೀನು ಮೊದಲು ಹೋಗಿ ಸ್ನಾನ ಮಾಡು. ನಡ್ಕೊಳ್ತೀವಿ. ನನ್ನ ಮಗನೇ ಶಂಕರ ಮದುವೆ ತಳ್ಳಾಳಿ. ನಿಮ್ಮಂತವ್ರು ಸಿಗುದೇ ಬಹಳ ಅಪರೂಪ. ತೋರಿಸು ನನ್ನ ಭಾವಿ ಪತಿಯ ಪ್ರತಿರೂಪ. ಹುಡುಗಿ ಆದ್ರೆ ಎಲ್ಲಾದ್ರೂ ಬರ್ತಿದ್ಯಪ್ಪ. ಏನ್ ರೇ ಈಗ ಮಾತಾಡ್ತಾ ಇದ್ದೀರಾ? ಕುರು ಟೈಮ್ ನಲ್ಲಿ ಕೆಲಸ ಬರಬೇಕಾಗತ್ತೆ. ನೋಡಿ ಫೋಟೋ. ಫೋಟೋ ರಂಭ ಊರ್ವಶಿ ತಿಲೋತ್ತಮೇರು. ರಾಣಿ ಮಹಾರಾಣಿ ಹೆಸರು ಚಿಂತಾಮಣಿ. ಚಿಂತಾಮಣಿ ಮಗನೇ ಶಂಕರ.
ಮನುಷ್ಯ 25 ವರ್ಷದವರೆಗೂ ಬ್ರಹ್ಮಚಾರಿಯಾಗಿರಬೇಕು, 25-50 ವರ್ಷದವರೆಗೂ ಗೃಹಸ್ಥನಾಗಿರಬೇಕು. ಹೌದು, ನನಗೆ ಎಷ್ಟು ವರ್ಷ? 26 ವರ್ಷ. ಮತ್ತೀಗ ನಾನು ಏನು ಮಾಡಬೇಕು? ಅಯ್ಯಯ್ಯೋ, ಕುರಿಮರಿ ಸಿಕ್ತು ಸಿಕ್ತು. ಅಯ್ಯಯ್ಯೋ, ಜಲಮೋಹಿನಿ, ಕುರಿಮರಿ ಬಿದ್ದಿದ್ ನೋಡಿದೆ, ಇವಳು ಯಾವಾಗ ಬಿದ್ದಳು? ಅಯ್ಯಪ್ಪ, ಜಲಮೋಹಿನಿಯರು, ಜಲಮೋಹಿನಿಯರು. ನಾನು ಯಾಕೆ ನಾಚ್ಕೋಬೇಕು? ಪ್ಯಾಂಟ್ ಹಾಕೊಂಡಿದ್ದೀನಿ, ಶರ್ಟ್ ಹಾಕೊಂಡಿದ್ದೀನಿ, ಅರ್ಧಂಬರ್ಧ ಬಟ್ಟೆ ಹಾಕೊಂಡಿದ್ದು ನೀವು. ನೀವು ನಾಚ್ಕೋಬೇಕು. ನಾವು ಸ್ನಾನ ಮಾಡಿ ನೋಡಿದ್ದು ಅಲ್ದೆ ನಮ್ಗೆ ಬುದ್ಧಿ ಹೇಳ್ತೀಯಾ? ವಿ ಚಾನೆಲ್ ಇರೋ ತರ ನಿಮ್ಮನ್ನ ಯಾವ ಗಂಡಸ್ತನ ನೋಡದೆ ಇರಕ್ಕೆ ಸಾಧ್ಯ ಹೇಳಿ? ಲೇ, ಅವ್ನು ತುಂಬಾ ಮಾತಾಡ್ತೀನಿ ಕಣ್ರೆ, ಅವ್ನ್ ಸಾವಿ ನೀರಲ್ಲೇ ಬರ್ದಿರ್ಬೇಕು. ಬಂದ್ರೆ ಅವ್ನ್ ಎಸಿಯೋಣ. ಏನಂದೆ ನೀನು? ಹುಷಾರ್ ಮುಟ್ಬೇಡಿ ನನ್ನ. ನಾನೇನ್ ಚಿಕ್ಕ ಹುಡುಗ ಅನ್ಕೊಂಡ್ರ? ಕೈಲಾಗಿದ್ರೆ ಅನ್ಕೊಂಡ್ರ? ನನಗೂ ಕೈ ಹಿಡಿಯಕ್ ಬರುತ್ತೆ. ಅದು ಅಲ್ಲದೆ ನನ್ನ ವಯಸ್ಸು 26 ವರ್ಷ, ಅದು ಗೊತ್ತಾ ನಿಮ್ಗೆ? ಕೇಳಿದ್ರೆ ಅಂದ್ರೆ ಇವ್ನ್ಗೆ 26 ವರ್ಷ ವಯಸ್ಸಾಗಿದೆಯಂತೆ, ಅದಕ್ಕೆ ದೊಡ್ಡ ಮನುಷ್ಯ ಅನ್ಕೊಂಡ್ಬಿಟ್ಟಿದ್ದಾರೆ. ಸಂಸಾರ ಶಾಸ್ತ್ರ ಅನ್ನೋ ಪುಸ್ತಕದಲ್ಲಿ ಏನ್ ಬರ್ದಿದ್ದಾನೆ ಗೊತ್ತಾ? ಮನುಷ್ಯ 25 ವರ್ಷದವರೆಗೂ ಬ್ರಹ್ಮಚಾರಿಯಾಗಿರ್ಬೇಕು, 25-50 ವರ್ಷದವರೆಗೂ ಗೃಹಸ್ಥನಾಗಿರ್ಬೇಕು. ಈಗ ನನಗೆ ಗೃಹಸ್ಥನಾಗ ವಯಸ್ಸು. ಅಯ್ಯೋ ಪಾಪ, ಗೃಹಸ್ಥ ಆಗ್ಬೇಕಾಗಿತ್ತು, ಯಾಕಿನ್ನೂ ಆಗಿಲ್ಲ, ಹುಡುಗಿ ಸಿಕ್ಕಿಲ್ವಾ? ಅಯ್ಯೋ, ನನ್ನಂತ ಸುಂದರವಾದ ಹುಡುಗನಿಗೆ ಹುಡುಗಿ ಸಿಗೋದೊಂದು ಕಷ್ಟನ? ವಾ ವಾ ವಾ, ಸುರಸುಂದರ ಅಂಗ ನೀನು, ನಿನಗೋಸ್ಕರ ಹುಡುಗಿರು ಕ್ಯೂನಲ್ಲಿ ನಿಂತಿರ್ತಾರೆ. ರೀ ಮೇಡಮ್, ನನ್ನ ಪ್ರಾಯದ ಬಗ್ಗೆ ಮಾತಾಡಿದ್ರೆ ನನಗೆ ಕೆಟ್ಟ ಕೋಪ ಬರುತ್ತೆ. ಬಂದ್ರೆ ಏನ್ ಮಾಡ್ತೀರಾ? ಹೋಗ್ಲಿ ಬಿಡೆ, ಅವ್ರ ಹತ್ರ ಏನ್ ಜಗಳ ಮಾಡ್ತೀಯ? ಅವ್ರನ್ನ ನೀನೇ ಮದ್ವೆ ಆಗ್ಬಿಡು. ಅಣ್ಣಿ, ಅಯ್ಯಯ್ಯೋ, ಇವ್ರನ್ನ ಅದಕ್ಕೆ ನಮ್ಮ ಮಾವ ಕೂಡ ಒಪ್ಪಲ್ಲ. ಒಂದ್ ಪಕ್ಷ ಇವ್ರನ್ನ ಹೇಳಿ ಯೋಚನೆ ಮಾಡಿ ನೋಡ್ತೀನಿ. ಹೌದಾ? ನಾನು ಮದ್ವೆ ಮಾಡ್ಕೊಳಕ್ಕೆ ರೆಡಿ. ಹೌದಾ? ನೀವು ಚೆನ್ನಾಗಿದ್ದೀರಾ, ನಾವಿಬ್ರು ಮದ್ವೆ ಮಾಡ್ಕೊಳ್ಳೋಣ. ಓಕೆ. ಹುಡುಗಿರ ನೀವು ಕೋತಿಗಳು. ಇವತ್ತಿಗೆ ನಿಮ್ಮ ಸಂಗೀತದ ಪಾಠ ಮುಗಿದಿದೆ. ಸರಿ ಸರ್. ಇನ್ನು ನೀವು ಎಲ್ಲೂ ಬೇಕಾದರೂ ಹಾಡಬಹುದು. ಹಾಗಂತ ಮನೆಯಲ್ಲಿ ಪ್ರತಿದಿನ ಸಂಗೀತದ ತಾಲೀಮು ಮಾಡೋದನ್ನ ಮಾತ್ರ ಮರಿಬೇಡಿ. ಆಗ್ಲಿ ಸರ್. ನಿಮಗೆಲ್ಲಾದರೂ ಅವಕಾಶ ಸಿಗೋ ಹಾಗೆ ನಾನು ಪ್ರಯತ್ನ ಮಾಡ್ತಿರ್ತೇನೆ. ಹೋಗಿ ಬನ್ನಿ. ದೇವರು ಒಳ್ಳೇದು ಮಾಡಲಿ. ನಮಸ್ಕಾರ. ಹ್ಮ್, ಕೇರ್ವ ಡೊಳ್ಕು ಶ್ರುತಿ ಹೇಳಿ. ಗುರು ಗುರು, ಹಾಗಿದೆ ಗುರು, ಆಶೀರ್ವಾದ ಮಾಡು ಗುರು. ಹಾಲು, ಎಲ್ಲೋಗಿದ್ದೆ ಇಷ್ಟೊತ್ತು? ಎಲ್ಲಿ ಹೋಗಿದ್ನ? ಆಹಾ, ಬಾಲು ಬ್ರಹ್ಮಚರ್ಯನ ಯಾವ್ದು ಹುಡುಗಿ ಕೆಡಿಸ್ಬಿಟ್ಟಿದ್ದಾಳೆ. ಹುಡುಗಿನ ಎಲ್ಲಿದ್ದಾಳ? ಅವಳು ಹೇಗಿದ್ದಾಳ? ಅವಳು ಯಾರವಳು ಬಾಲು? ಯಾರ ಗೊತ್ತು ಗುರು, ಆದ್ರೆ ಒಂದಲ್ಲ ಒಂದಿನ ಭೇಟಿ ಮಾಡೇ ಮಾಡ್ತೀನಿ ಗುರು. ಅವಳು ನನಗೆ ತುಂಬಾ ಹಿಡಿಸಿದಾಳೆ. ನಿನಗವಳು ತುಂಬಾ ಹಿಡಿಸಿದ್ದಾಳ? ಹೌದು ಗುರು. ನೀನ್ ಅವಳನ್ನು ಪ್ರೀತಿಸ್ತಿದೀಯಾ? ಹೌದು ಗುರು. ಆಗಲ್ಲ. ಯಾಕೆ ಗುರು? ಯಾಕಂದ್ರೆ ಮೊದ್ಲು ನಾನು ಅವಳನ್ನು ನೋಡಿ ಒಪ್ಪಿ ನಿನಗೆ ಗ್ರೀನ್ ಸಿಗ್ನಲ್ ಕೊಡ್ಬೇಕು, ಅದ್ರ ನಂತರನೇ ನೀನ್ ಅವಳನ್ನು ಪ್ರೀತಿಸಬೇಕು. ಮಾತಕ್ಕೆ ತಪ್ಪಬಾರ್ದು ಗುರು. ಪ್ರಾಮಿಸ್? ಪ್ರಾಮಿಸ್. ಗುರು ಗುರು, ರಾಯರೇ ಬರು, ಭಾನುವಾರ ಮುಹೂರ್ತ ಚೆನ್ನಾಗಿದೆ, ಇಟ್ಬಿಡ್ಲ. ಕಣಿ ಕೇಳು ನನ್ನ ಮಗನೇ, ಈ ಮನೆಗೆ ನಾನೇ ಚಕ್ರವರ್ತಿ ಕೊಡು. ನನಗೆ ಹೇಳೋರು ಕೇಳೋರು ಯಾರಿದ್ದಾರೆ ಹೇಳು. ಹೌದು ಹೌದು, ನಿನಗೆ ಹೇಳೋರು ಕೇಳೋರು ಯಾರು ಇಲ್ಲ. ಅಲ್ಲ ಮಾವ, ಈ ವಯಸ್ಸಿನಲ್ಲಿ ನಿನಗೆ ಯಾಕೆ ಇನ್ನೊಂದು ಮದುವೆ? ಸುಖ ಪಡಕ ಎಂತೆಂತ ಕೆಲ್ಸಕ್ಕೆ ಬರುತ್ತೆ ನನ್ನ ಮಕ್ಕಳೇ ಮದುವೆ ಮಾಡ್ಕೊಂತ ಅವ್ರೆ, ನಾನ್ ಮಾಡ್ಕೊಳ್ಳೋದ್ರಲ್ಲಿ ತಪ್ಪೇನು? ಹೆಂಡತಿ ಬದುಕಿದಾಗ್ಲೇ ಮದುವೆ ಆಗ ತಪ್ಪಲ್ವಾ? ಅದು ಅಲ್ದೆ ನೀನೀಗ ಮದುವೆ ಮಾಡ್ಕೊಂಡ್ರೆ ನಮ್ಮ ಅತ್ತೆಗೆ ಅನ್ಯಾಯ ಮಾಡ್ದಂಗ ಆಗಲ್ವಾ? ಅದ್ ತಪ್ಪ ಮಾಡ್ದಂಗ ಆಗಲ್ವಾ? ಮುಚ್ಕೊಳ ಬಾಯಿ, ನನಗೆ ಸರ್ವಿಸ್ ಆದಷ್ಟು ನಿನಗೆ ವಯಸ್ಸಾಗಿಲ್ಲ, ನನಗೆ ಬುದ್ಧಿ ಹೇಳಕ್ ಬತ್ತೀಯಾ? ಹಾಯ್, ಕತ್ತೆಗೂ ವಯಸ್ಸಾಗುತ್ತೆ, ಕಲ್ಲಿಗೂ ವಯಸ್ಸಾಗುತ್ತೆ. ಹಾಗಂತ ಕತ್ತೆ ಕುದುರೆ ಆಗಲ್ಲ, ಕಲ್ಲು ಬೆಲ್ಲ ಆಗಲ್ಲ, ಗೊತ್ತಾಯ್ತಾ? ಸುಮ್ಕಿರ್ತೀಯಾ, ತಾಯಿ ತಂದೆ ಇಲ್ಲಿ ತಬ್ಲಿ ಏನೋ ನನ್ನ ಒಡವುಟ್ಟಿ ತಂಗಿ ಮಗ ಅಂತ ನಿನ್ನ ಸಾಕಿ ಸಲಿ ದೊಡ್ಡೋನ್ ಮಾಡಿದ್ಕೆ ನನಗೆ ಎದುರು ಜವಾಬ್ ಕೊಡ್ತೀಯಾ? ನಿನ್ನ ಇಷ್ಟು ದಿವಸ ಇಲ್ಲಿ ಇಟ್ಕೊಂಡಿದ್ದೆ ತಪ್ಪು. ಹಾಗಂತ ನಿನಗನಿಸ್ತಾ ಇದೆ, ನಿನ್ ಜೊತೆ ಇದ್ದು ತಪ್ಪು ಮಾಡಿದೆ ಅಂತ ನನಗನಿಸ್ತಿದೆ. ಇನ್ನು ಯಾಕಿಲ್ಲ ಇದೆಯಾ? ನಮ್ಮ ಮತ್ತೆ ಮತ್ತೆ ಕೇಳಿ ಇಷ್ಟಿನಲ್ಲಿ ಇದ್ದೆ.
ಆ ನಮ್ಮ ಅತ್ತೆಗೆ ಅನ್ಯಾಯ ಆಗ್ತಿರೋದನ್ನ ಸಹಿಸ್ಕೊಂಡಿರೋಕೆ ನನಗೂ ಇಷ್ಟ ಇಲ್ಲ, ಬರ್ತೀನಿ. ರಾಹಿರೇ, ಈಗಿನ ಕಾಲದ ಹುಡುಗರೇ ಹಾಗೆ ವಯಸ್ಸಾದವ್ರ ಬಗ್ಗೆ ಅನ್ಕಂಪನಿ ಇರುವುದಿಲ್ಲ. ಬಿಡಬೇಡಿ, ಬಾಲಿಗೆ ಬಂದದ್ದೇ ಪಂಚಾಮೃತ. ಎಷ್ಟೋ ವರ್ಷದಿಂದ ಹುಡುಕ್ತಿದ್ದ ಕಂಕಣಮಲ್ಲ ಕೂಡಿ ಬಂದಿದೀಗ, ಬಿಡಬೇಡಿ. ಶಂಕರ, ನಾನ್ ಯಾರ ಮಾತಕ್ಕೂ ಬೆಲೆ ಕೊಡೋನಲ್ಲ. ನಾನೊಂಥರ ವಿಚಿತ್ರವಾದ ವ್ಯಕ್ತಿ. ನನ್ಗೇನ್ ಬೇಕು ಅನ್ಸುತ್ತೋ ಅದ್ ಬೇಕೇ ಬೇಕು ಅಷ್ಟೇ. ರೇ ಸ್ವಾಮಿ, ಈ ವಯಸ್ಸಾದ ಮುದುಕನ್ಗೆ ನಿಮ್ ಮಗಳನ್ನ ಕೊಟ್ಟು ಮದುವೆ ಮಾಡೋದಕ್ಕಿಂತ ಬಾವಿಗೆ ತಳ್ಳಿದ್ರೆ ಪುಣ್ಯನಾದ್ರೂ ಬರುತ್ತೆ. ಹೆಣ್ಣೆತ್ತೋರ್ ಪರಿಸ್ಥಿತಿ ನಿನ್ಗೆ ಹೇಗಪ್ಪ ಅರ್ಥ ಆಗ್ಬೇಕು? ಅಮ್ಮ ತಾಯಿ ಹುಟ್ಟಿಚಿವ ಉಳ್ಮೆಯಾಗಿ ಬಿಡಲ್ಲ, ಅನ್ನ ಕೊಟ್ಟೇ ಕೊಡ್ತಾನೆ. ನಿಮ್ ಮೈ ಮೇಲಿರೋ ಭಾರನ ಇಳಿಸ್ಕೊಳ್ಳೋಕೋಸ್ಕರ ಆ ಹುಡುಗಿ ಜೀವನ ಯಾಕೆ ಅನ್ಯಾಯ ಮಾಡ್ತೀರಾ? ಯೋಚನೆ ಮಾಡಿ ನೋಡಿ. ಮದುವೆ ಆದ್ರೂ ಮಾಡ್ಕೋ, ಸ್ಮಶಾನಕ್ಕಾದ್ರೂ ಹೋಗು, ಬರ್ತೀನಿ. ಗುಡ್ ಬಾಯ್. ಹೋದ್ರೆ ಹೋಗು. ಆ ಹುಡುಗನ ಮಾತು ಕೇಳಿಸ್ಕೊಂಡು ನೀವು ತಲೆ ಕೆಡಿಸ್ಕೋಬೇಡಿ. ಎಲ್ಲಾನ ಉಂಟ ಶಂಕರ. ಅವ್ರು ಯಾಕೆ ತಲೆ ಕೆಡಿಸ್ಕೋತಾರೆ? ರೀ ಶಂಕರ್, ಈ ಮುದುಕನ ಜೊತೆ ನನಗೂ ಮದುವೆ ಆಗಕ್ಕೆ ಇಷ್ಟ ಇಲ್ಲ ರೀ. ಬನ್ನಿ ಮಾ ಹೋಗೋಣ. ಹಾ, ಇಲ್ಲ ಇಲ್ಲ ಇಲ್ಲ. ಎಷ್ಟಪ್ಪ? 30 ರೂಪಾಯಿ ಸರ್. ತಗೋ. ಅತ್ತೆ ಅತ್ತೆ. ಅರೆ ಬಾಲು, ಹೇಗಿದ್ಯಪ್ಪ? ಚೆನ್ನಾಗಿದ್ದೀನತ್ತೆ, ನೀವು ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀನಿ. ಹಾ, ನಿಮ್ಮ ಮಾವ ಹೇಗಿದ್ದಾರೆ? ಅವನಿಗೇನಾಗಿದೆ? ಒಳ್ಳೆ ಗುಂಡ್ಕಲ್ನಂಗಿದ್ದಾನೆ. ಹೌದು, ಇದ್ದಕ್ಕಿದ್ದಂಗೆ ಬಂದ್ಬಿಟ್ಟಿಯಲ್ಲ. ನಿಮ್ಮ ಮಾವನ ಆರೋಗ್ಯ ನೋಡ್ಕೊಳ್ಳೋರು ಯಾರು? ಆಹಾ, ಗಂಡಿನ ಅದೆಷ್ಟೊಂದು ಅಕ್ಕರೆ ನೋಡು. ನಿನ್ನ ಗಂಡನ ಆರೋಗ್ಯ ನೋಡ್ಕೊಳ್ಳಕ್ಕೆ ಇನ್ನೊಬ್ಳು ಹೊಸ ಅತ್ತೆ ಬರ್ತಿದ್ದಾಳೆ. ಆಹಾ, ಇನ್ನೂ ಹಳೆ ಬುದ್ಧಿ ಹೋಗಿಲ್ಲ ಅಂತ ಕಾಣಿಸುತ್ತೆ. ಅದೆಲ್ಲಿ ಹೋಗುತ್ತೆ, ಹುಟ್ಟುಗುಣ ಸುಟ್ಟರು ಹೋಗಲ್ವಂತೆ. ಅಲ್ಲ, ಮತ್ತೊಂದು ಮದುವೆ ಮಾಡ್ಕೋಬೇಕಂತೆ, ಅದು 18 ವರ್ಷದ ಹುಡುಗಿ ಜೊತೆ. ನಿನ್ನ ಜಾಗದಲ್ಲಿ ಇನ್ನೊಬ್ಬಳನ್ನ ಅತ್ತೆ ಅಂತ ಹ್ಯಾಕ್ ಕರೀಲಿ ನಾನು? ಇದು ನ್ಯಾಯನಾ? ಅದಕ್ಕೆ ಅವನ ಸಭಾಸ ಬೇಡ ಅಂತ ಮನೆ ಬಿಟ್ಟು ಬಂದ್ಬಿಟ್ಟೆ ನಾನು. ಸರಿ ಹೋಗ್ಲಿ ಬಿಡಪ್ಪ, ನೀನ್ ಯಾಕೆ ಸಿಟ್ಟು ಮಾಡ್ಕೊಳ್ತೀಯ? ನಿಮ್ಮ ಮಾವನ ಜೊತೆಲಿ ನಿನಗೆ ರಕ್ತ ಸಂಬಂಧ ಇದ್ರೂ ಈ ಅತ್ತೆಗೆ ಇಲ್ಲಿವರೆಗೂ ಸಹಕಾರ ಕೊಡ್ತಾ ಬಂದಿದೀಯ, ನನಗಷ್ಟೇ ಸಾಕು. ಆ ನೋಡು, ನಿನಗೆ ಮೇಲ್ಗಡೆ ರೂಮು ಏರ್ಪಾಡು ಮಾಡ್ತೀನಿ. ನಿನ್ನ ಕೈಕಾಲು ಮುಖ ತೊಳ್ಕೊಂಡು ಬೇಗ ಊಟಕ್ಕೆ ಬಾ. ಏನಪ್ಪಾ ತುಂಬಾ ಆಸಕ್ತಿಯಿಂದ ಆಲಿಸ್ತಾ ಇದೀಯಾ? ಏನು ಇಲ್ವಲ್ಲ. ಏನು ಏನಿಲ್ಲ, ಆ ಮನೆಯಿಂದ ಯಾವಾಗ್ಲೂ ಹಾಡು ಕೇಳಿಸ್ತಾನೆ ಇರುತ್ತೆ. ಹೆಜ್ಜೆ ಸಪ್ಲ ಗೆಜ್ಜೆನಾದ ಬರ್ತಾನೆ ಇರುತ್ತಪ್ಪ. ಹೌದಾ? ಯಾರತ್ತೆ ಹಾಡೋದು ಕುಣಿಯೋದು? ಅವಳ ಅವಳೊಂದು ಕಾಲೇಜ್ ಹುಡುಗಿ ಈ ಮನೆಗೆ ಬಾಡಿಗೆಗೆ ಬಂದಿದ್ದಾರೆ. ಈ ಬೀದಿಗೆ ಹೊಸಬರು, ಆದ್ರೆ ಅವ್ರ ಅಪ್ಪ ಅಮ್ಮ ಇದಾರೆ ನೋಡು, ಎಂಥ ಒಳ್ಳೆ ಜನ ಗೊತ್ತಾ. ಆದ್ರೆ ಆ ಹುಡುಗಿಗೆ ಬಹಳ ಜಂಬ, ಯಾವಾಗ ನೋಡು ಸಿಡಿಮಿಡಿ ಗಡಿಬಿಡಿ ಮಾಡ್ತಾನೆ ಇರ್ತಾಳೆ. ಸರಿ ಸರಿ, ನೀನ್ ಟಿಫಿನ್ ಮಾಡಕ್ ಬಾ. ಸಿಡಿಮಿಡಿ ಗಡಿಬಿಡಿ ಮಾಡ್ತಾಳ? ಛೆ, ಹೆಣ್ಮಕ್ಳು ಬೆಳಗ್ಗೆ ಎದ್ರೆ ಎಂತ ಹಾಡು ಹಾಡ್ಬೇಕು ಕೇಳಿದ್ಯಲ್ಲ, ಎಂತ ಹಾಡು ಹಾಡ್ತಿದ್ದಾಳೆ ಅಂತ. ನನಗಂತ ಹುಡುಗಿನ ಒಂಚೂರು ಇಷ್ಟ ಅಲ್ಲಪ್ಪ. ಹಾಗೋ ವಿಷಯ. ಅರೆ ಇದೇನಿದು, ನಿಮ್ ಮಾವನ ಫೋಟೋ ಮೇಲೆ ಟವಲ್ ಹಾಕ್ಬಿಟ್ಟಿದ್ಯಾ? ಅದನ್ನ ಯಾಕೆ ತೆಗೆಕ್ ಹೋದೆ? ಆ ಮನುಷ್ಯನ ಮುಖ ನೋಡೋಕು ಇಷ್ಟ ಇಲ್ಲ ನನಗೆ. ನಿನಗಂತೂ ಸಿಟ್ಟು ಬಂದ್ಬಿಟ್ರೆ ಯಾರ ಮುಖಾನು ನೋಡಲ್ಲ, ಬಾಯಿಗೆ ಬಂದಂಗ ಬೈದ್ ಬಿಡ್ತೀಯ. ಒಳ್ಳೆ ಹುಡುಗ. ಆ ನಗ್ತಾ ಇರೋದ್ ನೋಡು ದಡಿಯ. ರೀ ಮಿಸ್ಟರ್. ಓ, ನೀನಾ ಕುರಿಮರಿ? ನಾನ್ ಯಾರು ಅಂತ ಬೆಚ್ಚ ಬಿದ್ಬಿಟ್ಟೆ. ಹೌದು ನಾನೇ. ಆಹಾ, ನೀನ್ ಇಲ್ಗೂ ಬಂದ್ಬಿಟ್ಯಾ? ಹುಡ್ಗಿರ್ ಒಂಚೂರ್ ಚೆನ್ನಾಗಿದ್ರೆ ಸಾಕು, ಹಾಗೆ ಬೆನ್ ಹತ್ಬಿಡ್ತೀರಲ್ಲ. ಯಾರು ಬೆನ್ ಹತ್ತಾ ಇರೋದು? ನೀವು ಬೆನ್ ಹತ್ತಾ ಇರೋದು. ಇದು ನಮ್ಮ ಅತ್ತೆ ಮನೆ ಗೊತ್ತಾ?
ಈ ಮನೆ ಪಕ್ಕದಲ್ಲಿ ನೀವು ಮನೆ ಮಾಡೋ ಅವಶ್ಯಕತೆ ಏನಿತ್ತು? ಮೊದಲು ಇದನ್ನ ಹೇಳು, ಯಾಕ ಮುತ್ಕಿ ನಿನ್ನ ಹತ್ರ ನನ್ನ ಬಗ್ಗೆ ಆಡ್ಕೊತಾ ಇದ್ಲು? ನನಗೇನ್ ಗೊತ್ತು, ಹೋಗಿ ನಮ್ಮ ಅತ್ತೆ ಕೇಳು, ಅವ್ರಾಯ್ತು ತಾತಯ್ಯ ನೀನಾಯ್ತು. ಅಂದ್ರೆ ನಿನ್ ಕಣ್ಣಿಗೆ ನಾನು ತಾತಯ್ಯನಾ? ಓ, ಅದ್ ನಿನ್ಗೆ ಇಷ್ಟ ಇಲ್ವಾ? ಒಂದ್ ಕೆಲಸ ಮಾಡು, ತಕತಯ್ಯ ಅಂತ ಇಟ್ಕೋ. ಏಯ್ ಸರಿಯಾಗಿ ಕೇಳು, ಈ ಬೀದಿಲಿ ಈ ಮನೇಲಿ ಇರ್ಬೇಕಾದ್ರೆ ಸಭ್ಯಸ್ಥನಾಗಿರೋದನ್ ಕಲಿ. ನಿನ್ ಪೈಲ್ವಾನ್ಗಿರಿ ಎಲ್ಲ ತೋರಿಸ್ಬೇಕಾಗಿಲ್ಲ. ಇದ್ ನಮ್ ಮನೆ, ನಾನ್ ಹಾಡ್ತೀನಿ ಕುಣಿತೀನಿ, ಅದನ್ ಕೇಳೋಕೆ ನಿಂಗೆ ಯಾವ ಹಕ್ಕು ಇಲ್ಲ. ನಿನ್ನಿಷ್ಟ, ನೀನ್ ಹೇಗ್ ಬೇಕಾದ್ರೂ ಇರು, ಅದು ನಿಮ್ಮನೆ. ನೀನ್ ಹಾಡು ಕುಣಿ ನಂದೇನು ಅಭ್ಯಂತರ ಇಲ್ಲ, ಆದ್ರೆ ತಮಾಷೆ ಮಾತ್ರ ನೋಡ್ತಾ ಇರ್ತೀನಿ. ಹೌದಾ? ಅಂದ್ರೆ ನೀನ್ ತಮಾಷೆ ಮಾತ್ರ ನೋಡ್ತೀಯಾ? ಹೌದು. ಇದೇನ್ ಗೊತ್ತಾ, ಬೆಳಗಾಗೆದ್ದು ಗುಡಿಸ್ತಾರಲ್ಲ ಪಾಪ, ನಿಮ್ಗೆ ಗೊತ್ತಿರ್ಬೇಕು ನೀವು ಗುಡಿಸ್ತಿರೋ ಇಲ್ವೋ ಕಸದ ಪರಕೆ. ಇದೇನ್ ಗೊತ್ತಾ? ಗೊತ್ತಿಲ್ವಾ? ಮತ್ತೆ ಕಾಲ್ಗೆ ಹಾಕೊಳ್ಳೋದು ಚಪ್ಪಲಿ, ಇವೆರಡು ಯಾವ ಕೆಲ್ಸಕ್ಕೆ ಬರತ್ತೆ ಅಂತ ಗೊತ್ತಾ? ಅದೇ ಹೇಳದ್ನಲ್ಲ, ಕಸ ಗುಡ್ಸೋಕೆ ಕಾಲ್ಗೆ ಹಾಕೊಳ್ಳೋಕೆ. ಬೇರೆ ಏನ್ ಉಪಯೋಗಕ್ಕೆ ಬರುತ್ತೆ ನನಗ್ ಗೊತ್ತಿಲ್ಲಪ್ಪ. ನಾನ್ ಹೇಳ್ತೀನಿ, ಇನ್ನೊಂದ್ಸಲ ಏನಾದ್ರೂ ನಾನ್ ಹಾಡೋದನ್ನ ಕುಣಿಯೋದನ್ನ ಕದ್ ನೋಡಿದ್ರೆ ಇವೆರಡ್ರಿಂದನು ನಿಂಗೆ ಪೂಜೆ ಮಾಡ್ತೀನಿ. ಹುಷಾರ್. ಆ ದಿನ ಬೇಗ ಬರ್ಲಿ ಅಂತ ದೇವ್ರ ಹತ್ರ ನಾನು ಕೇಳ್ಕೊತೀನಿ. ಬರತ್ತೆ ಬರತ್ತೆ, ಆದಷ್ಟು ಬೇಗನೆ ಬರತ್ತೆ, ನೋಡ್ತಾ ಇರು. ರೇ ರೇ, ಬಿಸಿ ತುಪ್ಪನೆ ಆದ್ರೂ ಸೂಪರ್ ಆಗಿದ್ದಾಳೆ. ಗುರು ಗುರು ನಿನ್ನೆ ಟ್ಯೂನ್ ಕೇಳಿದ್ರಿ, ಇವತ್ತು ಸಾಹಿತ್ಯದ ಜೊತೆ ಕೇಳಿದ್ರಿ, ಹೇಗನ್ನಿಸ್ತು? ಗುರು ಗುರು ಸಕ್ಸಸ್, ಗುರು ಸಕ್ಸಸ್. ಮೊದಲು ನನಗೆ ಆಶೀರ್ವಾದ ಮಾಡಿ. ಆಯುಷ್ಮಾನ್ ಭವ, ಶೀಘ್ರಮೇವ ಹುಡುಗಿ ಪ್ರಾಪ್ತಿ. ಗುರು ನಾನು ಹೇಳಿದ್ನಲ್ಲ ಹುಡುಗಿ. ಒಂದ್ ನಿಮಿಷ, ನೀವು ನಾಳೆ ಬನ್ನಿ ಸರ್. ನಾಳೆನೇ ಸಾಂಗ್ ರೆಕಾರ್ಡಿಂಗ್ ಇಟ್ಕೊಂಡಿದ್ವಿ ಸರ್. ಅದು ನನಗೂ ಗೊತ್ತಿದೆ, ಆದ್ರೆ ನಾಳೆ ಸಾಂಗ್ ರೆಕಾರ್ಡಿಂಗ್ ಮಾಡೋಕೆ ಆಗೋದಿಲ್ಲ ಸರ್. ಥಿಯೇಟರ್ ಎಲ್ಲ ಬುಕ್ ಮಾಡ್ಕೊಂಡ್ಬಿಟ್ಟಿದ್ವಿ ಸರ್, ತುಂಬಾ ತೊಂದರೆ ಆಗ್ಬಿಡುತ್ತೆ ಸರ್. ನೋಡಿ ಸ್ವಾಮಿ, ನಾನು ಇರೋದೇ ಹೀಗೆ, ನನಗೆ ಸಾಂಗ್ ರೆಕಾರ್ಡಿಂಗ್ ಎಷ್ಟು ಮುಖ್ಯನೋ ನಮ್ಮ ಬಾಲೂನು ಅಷ್ಟೇ ಮುಖ್ಯ ಸರ್. ತಾವು ದಯವಿಟ್ಟು ದೊಡ್ಡ ಮನಸ್ಸು ಮಾಡ್ಬೇಕು ಸರ್. ಡೈರೆಕ್ಟ್ರೆ, ನೀವು ಸ್ವಲ್ಪ ಹೇಳ್ತೀರಾ ಸರ್? ನಾವೇನಾದರೂ ಅವ್ರ ತಲೆ ತಿಂದರೆ ಒಂದು ದಿನದ ಕೆಲಸ ಮೂರು ದಿನದಲ್ಲಿ ಮಾಡ್ತಾರೆ. ಹೌದಾ? ಹೌದು ಸರ್. ಹಾಗಾದ್ರೆ ನಡ್ರಿ ಹೋಗೋಣ. ಯೋಚನೆ ಮಾಡಬೇಡಿ, ಮೂರು ದಿವಸದ ಕೆಲಸ ನಾ ಒಂದೇ ದಿವಸದಲ್ಲಿ ಮಾಡ್ಕೊಡ್ತೀನಿ. ಬರ್ತೀವಿ ಸರ್. ಬಾ, ಈಗ ಹೇಳು, ಯಾಕೆ ನಿನ್ನ ಮುಖ ಫಳ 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 ಅಂತ ಹೊಳಿತಾ ಇದೆ? ಏನ್ ವಿಷಯ? ಬರೀ ಹೊಳಿತಾ ಇಲ್ಲ ಗುರು, ಖುಷಿ ಹೊಳೆ ಮೈಯೆಲ್ಲ ಹರಿತಾ ಇದೆ. ಅದನ್ನ ಹೇಳಕ್ಕೆ ನಾನು ಬಂದೆ. ಅಂದ್ರೆ ಆ ಹುಡುಗಿ ವಿಳಾಸ ಸಿಕ್ತು ಅಂತ ಆಯ್ತು. ವಿಳಾಸ ಸಿಕ್ತ? ಭೇಟಿನೂ ಆಯ್ತು. ಕಿಟಕಿಲಿ? ನಮ್ಮ ಅತ್ತೆ ಮನೆ ಪಕ್ಕದಲ್ಲೇ ಆ ಹುಡುಗಿ ಮನೆ ಇರೋದು. ಅಂದ್ರೆ ನೀನ್ ಅವಳ ಹತ್ರ ಮಾತಾಡ್ದೆ ಅಂತ ಆಯ್ತು. ಮಾತಾಡಿದ್ದು ಆಯ್ತು, ಜಗಳನು ಆಯ್ತು. ಗುರು, ಆ ಹುಡುಗಿ ಪರ್ಕೆ ಚಪ್ಪಲಿ ತೋರಿಸಿ ನನ್ಗೆ ಹೆದರ್ತು ಗುರು. ಮುಚ್ಚಿರ ಬಾಯಿ, ಅದ್ರಲ್ಲಿ ನಗುವಂತದ್ದೇನಿದೆ? ಹುಚ್ಚುಮುಂಡೆವು ಹುಚ್ಚುಮುಂಡೆವು, ಅವಳು ಹೊಡಿತೀನಿ ಎಂದ್ಲು. ನನ್ಗೆ ಹೊಡೆದ ಬಾಲು, ಮೊದ್ಲು ನಾನು ಅವಳನ್ನು ನೋಡಬೇಕು. ಅವಳ ಅಂದ ಚಂದ ಕುರೂಪಿನೋ ಸುರೂಪಿನೋ ನೋಡಿ ನಿನಗೆ ಗ್ರೀನ್ ಸಿಗ್ನಲ್ ಕೊಡಬೇಕು, ಆಮೇಲೆ ನೀನು ಅವಳನ್ನು ಪ್ರೀತಿಸಬೇಕು. ಒಪ್ಗೆನಾ? ಆಯ್ತು ಗುರು, ನೀವು ಹೇಳ್ದಂಗೆ ಆಗ್ಲಿ, ಈಗಲೇ ತೋರಿಸ್ತೀನಿ, ನಡಿ ಗುರು. ಬಾಲು ಗುರು, ಎಷ್ಟೊತ್ತಿಗಪ್ಪ ಕಿಟಕಿ ಓಪನ್ ಆಗೋದು? ಗೊತ್ತಿಲ್ಲ ಗುರು. ಗುರು, ಬಾಲು ಪಕ್ಕದ ಮನೇಲಿ ಇರೋದು ಗೊತ್ತಾಗಿ ಕಿಟಕಿ ಸೀಲ್ ಮಾಡಿದಾರೋ ಏನೋ. ಇದ್ರೂ ಇರಬಹುದು, ನೋಡೋಕೆ ಹೋದ್ರೆ ಮಾಲು ಹಿಡ್ಕೊಂಡು ಎಳೆದ್ರು ಕಾಲು ಅನ್ನಂಗಾಗಿದೆ. ಗುರು, ಇದ್ರೆ ನಸೀಬು ಸಿಕ್ಕೇ ಸಿಗತ್ತೆ ಕಬಾಬು, ಕಾದು ನೋಡೋಣ. ಎಷ್ಟೊತ್ತಪ್ಪ ಕಾಯೋದು? ಪ್ರೀತಿಗೆ ಜವಾಬ್ ಸಿಗ್ಬೇಕು ಅಂದ್ರೆ ಕಾಯ್ಲೇಬೇಕಪ್ಪ. ಗುರು, ಒಂದು ಐಡಿಯಾ. ಏನದು? ಕಲ್ತೊಂಡ್ ಕಿಟಕಿ ಕೊಡಿದ್ರೆ ಓಪನ್ ಆದ್ರೂ ಆಗ್ಬಹುದು. ಗಾಜು ಹೊಡೆದ್ರೆ ಬಾಲು ಪ್ರೀತಿಗೆ ಬೀಳುತ್ತೆ ಕಲ್ಲು. ಅಪಾಯ ಬರ ಉಪಾಯ ಹೇಳ್ತಿಲ್ಲೋ, ಅಡ್ಕಸ್ಬಿ. ಗುರು ಬರ್ತವಳೆ, ಗುರು ಬರ್ತವಳೆ. ಇಲ್ಲಿ ಪದ್ಮಾ, ಈ ಕಿಟಕಿ ತೆಗಿ ಬಾ. ಗುರು, ಹಾಗಿದ್ದಾಳ ಗುರು? ಹೇಗಿದ್ದಾಳ? ಯಾರಾದ್ರೂ ಅವಳನ್ನು ಹುಡುಗಿ ಅಂತಾರ? ಇದೇನ್ ಗುರು, ಪೆಟ್ಟಿಗೆನೆ ಬದಲಾಗೋಯ್ತು. ಹುಡುಗಿ ಅಲ್ಲ ಅವಳು, ಮೊಸರುಗಡುಗಿ. ಗುರು, ಯಾರು ನೋಡಿ ಹೇಳ್ತಾ ಇದ್ದೀರಾ? ಇನ್ಯಾರನ ಕಿಟಕಿ ತೆಗೆದವಳು ನೋಡಿ ಅಲ್ವಾ ಗುರುವೆ? ಅಯ್ಯೋ, ಅವಳು ಮನೆ ಕೆಲಸ್ತವಳು. ಹೌದಾ? ಅಯ್ಯೋ ಕಂದ, ಕನ್ಫ್ಯೂಸ್ ಆಗೋಯ್ತು.
ನೀವು ಕಣ್ಣಲ್ಲಿ ಏನ್ ಇಟ್ಕೊಂಡಿದ್ದೀರಾ? ಮೊದಲು ಬಾಯಲ್ಲಿರೋದನ್ನ ಉಗಿರಿ. ಟೊಳ್ಕು ಉಗಿರಿ. ಈ ಕಣ್ಣು ತೆಗೆದು ಸರಿಯಾಗಿ ನೋಡಿ. ಏಯ್, ಕಣ್ಣು ಕಾಣೋದಿಲ್ಲ ನಿಂಗೆ? ಏನ್ ಮುಖ ನೋಡ್ತೀಯಾ? ಕಾಫಿ ಮಾಡ್ಕೊಂಡ್ ಬಾ ಹೋಗ್. ಆಯ್ತು. ಅದಕ್ಕೆ ಹೇಳೋದು ಹಾಳು ಮಾಡೋದು ಹಾಳು ಅಂತ. ಮಾಡೋದ್ ಕಮ್ಮಿ ಕೆಲಸ ಆದ್ರೂ ವಯ್ಯಾರಕ್ಕೇನ್ ಕಮ್ಮಿ ಇಲ್ಲ. ಚಂದ್ರಕಾಂತನ ಪೇಸು ಮಸ್ತ್ ಆಗಿದೆ ಹುಡುಗಿ ಪೇಸು. ಬಾಲು ಕಡೆ ನೋಡ್ತಾನೆ ಇಲ್ವಲ್ಲ, ಅದೇ ಒಂದ್ ತ್ರಾಸು. ನೀನ್ ಏನು ಹೇಳ್ತಾನೆ ಇಲ್ವಲ್ಲ ಬಾಸು? ಬಾಲು ವೇಸ್ಟ್ ಮಾಡೋ ಹಂಗಿಲ್ಲ, ಒಂದು ತಾಸು. ನಿನಗೆ ಇಷ್ಟ ಆಯ್ತಾ ಗುರು? ಆಹಾ, ಹುಡುಗಿ ಹುಡುಗಿ ಚಂದ್ರಕಾಂತಿ ಬೆಡಗಿ ಮುದ್ದಾಗಿದ್ದಾಳೆ. ನೋಡ್ತಾ ಇದ್ರೆ ಹೊಟ್ಟೆಗೆ ಮುದ್ದೇನೆ ಬೇಡ ಅನ್ಸ್ಬಿಡು. ವಾ ವಾ ಗುರು, ಅತ್ಯದ್ಭುತ. ಸೀತಾಫಲ ನಮ್ಮ ನೋಡ್ತಾನೇ ಇಲ್ಲ. ಮುಚ್ಚಿರ ಬಾಯಿ, ಮುಚ್ಚಿರ ಬಾಯಿ. ಮುಂಡೆ ಹೆಣ್ಣು ಎಲ್ಲರನ್ನು ಒಂದೇ ದೃಷ್ಟಿಯಲ್ಲಿ ನೋಡಲ್ಲ. ಅದಕ್ಕೆ ಇನ್ಮೇಲೆ ನೀವು ಮೂರು ಶ್ರೀರಾಮನ್ ತಮ್ಮ ಲಕ್ಷ್ಮಣರಾಗ ಆಗ್ಬೇಕು. ಮತ್ತೆ ನಾನು? ನೀನು ಶ್ರೀರಾಮ, ನೀನು ನೋಡಬಹುದು. ಗುರು ಹಾಗಿದೆ ಗುರು ನಮ್ಮ ಜೋಡಿ. ರಾಜಕುಮಾರ್ ಭಾರತಿ ಜೋಡಿ ಇದ್ದಂಗಿದೆ. ಅಮ್ಮವ್ರೆ, ಮಾಸ್ಟರ್ ಬಂದ್ರು. ಟೊಳ್ಕು. ಮಾಸ್ಟರ್ ಬಂದ್ಬಿಟ್ರ? ಹೋಗ್ ಕರಿ. ಆಯ್ತಮ್ಮವ್ರೆ. ಬಾಲು, ಈ ಮಾಸ್ಟರ್ ಯಾರು? ನನಗೇನ್ ಗೊತ್ತು ಗುರು, ಯಾರು ಟೈಲರ್ ಮಾಸ್ಟರ್ ಇರ್ಬೇಕು ಅಂತ ಕಾಣಿಸುತ್ತೆ. ಅಳತೆ ಗಿಳತೆ ತಗೊಂಡು ಹೋಗಕ್ ಬಂದಿರ್ಬೇಕು. ನಿಮ್ಮಿಬ್ಬರ ಮಧ್ಯ ನನ್ನಲ್ಲಿ ಇಡ್ಲಿ ಅಂತ ಬಂದ್ಬಿಟ್ಟ ಕಬಾಬ್ ಮೇ ಹಡ್ಡಿ. ಗುರು ಈಗೇನ್ ಮಾಡೋದು? ಕೆಲವಂ ಬಲ್ಲವರಿಂದ ಕಲಿ. ಅದಕ್ಕೆ ನೀವಿದ್ದೀರಾ? ಇನ್ ಕೆಲವಂ ಮಾಳಪವರಿಂದ ಕಲಿ. ಇದಕ್ಕೆ ಯಾರು? ಆ ಮಾಸ್ಟರ್ ಬರ್ತಾರಲ್ಲ, ನೋಡ್ತಾ ಇರು. ದೇವಿ ಬನ್ನಿ ಬನ್ನಿ. ಅಮ್ಮಂಗ ವಣಕ್ಕ. ಕೊಂಜ ಎಡವಡ ಆಚಿಂಗ. ಬಿಸಿಲಲ್ಲಿ ಬಂದನೆ, ವಾಸಲು ಕಾಣಲಿಲ್ಲ. ಇನ್ನು ವೀಡೆ ಸ್ವಲ್ಪ ಮೇಲೆ ಇರಕ್ಕೆ, ಕೊಂಜ ಕೀಳೆ ಇರಕ್ಕೆ. ಒಂದ್ ಲೆವೆಲ್ಗೆ ಬಂದ್ರೆ ನಲ್ಲ ಇರಕ್ಕೆ. ಯಾಕ್ ಮಾಸ್ಟರ್ ಜಿ ಇವತ್ತು ಬೇಗ ಬಂದಿದ್ದೀರಾ? ಇಲ್ಲವ್ವ, ನಾ ರೊಂಬ ಲೇಟಾ ಬಂದಿರಕ್ಕೆ. ಬೆಳಗ್ಗೆಯಿಂದ ಅಂಜು ಮಣಿ ಎಪ್ಪ ಆಗುದು, ಅಂಜು ಮಣಿ ಎಪ್ಪ ಆಗುದು ಅಂತ ಕಾಯ್ತಾನೆ ಇದ್ದೆ. ಪಾತ್ರ ವಾಚಲ ಮುಳ್ಳು ಚಕ್ಕಾಡ್ಸಿ ಅಲ ಟಾಯ್ ಎದ್ದು ಬಿದ್ದು ಒಂದಟಂಗ. ಕೂತ್ಕೊಳ್ಳಿ ಮಾಸ್ಟರ್ ಜಿ. ನಿಂಗೆ ಅವಕಾರಂಗ ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಥ್ಯಾಂಕ್ ಯು. ಇವತ್ ಬೇರೆ ಯಾವುದು ಟ್ಯೂಷನ್ ಇರ್ಲಿಲ್ವಾ ಮಾಸ್ಟರ್ ಜಿ? ಅಯ್ಯೋ ಎನ್ನ ಸಾಲ್ರಿಂಗ, ಎನ್ನ ಆಗಲು ನಿಂಗ, ರಾತ್ರಿನು ನಿಂಗ, ಬೇರೆ ಎಲ್ಲಿ ಹೇಳಿಕೊಡೋದ? ಅಂದ್ರೆ ಅಂದ್ರೆ ನಿಮ್ಮನ್ನ ಪಾತ್ ಮನೆಗೆ ಪೋನ, ಅಲ್ಲಿ ಕೂಡ ಇದೇ ಮುಗಂಧ. ನಾವ್ ಬೇರೆ ಹೆಣ್ಣ ಪಾತ ಎಪ್ಪ ಮುರುಗ, ಅಲ್ಲಿಯೂ ಇದೇ ಮುಗಂಧ. ಏ ಅಮ್ಮನ ಫೋಟೋ ಪಾತ ಕಡವುಳೆ, ಅದರಲ್ಲಿಯೂ ಇದೇ ಮುಖಂಧ. ಆಮಂಗ ಯಾರ ಫೋಟೋ ನೋಡಿದ್ರು ಇವಳು ಮುಖಾನೇ ಕಾಣಿಸ್ತಂತೆ ಇವನಿಗೆ. ಚಿಂಪಾಂಜಿ ಮುಖದವನು ಗುರುವೆ ಅವನು. ಹೂಬೇನನ ಮಗ, ಕೋಳಿ ಸುಖದವನು. ಬಾಲು ಬಾಲು, ಇವನು ಟೇಲರ್ ಮಾಸ್ಟರ್ ಅಲ್ಲ, ಇವನು ಅಡ್ಡ ಕಸ್ಬಿ ಟೇಡಾ ಮಾಸ್ಟರು. ಆದ್ರೇನ್ ಗುರು, ನಾನೇನ್ ಹೆದರೋನಲ್ಲ, ಆ ನನ್ ಮಗನ್ ತಗಡ ತಲೆನ ತಬಳ ಮಾಡ್ಕೊಂಡು ಟಪ್ಪ ಟಪ್ಪ ಅಂತ ಬ್ಯಾಂಡ್ ಬಜಾಯಿಸ್ಬಿಡ್ತೀನಿ. ತಾಳಿದವನು ಬಾಳಿಯಾನು. ಆಲಸ್ಯಂ ಅಮೃತಂ ನಿಶಂ. ಮುಚ್ಚಿರೋ ನಿಮ್ಗೆ. ಬಾಲು, ಇದು ಬಹಳ ಗಂಭೀರವಾದ ವಿಷಯ, ಯೋಚನೆ ಮಾಡಿ ಮುಂದಿನ ಹೆಜ್ಜೆ ಇಡಬೇಕು. ನೋಡ್ತಿದ್ಯಲ್ಲ ನೀನು, ಅವನ ಮಾತಿಗೆ ಮರುಳಾಗಿ ಅವಳು ಕಿಲಕಿಲ ಕಿಲಕಿಲ ಅಂತ ನಗ್ತಾ ಇದ್ದಾಳೆ. ಅಯ್ಯ ಅಯ್ಯ, ನೀವು ತಲೆ ತಗ್ಗಿಸಿ ಅಲ್ಲಲ್ಲಿ ಉಗುರು ಕಡಿಯುವುದನ್ನ ನೋಡಿದ್ರೆ ನನಗೆ ನಾವು ಫಸ್ಟ್ ಟೈಮ್ ಮೀಟ್ ಮಾಡಿದ್ದೇ ಜ್ಞಾಪಕಕ್ಕೆ ಬರುತ್ತೆ. ಉಂಗುಳಕ್ಕೂ ವರದಾಂಗ ಬರ್ತಿದೆ ಮಾಸ್ಟರ್ ಜಿ. ಸತ್ಯಮಾದೇವಿ ಕಡವಳೆ, ಅವಳು ಪ್ರೀತಿಯಿಂದ ಅವನ ಮಾತನ್ನು ಸ್ವೀಕಾರ ಮಾಡ್ತಾ ಇದ್ದಾಳೆ. ನೋಡು ನೋಡು ಅವನ ನಾಟಕನ. ದೇವಿ ದೇವಿ, ನೀವರನ್ನ ನನ್ನ ಊಟಕ್ಕೆ ಕರೆದ್ರಿ ಆವತ್ತು ಮಾಸ್ಟರ್ ಪನ್ನಿ ಪನ್ನಿ ನನಗೆ ಡ್ಯಾನ್ಸ್ ಹೇಳಿಕೊಡಿ ಅಂತ ಕೇಳಿದ್ರಿ. ಆವತ್ತು ನೀವೊಂದು ಹಾಡು ಆಡಿದ್ರಿ, ನಾವನಕ್ಕೆ ಭಾವ ಬಂಗಿ ಹೇಳಿಕೊಟ್ಟೆ. ಬಂದು ಬಿಡದ ಏನು ನೆನಪು? ಅಂದ ಹಾಡು ಹೇಳಿದೇವೆ. ನಿಮ್ಮುಂದೆ ನಂಗ್ ಮೂಡಿಲ್ಲ ಮಾಸ್ಟರ್ ಜಿ. ಅಪ್ಪ ಮುರುಗ, ಮೂಡಿಲ್ಲಿಯ ಮಾಸ್ಟರ್ ಜಿ? ನೀವ್ ಹಾಡ್ಕೊಂಡೆ ಡ್ಯಾನ್ಸ್ ಮಾಡ್ತೀರಾ? ಅಯ್ಯೋ ಓಕೆ. ತದರಿನ ತದರಿನ ತದರಿನಾ
ನೋಡು ಬಾಲು, ನೀನು ಈ ಮಂಕು ದಿನಗಳ ಮಾತನ್ನ ಮನಸ್ಸಿಗೆ ಹಾಕೋಬೇಡ. ನಾನು ಹೇಳೋದನ್ನ ಕೇಳು. ಆ ಹುಡುಗಿ ತುಂಬಾ ರೊಮ್ಯಾಂಟಿಕ್, ತುಂಬಾ ಫಾರ್ವರ್ಡ್. ಈಗಿನ ಎಲ್ಲಾ ಹುಡುಗಿಯರ ಹಾಗೆ ಎಲ್ಲರ ಜೊತೆ ಕ್ಲೋಸ್ ಆಗಿ ಮೂವ್ ಮಾಡ್ತಾಳೆ, ಆದ್ರೆ ಪ್ರೀತಿನ ಮಾತ್ರ ಒಬ್ಬರನ್ನೇ ಮಾಡ್ತಾಳೆ. ಈ ನಿನ್ ಕನಸಿನ ರಾಣಿ ಇನ್ನು ಯಾರನ್ನು ಪ್ರೀತಿಸಿಲ್ಲ. ಹಾಗಾದ್ರೆ ನಾನು ಲವ್ ಮಾಡ್ತಾಳೆ ಗುರು? ಬಾಲು, ನೀನು ಇನ್ನು ಮಟ್ಟ ಮುಟ್ಟಿಲ್ಲ, ಆ ಘಟ್ಟ ಇನ್ನು ತಲುಪಿಲ್ಲ ಬಾಲು. ಹಂಗಂದ್ರೆ ಹೆಂಗ್ ಗುರು? ಬಾಲು ಬಾಲು, ಇಷ್ಟಕ್ಕೆ ಮನಸ್ಸು ಚಿಕ್ಕದ್ ಮಾಡ್ಕೋಬೇಡಪ್ಪ. ಆ ಹುಡುಗಿ ತುಂಬಾ ಒಳ್ಳೆಯವಳು, ಪ್ರೀತಿಯ ಮಜಾ ಸಿಗೋದೇ ಇಂಥ ಹುಡುಗಿಯರ ಹತ್ರ. ನೀನೇನ್ ಚಿಂತೆ ಮಾಡ್ಬೇಡ. ನಾನು ಯಾಕೆ ಚಿಂತೆ ಮಾಡ್ಲಿ ಗುರು? ನನಗಿನ್ನು 26 ವರ್ಷ. ಭಲೇ, ಅದು ಅಲ್ಲದೆ ನಿಮ್ಮ ಆಶೀರ್ವಾದ ಬೇರೆ ಇದೆ. ತಥಾಸ್ತು, ನಾನು ಹೇಳ್ದಂಗೆ ಕೇಳ್ತಿತಾನೆ? ನಿಮ್ಮ ಆಣೆ, ನೀವು ಹೇಳ್ದಂಗೆ ಕೇಳ್ತೀನಿ. ಆ ಇಂದುಮತಿನ ಪಡಿಯಕ್ಕೆ ಬಿಲ್ ಎತ್ತು ಅಂದ್ರೆ ಎತ್ತೀನಿ, ಮುರಿ ಅಂದ್ರೆ ಮುರಿತೀನಿ. ಅಯ್ಯೋ ಶ್ರೀರಾಮ, ನನ್ನ ಶ್ರೀರಾಮ. ಬಾಬಾಲು, ನನ್ನ ಸಂಗೀತ ಬಂಧುಗಳೇ, ನಾವೆಲ್ಲ ಆ ಪಾಪಿ ಡಾನ್ಸ್ ಮಾಸ್ಟರ್ ಒಂದು ಗತಿ ಕಾಣಿಸಲೇಬೇಕು. ಪಾಕಿಸ್ತಾನದಲ್ಲಿ ಇಂಡಿಯಾ ಗೆದ್ದ ಹಾಗೆ ಗೆಲುವು ಗೆಲುವು ಗೆಲುವು. ಮಾಸ್ಟರ್ಜಿ, ಹತ್ತಿರ ಇರಬೇಕು ದೇವಿ. ದೇವಿ ದೇವಿ, ಏನ್ ಹೇಳಿ ಮಾಸ್ಟರ್ಜಿ? ನಾನೊಂದು ಚಿಡಿಗೆ ಹೇಳಿದ್ರಿಗೆ ಕೇಳಿದ್ಯಾ? ಓ ಎಸ್. ನೀರಿಲ್ಲದೆ ಮೀನಿಲ್ಲ, ಮೀನಿಲ್ಲದೆ ನೀರಿಲ್ಲ, ಜನರಿಲ್ಲದೆ ಜಗವಿಲ್ಲ, ಜಗವಿಲ್ಲದೆ ಜನರಿಲ್ಲ, ಪೆಣ್ಣಿಲ್ಲದೆ ಸುಖವಿಲ್ಲ, ನೀನಿಲ್ಲದೆ ನಾನಿಲ್ಲ. ಈಗಿದ್ದರೂ ನಮ್ಮಿಬ್ಬರ ಸಂಗಮ ಹೇಗಿಲ್ಲ? ವಾಹ್ ವಾಹ್ ಮಾಸ್ಟರ್ಜಿ, ನೀವ್ ಹೇಳಿದ ಚಿಟ್ಕಿ ಬಹಳ ಚೆನ್ನಾಗಿದೆ. ಆದ್ರೆ ಚಿಟ್ಕಿ ಅಂದ್ರೆ ಏನ್ ಗೊತ್ತಾ? ಮದ್ಯದ ಬೆಟ್ಟು ಹೆಬ್ಬೆಟ್ಟು ಸೇರಿ ಮಾಡೋ ಶಬ್ದಕ್ಕೆ ಚಿಡಿಗಿ ಎಂದರೆ. ಆದ್ರೆ ನೀವ್ ಇಷ್ಟೊತ್ತು ಹೇಳಿದ್ರಲ್ಲ, ಅದನ್ನ ಚುಟ್ಕಾ ಅಂತಾರೆ ಗೊತ್ತಾ? ದೇವಿ, ನಾನು ಮಾಸ್ಟರ್, ನೀನು ಶಿಷ್ಯ. ನಾನು ಹೇಳಿದ್ದೆಲ್ಲ ನೀನು ಕೇಳಬೇಕು, ಅರ್ಥ ಕೇಳಬಾರದು. ಪುರಿಯೋ ವಕಾರೆ? ಮುಂದೆ ಹೇಳಿ. ನಿನ್ನ ಇದೆಯದ ತುಂಬಾ ನಾನಿದ್ದೇನೆ, ಬೇರೆ ಯಾರೂ ಇಲ್ಲ. ನೀ ಹೇಳದಿದ್ದರು ನಿನ್ನ ನಗುನೇ ನನಗೆ ಹೇಳಿಬಿಡುದು. ಪಂಚೆ ತೊಡದೆ ಇಂದೋ ಏನಿಲ್ಲ, ನಾನು ಹೇಳ್ತಾನೆ ಇದ್ದೀನಿ, ನೀನು ಹೋಗ್ತಾನೆ ಇದೀಯಾ. ನಾನು ಹೇಳಬೇಕು, ನೀನು ಕೇಳಬೇಕು. ಮಾಸ್ಟರ್ಜಿ, ನೀವಿವತ್ತು ತುಂಬಾ ರೊಮ್ಯಾಂಟಿಕ್ ಆಗಿದ್ದೀರಾ. ಅಯ್ಯೋ, ಅದೆಲ್ಲ ಒಣ್ಣು ಇಲ್ಲಮ್ಮ, ನಾ ಇರದೇ ಅಪಡಿದ. ನಾನು ನೋಡೋರ ಕಣ್ಣಿಗೆ ಮೆಂಟಲ್ ಮ್ಯಾನ್, ಕೇಳೋರಿಗೆ ಇವಿಗೆ ಜಂಡಲ್ ಮ್ಯಾನ್. ನಿಮ್ ಮಾತಿನ ನಡೆ ನುಡಿ ನೋಡ್ತಿದ್ರೆ ಏನೋ ಹಗಲ್ ಗಣಸ್ ಕಾಣ್ತಿರೋ ಹಾಗಿದೆ. ಅಯ್ಯೋ ದೇವಿ, ನೀನು ಕನಸು ಅಂದ ತಕ್ಷಣ ಜ್ಞಾಪಕಕ್ಕೆ ಬಂತು. ನಾನು ನಿನ್ನೆ ಒಂದು ಕನಸು ಬಾತ್ತೆ. ಕನಸ? ನಂಗೂ ರಾತ್ರಿ ಕನಸು ಬಿದ್ದಿತ್ತು. ಯಪ್ಪ ಮುರುಗ, ಅದ್ರಲ್ಲಿ ನಾನಿದ್ದೇನಾ? ಅದನ್ನ ಆಮೇಲೆ ಹೇಳ್ತೀನಿ, ಮೊದ್ಲು ನೀವೇನ್ ನೋಡಿದ್ರೆ ಹೇಳಿ. ನಾನು ಕನಸಿನಲ್ಲಿ ನಿನ್ನ ಪಾತ್ತೆ. ಕೈ ದೂರ ಇಟ್ಕೊಂಡು ಮಾತಾಡಬಾರ್ದಾ? ಹೋಗೆ ಹೋಗೆ, ನಾವು ಈ ಜಗತ್ತಿನಿಂದ ತುಂಬಾ ದೂರ. ಭೂಮಿ ಆಕಾಶ ಇವೆರಡು ಸೇರೋ ಜಾಗದಲ್ಲಿ ನಮ್ಮದೊಂದು ಚಿನ್ನ ಬೀಡು. ಅಯ್ಯೋ, ಚಿನ್ನ ಗೂಡೆ. ಗೂಡ? ಹಕ್ಕಿ ಗೂಡ? ಆಮ, ಅದರಲ್ಲಿ ನಾನು ಊದಿದ್ದೆ. ಅಷ್ಟ ಚಿಕ್ಕ ಗೂಡಲ್ಲಿ ನೀವಿರೋಕೆ ಧನದ ಕೊಟ್ಕೇನೆ ಬೇಕು. ಯಾರ್ ನಕ್ಕಿದ್ದು? ನೀನು ಮಾತಾಡಿದ್ದನ್ನ ಕೇಳಿ ಅಂಡವ ಸಿರಿಚಿಟ. ಅಯ್ಯ ಅಯ್ಯ, ಇಂದ ಇಂದ ಓರ್ತಿ ಕೇಳಿಂದ ಅಕ್ಕಿ ಗೂಡಿಂದ ತಲೆ ಆಚೆ ಹಾಕಿ ಇಂದ ಇಂದ ಅಂತ ಹೋಗುತ್ತ. ಸ್ವಲ್ಪ ಹೊತ್ತಾದ ಮೇಲೆ ಇನ್ನೊಂದು ಅಕ್ಕಿ ಬಂದು ಅದೇ ಗೂಡಲ್ಲಿ ಕೂದಗೋತು. ಆ ಅಕ್ಕಿ ನನ್ನ ಏನು ಹೇಳ್ತು ಗೊತ್ತಾ? ಮಾಸ್ಟರ್ ಎಲ್ಲೈ ಎಲ್ಲೈ ಅಂತ. ನಾನು ಇಲ್ಲೈ ಇಲ್ಲೈ ಅಂದೆ. ಸ್ವಲ್ಪ ಹೊತ್ತು ಪ್ರೀತಿ ಪ್ರೇಮ, ಆಮೇಲೆ ವಿರಸ, ಕೊನೆಗೆ ಕೊಕ್ಕು ಕೊಕ್ಕು ಸೇರೇ ಬಿಡ್ತು. ಅಯ್ಯೋ ದೇವಿ, ಕಚ್ಚಿ ಮರ ಕಚ್ಚುತ್ತದೆ ದೇವಿ. ಯಾವ ಅಯ್ಯೋ ನಿಂತು ಬರೇವೆ. ಅಯ್ಯೋ ದೇವಿ, ನನ್ನ ಮಾತು ಕೇಳಿದೇವೆ. ಈ ಪಂಚನು ಓಡಾಡಲು ಇನ್ನು ಆಗಿಲ್ಲ ಬಿಡು. ಇಷ್ಟೊತ್ತು ನೋಡಿದ್ಯಲ್ಲ, ಏನಾದ್ರು ಗೊತ್ತಾಯ್ತಾ? ನಿಜ ಹೇಳ ಗುರು. ಸುಳ್ಳು ಹೇಳಿ ಏನ್ ಸಾಧಿಸ್ತೀಯ? ಆ ಇಂದು ಮುಖ ಒಂದು ಬಿಟ್ರೆ ನನ್ಗೇನು ಕೇಳಿಸ್ಲಿಲ್ಲ, ಏನು ಕಾಣಿಸ್ಲಿಲ್ಲ. ಗುರುವೆ ನಾನು ಹೇಳ ಹೇಳು. ಆ ಇಂದು ಹಿಂದೆ ಒಂದು ಹಂದಿ ಬಿದ್ದಿದೆ, ಹಂದಿ.
ಒಳ್ಳೆ ಕತ್ತೆಗಳ ಸಹವಾಸ ಆಯ್ತು. ವಿಷಯಕ್ಕೆ ಬಂದ್ರು, ಆ ಇಂದು ಆ ಮೇಷ್ಟ್ರ ಹಿಂದೆ ಓಡಾಡೋದಕ್ಕೆ ನಗನಗ್ತಾ ಇರೋದಕ್ಕೆ ಏನ್ ಕಾರಣ? ನಿನ್ನ ಹತ್ರ ಇಲ್ದೇ ಇರೋದು ಆ ಮೇಷ್ಟ್ರ ಹತ್ರ ಏನಿದೆ? ಬಾಂಡ್ಲಿ ತಲೆ ಏನೋ ಮೋಡಿ ಮಾಡಿರ್ಬೇಕು ಗುರು. ಅಷ್ಟಾದ್ರೂ ತಿಳ್ಕೊಂಡೆ ಅಲ್ಲ, ಆ ಮೇಷ್ಟ್ರ ಹತ್ರ ರೂಪ ಇದೆಯಾ? ಇಲ್ಲ. ಮತ್ ಏನಿದೆ ನಿನ್ನ ಹತ್ರ ಇಲ್ದೇ ಇರೋದು? ತಲೆ. ತಲೆ ಅಲ್ಲ ಬಾಲು, ಕಲೆ. ಕಲೆ ನಡೀರಿ ಗುರು. ಈ ಕಲೆ ಅಂದ್ರೆ ಪಾತ್ರೆಗೆ ಹಾಕೋ ಕಲಾ ಇನ್ನ? ಅಯ್ಯೋ ಶಿವನೇ, ಕಲೆ ಅಂದ್ರೆ ಪಾತ್ರೆಗೆ ಹಾಕೋ ಕಲಾ ಎಲ್ಲ ಬಾಲು. ಆ ಮೇಷ್ಟ್ರ ಹತ್ರ ಇದೆಯಲ್ಲ ಸ್ವಲ್ಪ ಸಂಗೀತ, ಸ್ವಲ್ಪ ನೃತ್ಯ, ಅದೇ ಕಲೆ. ಅದೇ ಅವನಿಗೆ ಪ್ಲಸ್, ಅದೇ ನಿನಗೆ ಮೈನಸ್. ಮತ್ತೆ ಬಾಲುಗೂ ಕಲ್ಸ್ಕೊಡಿ ಸಂಗೀತನ. ಕಲಿತೀಯಾ ಬಾಲು? ಕಲಿತೀನಿ ಗುರು, ನನಗಿನ್ನೂ 26 ವರ್ಷ, 2 ದಿನದಲ್ಲಿ ಕಲಿತೀನಿ. ಮತ್ತೆ ಯಾಕೆ ತಡ? ಶುಭಸ್ಯ. ಬಾಲು ಗುರು, ಶುರು ಮಾಡೋಣ. ಆಯ್ತು ಗುರು. ನಾನು ಹಾಡಿದ ಹಾಗೆ ನೀನ್ ಹಾಡ್ಬೇಕು. ಆಯ್ತು ಗುರು. ಸಪ್ತ ಸ್ವರ ಮಾಲಿಕೆಯಲ್ಲಿ ಮೊದಲನೇ ಸ್ವರವೇ ಸಾ ಸಾ ಹಾಡು. ಅಯ್ಯೋ ನಾಚ್ಕೋಬೇಡ, ಹಾಡು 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 ಬಾಲು. ಸಾ ಸಾ. ಗುರುಗಳೇ ಒಂದ್ ನಿಮಿಷ, ಗುರು ದಕ್ಷಿಣೆ ಇಟ್ಟಿಲ್ಲ. ಓ ಮರ್ತು ಬಿಟ್ಟೆ ಗುರು. ಪರವಾಗಿಲ್ಲ ಪರವಾಗಿಲ್ಲ, ತಗೋ ಗುರು. ಆಶೀರ್ವಾದ ಮಾಡಿ. ಸದಾಯುಷಿ ಭವ. ಈಗ ಶುರು ಮಾಡೋಣ. ನಾನು ಹಾಡ್ದಾಗೆ ನೀನ್ ಹಾಡ್ಬೇಕು. ಆಯ್ತು ಗುರು. ಸಾ ಸಾ ರೇ ರೇ. ನೋಡು ಈಗ ಸರಿಗ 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 ಸಾರೇ ಸಾ. ನಾಭಿಂದ ನಾಭಿಂದ ಸಾ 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 ಸಾ. ಸೊರಕ್ ತಕ್ಕಂತೆ ಹಾಡು, ಸೊರಕ್ ತಕ್ಕಂತೆ ನೋಡು. ಸಾರೇ ಸಾರೇ. ಕೆಳಗಡೆ ಕೆಳಗಡೆ, ನೀನು ಮೇಲ್ಗಡೆ ಹಾಡ್ತೀಯ. ಸ್ವರ ಕೆಳಗಡೆ ಇದೆ, ನಾನು ಕೆಳಗಡೆ ಹಾಡ್ತೀನಿ, ನೀನು ಕೆಳಗಡೆ ಹಾಡು. ಸಾ ಸಾರೇ ಗ ಸಾ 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 ರೇ ಗ ಸಾ. ಬಾಲು ಕೆಳಗಡೆ ಕೆಳಗಡೆ. ಬಾಲು ಗುರು, ಅಲ್ಲಿ ಕೆಳಗಡೆ ಏನ್ ಮಾಡ್ತಿದ್ಯಾ? ನೀವ್ ತಾನೆ ಹೇಳಿದ್ರಿ ಗುರು ಕೆಳಗಡೆಯಿಂದ ಹಾಡು ಅಂತ, ಅದಕ್ಕೆ ಕೆಳಗಡೆ ಕೂತ್ಕೊಂಡೆ. ಅಯ್ಯೋ ಕತ್ತೆ ಅಲ್ಲ ಬಾಲು, ಅಲ್ಲ ನೀನ್ ಮೇಲ್ ಬಾ, ಮೇಲ್ ಬಾ ನೋಡು. ನೀನು ಮೇಲ್ ಕೂತಿದ್ಯಾ? ನಿನ್ ಮೇಲ್ ಕೂತು ನಾನು ಮೇಲ್ ಕೂತಿದ್ದೀನಿ. ನಮ್ಮ ಮೇಲೆ ಕೂತು ಕೆಳಗಡೆ ಹಾಡ್ಬೇಕು, ಸ್ವರ ಕೆಳಗಡೆ ನೀನ್ ಮೇಲೆ. ಓಕೆ ಗುರು. ಸಾ ಇದ್ರಲ್ಲಿ ಏನಿದೆ? ಏನಿಲ್ಲ. ಸಾ ಸಾರಿಗ ಸಾರಿಗ ಯಾರದು ತಮಾಷೆ ಮಾಡ್ತಾ ಇದ್ದೀರಾ? ಇಲ್ಲಿ ಬಾಲು ಹಾಡ್ ಕಲಿತಾ ಇದ್ದಾನೆ. ನೀನು ಹೋಗ ಕತ್ತೆ ಓಡಿಸು. ನಾನು ಕತ್ತೆ, ನೀನೇ ಹೋಗ್ಬೇಕು ಕತ್ತೆ ಓಡಿಸ್ಬೇಕು. ಇಲ್ಲಿ ಕತ್ತೆ ಹೊಡ್ಕೊಂಬಂದೆ, ಹೊಡ್ಕೊಂಡಾಗ ಹೊಡ್ಕೊಂಡಾಗ ರೆಡಿ ಸುಮ್ನೆ ಬಂದ್ಬಿಡ್ತಾವ ಇಲ್ಲಿ. ಈ ಕತ್ತೆ ಹೋಯ್ತು, ನೀನ್ ಕಿರ್ಚಿ. ಏಯ್ ಬಾಲು, ಈಗ ಅವ್ರ ಡೊಲ್ಕು ನೀನು ಹೋಗು, ಗಿಟಾರು ನೀನು ಹೋಗು, ನೀನು ಹೋಗು. ನೋಡು ಬಾಲು, ಈಗ ಯಾರು ಇಲ್ಲ, ನೀನು ನಾನು ಸ್ವರ. ಬರುತ್ತೆ ಗುರು, ಬರುತ್ತೆ ಗುರು, ಬರುತ್ತೆ ಬಾಲು. ಅದಕ್ಕೆ ಹೇಳ್ತಾರೆ ಬೊಗಳಿ ಬೊಗಳಿ ರಾಗ, ಉಗುಳಿ ಉಗುಳಿ ರೋಗ ಅಂತ. ಬೊಗಳ್ತಾ ಇದ್ರು ರಾಗ ಬಂದೇ ಬರುತ್ತೆ. ನಾಭಿಯಿಂದ ಸಾರೆ ಗಮ ಸಾರೆ ಗಮ ಸಾರೆ ಗಮ ರೇ ಗಮ ಸಾರೆ ಗಮ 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 ಅಲ್ವೋ ಗಮಾರ ಗಮ ಗಮ ಸಾರೆ ಗಮ ಸಾರೆ ಗಮ ಮಾಪ ಹೇಳ್ಕೊಡ್ಲಿಲ್ಲ ನೀನು ಗುರು. ನಮ್ಮಅಮ್ಮ ನಂಗೆ ಸಂಗೀತ ಹೇಳ್ಕೊಡ್ಲ ಗುರು, ಇಷ್ಟೊತ್ತಿ ನಿಮ್ ಜೊತೆ ಆಡ್ಬಿಟ್ಟು ಆ ಹಿಂದು ನ ಸೋಲ್ಸಿ ಲವ್ ಲವ್ ಮಾಡ್ಬಿಡ್ತಿದ್ದೆ ಗುರು. ಗುರು ಅಯ್ಯೋ ಬಾಲು, ಅಳ್ಬೇಡ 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 ನೋಡು. ನೀರು ನೀರು ದೊಲ್ಕು, ನೀರು ತಗೊಂಬಾರ, ನೀರು ತಗೊಂಬಾರ ಬಾಲು ಬಾಲು ನೋಡು. ನೀರು ಕುಡಿ, ನೀರು ಕುಡಿ, ಅಳ್ಬೇಡ ಅಳ್ಬೇಡ ನೋಡು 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 ಕುಡಿ ಕುಡಿ ನೋಡು ನೋಡು ಬಾಲು. ನಾನ್ ನಾನ್ ನಿನ್ ಸಂಗೀತ ಕಲಿಸ್ತೇನೆ, ನಾನ್ ನಿನ್ ಗುರು, ನಾನ್ ಕಲಿಸ್ತೇನೆ. ಅದು ನೀನ್ ಅಳ್ಬಾರ್ದು ಅಳ್ಬಾರ್ದು ನೋಡು ನೋಡೋಣ. ಬಾಲು ಗುರು, ನಿನ್ನ ಕೈ ಮುಗಿತೀನಿ ಗುರು, ನನ್ನ ಕೈ ನಿನ್ ಸಂಗೀತ ಕಲಿಯಕ್ಕಾಗಲ್ಲ.
ಬೇರೆ ಏನಾದರೂ ಐಡಿಯಾ ಕೊಡು ಗುರು. ಐಡಿಯಾ ಸಿಕ್ತು. ಟೋಲ್ಕು, ತಬ್ಲಾ, ಗಿಟಾರು. ಏನ್ ಗುರು? ಬಾಲು, ಗೊತ್ತಾಯ್ತಾ? ಇಲ್ಲ ಗುರು. ನಾನು ನಿನಗೊಂದು ಹಾಡು ಕಲಿಸ್ತೀನಿ. ತುಟಿಯಲ್ಲಾಡಿಸೋನು ನೀನು, ಹಾಡುವವನು ನಾನು. ನೋಡಿದವರು ಕೇಳಿದವರು ನೀನೇ ಹಾಡ್ತಿದೀಯಾ ಅನ್ಕೋತಾರೆ. ಮುಖ ನಿಂದು, ಕಂಠ ನಂದು. ಹೇಗಿದೆ ಐಡಿಯಾ ಗುರು? ಗುರು, ಏನ್ ಐಡಿಯಾ ಗುರು? ಅಂದ ಚಂದದ ಮನೆಯ ಕಿಟಕಿಯಲ್ಲಿ ಒಂದು ಸುಂದರ ಕಾಂತಿ ನಲಿಯುತ್ತಿದೆ. ಅಂದ ಚಂದದ ಮನೆಯ ಕಿಟಕಿಯಲ್ಲಿ ಒಂದು ಸುಂದರ ಕಾಂತಿಯು. ಬಾಲು, ರೆಡಿನಾ? ರೆಡಿ ಗುರು. ಹೇಳಿದ ಹಾಗೆ ಮಾಡಬೇಕು. ರೆಡಿ ಗುರು. ತಬಲಾ, ಡೊಲಕ್ಕು, ಗಿಟಾರು, ನೀವು ರೆಡಿಯಾಗಿ. ಗುರು, ಕಿಟಕಿ ಖಾಲಿ ಇದೆಯಲ್ಲ ಗುರು. ಅಯ್ಯೋ ಕಂದ, ಕಿಟಕಿ ಖಾಲಿ ಇದ್ರೆ ನಾವೀ ನಾಟಕ ಆಡಿ ಏನು ಪ್ರಯೋಜನ? ನಾವು ಹಾಡೋಕೆ ಶುರು ಮಾಡಿದ ತಕ್ಷಣ ಅವಳು ಬಂದೇ ಬರ್ತಾಳೆ, ನೋಡ್ತಿರು. ಅರೆ ಅಂದ ಚಂದದ ಮನೆಯ ಕಿಟಕಿಯಲ್ಲಿ ಒಂದು ಸುಂದರ ಕಾಂತಿಯು ನಲಿಯುತ್ತಿದೆ. ಅಂದ ಚಂದದ ಮನೆಯ ಕಿಟಕಿಯಲ್ಲಿ ಒಂದು ಸುಂದರ ಕಾಂತಿಯು ನಲಿಯುತ್ತಿದೆ. ಆ ರಾಗಕ್ಕೆ, ಆ ತಾಳಕ್ಕೆ ಮನ ನಗುತ್ತ ನಗುತ್ತ ಕುಣಿಯುತ್ತಿದೆ. ಅಂದ ಚಂದದ ಮನೆಯ ಕಿಟಕಿಯಲ್ಲಿ ಒಂದು ಸುಂದರ ಕಾಂತಿಯು ನಲಿಯುತ್ತಿದೆ. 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 ಆ ರಾಗಕ್ಕೆ, ಆ ತಾಳಕ್ಕೆ ಮನ ನಗುತ್ತ ನಗುತ್ತ ಕುಣಿಯುತ್ತಿದೆ.
ಮಗವು ಅರಳುತ್ತಿದೆ, ಆನಂದಕ್ಕೆ ಸೃಷ್ಟಿಯೇ ನಾಚುತ್ತಿದೆ. ಕೆಂದಾವರೆ ಮಗವು ಅರಳುತ್ತಿದೆ, ಆನಂದಕ್ಕೆ ಸೃಷ್ಟಿಯೇ ನಾಚುತ್ತಿದೆ. ಸುರದೇವಿ ಕಾಣಲು ನಾ ಬಂದೆ, ತೊಳಲಾಡಿ ನಿಂತೆನು ನಿನ್ನ ಮುಂದೆ. ಈ ಕಣ್ಣಿನ ದಾಹ ತೀರಿಸದೆ ಪ್ರತಿ ಹಗಲು ರಾತ್ರಿ ಕಾಡುತ್ತಿದೆ. ಅಂದ ಚಂದದ ಮನೆಯ ಕಿಟಕಿಯಲ್ಲಿ ಒಂದು ಸುಂದರ ಕಾಂತಿಯು ನಲಿಯುತ್ತಿದೆ. ಅಂದ ಚಂದದ ಮನೆಯ ಕಿಟಕಿಯಲ್ಲಿ ಒಂದು ಸುಂದರ ಕಾಂತಿಯು ನಲಿಯುತ್ತಿದೆ. ಆ ರಾಗಕ್ಕೆ ಆ ತಾಳಕ್ಕೆ ಮನ ನಗುತ್ತ ನಗುತ್ತ ಕುಣಿಯುತ್ತಿದೆ. ಅಂದ ಚಂದದ ಮನೆಯ ಕಿಟಕಿಯಲ್ಲಿ ಒಂದು ಸುಂದರ ಕಾಂತಿಯು ನಲಿಯುತ್ತಿದೆ. ಅಂದ ಚಂದದ ಮನೆಯ ಕಿಟಕಿಯಲ್ಲಿ ಒಂದು ಸುಂದರ ಕಾಂತಿಯು ನಲಿಯುತ್ತಿದೆ. ಬಾಲು, ಹಾಗೆ ನಿನ್ನೇ ನೋಡ್ತಿದ್ದಾಳ? ನಿನ್ನ ಹತ್ರ ಮಾತಾಡೋಕ್ ಇಷ್ಟಪಡ್ತಿದ್ದಾಳ? ಚಾಪೆ ಮುಚ್ಚು, ಮುಚ್ಚೋ. ನಾನು ನಿನ್ನ ಗುರು ಹೇಳ್ತಾ ಇದ್ದೀನಿ, ಮುಚ್ಚೋ. ನಿನ್ನ ಅಯ್ಯಪ್ಪ, ಏನ್ ಗುರು ನೀನು? ಅಬ್ಬ, ಎಷ್ಟು ಸೊಕ್ಕಿ ಇವನ್ಗೆ. ಏನೋ ಚೆನ್ನಾಗಿ ಹಾಡ್ತಾನೆ ಅಂತ ಅಭಿನಂದನೆ ಹೇಳಕ್ ಹೋದ್ರೆ ಕಿಟಕಿ ಮುಚ್ಚತಾನೆ. ಏನೋ ಅನ್ಕೊಂಡ್ಬಿಟ್ಟಿದ್ದಾನೆ, ಅವನ್ ಗೌನೇ ದೊಡ್ಡ ಗವಾಯಿ ಅಂತ. ಇದಕ್ಕೆಲ್ಲ ಉಪ್ಪು ಹಾಕೊಳ್ಳಲ್ಲ ನಾನು. ನಿನ್ ಹಾಡು ನಮ್ಮ ಅಮರನ್ ಮಾಸ್ಟರ್ ಉಗಿಳ್ ಸಮಾನೂ ಇಲ್ಲ, ನೋಡ್ತಾ ಇರ್ಲಿ ಎಂತ ಮಜಾ ತೋರಿಸ್ತೀನಿ ಅಂತ. ಕೇಳಿದ್ರ, ಈಗ ಸಮಾಧಾನ ಆಯ್ತಾ? ಎಲ್ಲ ಗಬ್ಬೆ ಬಿಡಿಸ್ಬಿಟ್ರಿ. ಬಾಲು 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 ಬಾಲು, ನಿನ್ಗೆ ಗೊತ್ತಾಗಲ್ಲ ಇದೆಲ್ಲ. ಸಿಟ್ ಮಾಡ್ಕೋಬೇಡ, ಇದು ನಿನ್ನ ಮೊದಲನೇ ಗೆಲುವು. ಏನ್ ಗೆಲುವೋ ಏನೋ. ಅವಳು ಅಷ್ಟೊಂದು ಪ್ರೀತಿಯಿಂದ ಕಿಟಕಿ ಹತ್ರ ಬಂದ್ಲು, ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ ಇದ್ಲು, ನನ್ನ ಹತ್ರ ಮಾತಾಡ್ಬೇಕು ಅಂತ ಇಷ್ಟಪಡ್ತಿದ್ಲು. ಬಾಲು, ಅಷ್ಟಲ್ಲ ಹೇಳಿದ್ರೆ ಎಲ್ಲ ಹಾಳು ಮಾಡ್ಬಿಟ್ರಿ. ಅವಳು ಸಿಟ್ ಮಾಡ್ಕೊಂಡು ಬೇಜಾರು ಮಾಡ್ಕೊಂಡು ಹೊರಟೋದ್ಲು, ಈಗೇನ್ ಮಾಡೋದು? ಬಾಲು, ನಾನು ಹೇಳ್ತೆ, ನೀವೆಲ್ಲರೂ ಹೊರಟೋಗಿ, ನಾನು ಸ್ವಲ್ಪ ದಿನ ಯಾರ ಹತ್ರನೂ ಮಾತಾಡಲ್ಲ. ಅರೆ ಅರೆ ಬಾಲು ಬಾಲು, ಮಂಕ್ಚು ಮಾಡ್ಕೊಂಡ್ಬಿಟ್ಯ. ಬಾಲು ಬಾಲು, ಕಳ್ಳನಾಗರ ಕಂಡರೆ ಹಾಲು ಏರೆ ಎಂಬಳಯ್ಯ. ಇವ್ ನಮ್ ಬಾಲು ಅಲ್ವಾ? ಹೌದು. ಇವನಿಗೇನಾಗಿದೆ? ಪ್ರೇಮದ ರೋಗ ಗುರುವೇ. ಬಾಲು ಬಾಲು, ಹೇಳಪ್ಪ, ಯಾಕೆ ಇಲ್ಲಿ ಮಲಗಿದ್ದೀಯ? ನಾಚಿಕೆ ಆಗ್ಬೇಕು ನಿಮಗೆ ಮಾತು ಕೇಳೋಕ್ಕೆ. ಏನು ಹೇಳ್ತಿದ್ದ ನೀನು? ಬಾಲು, ನನಗೆ ನಾಚಿಕೆ ಆಗ್ಬೇಕಾ? ಇನ್ನೆಂದ ಮಜ್ಜಿಗ, ಹಿಂದು ಮುಖ ನೋಡಿ ಒಂದು ವಾರ ಆಯ್ತು ಗೊತ್ತಾ? ಗುರು, ಬಾಲು ಪ್ರೇಮದಾಸ ಆಗಿದ್ದಾನೆ. ಅಲ್ಲ, ಮಜ್ಜುನು ಆಗ್ಬಿಟ್ಟಿದ್ದಾನೆ, ಮಜ್ಜುನು. ಸಾಕ್ಷೇ ರೀ, ಬೆಕ್ಕಿದ ಚೆಲ್ಲಾಟ ಇಲ್ಲಿ ಪ್ರಾಣ ಸಂಕಟ, ನಿಮಗೇನು ಗೊತ್ತು? ಬಾಳು, ಸಂಕಟ ಪಡುವಂಥದ್ದು ಏನಾಗಿದೆ ಈಗ? ಕಿಸ್ಮತ್ ಕದವಾ, ನಾನಿಲ್ವಾ, ಎಲ್ಲ ಸರಿ ಮಾಡ್ತೀನಿ. ಹೇಗೆ ಮಾಡ್ತೀಯ ಗುರು? ಆದಷ್ಟು ಬೇಗ ಆ ನಿನ್ನ ಇಂದು ಒಂದು ಕೈಯಲ್ಲಿ ಹೃದಯನ, ಇನ್ನೊಂದು ಕೈಯಲ್ಲಿ ಪ್ರೇಮ ಪತ್ರ ಹಿಡ್ಕೊಂಡು ಬಂದು ನಿನ್ನ ಕಾಲಿಗೆ ಬೀಳೋ ಹಾಗೆ ಮಾಡದೇ ಇದ್ರೆ ನನ್ನ ಹೆಸರು ಸಂಗೀತ ವಿದ್ವಾಂಸಕ ಚಕ್ರವರ್ತಿನೇ ಅಲ್ಲ. ಇದು ಸತ್ಯನ ಗುರು? ಅಷ್ಟೇ ಅಲ್ಲ, ಒಂದು ಪಾದಕ್ಕೆ ಬಿದ್ದು ಒಂದು ಪ್ರೇಮ ಗೀತೆ ಹಾಡ್ತಾಳೆ. ಹಾಗಂತೀಯ? ಹೇಗೆ ಗುರು? ನನ್ನ ಮುದ್ದಿನಮಲ್ಲ, ನನ್ನ ಪ್ರೀತಿಯನಲ್ಲ, ನನ್ನ ಬಾಳಲಿ ನೀನಿಲ್ಲದೆ ಓ ನನ್ನ ಪ್ರಿಯ, ಓ ನನ್ನ ಸಖ, ಸುಖ ಇಲ್ಲ ಕಣು, ಸುಖ ಇಲ್ಲ ಕಣು. ನನ್ನ ಬಾಳಲಿ ನೀನಿಲ್ಲದೆ ಅರ್ಥವಿಲ್ಲವೋ ಅಂದವಿಲ್ಲವೋ, ದೂರ ದೂರ ಹೋಗದೆ ನನ್ನ ಹತ್ತಿರ ಬಾರು. ನನ್ನ ನಿನ್ನ ಬಳಗಿ ಓ ನಲ್ಲ ಮೆಚ್ಚಿಕೋಬಾರು, ಓ ನಲ್ಲ ಮೆಚ್ಚಿಕೋಬಾರು. ಆ ನನ್ನ ಉಸಿರು ನೀನೇನೆ ಪ್ರಿಯಕರನೆ, ತೋರೋ ಕರುಣೆ ನನ್ನ ಮೆಚ್ಚಿಕೋಬಾರು. ನಿನ್ನ ಚರಣ ಕಮಲಕ್ಕೆ ಒಪ್ಪಿಸುವೆನ ನನ್ನ ಪ್ರೀತಿಯ, ನನ್ನ ಒಪ್ಪಿಕೋಬಾರು. ಗುರುವೆ, ಅವಳ ಆ ರೀತಿ ಹೇಳಿದ್ಮೇಲೆ ನಾನು ಅವಳಿಗೆ ಏನು ಉತ್ತರ ಹೇಳಿ? ಉತ್ತರ ಲೋ ಮಂಕೆ, ಪ್ರೀತಿಸೋವಾಗ ಪ್ರೀತಿಸೋರ್ಗೆ ಉತ್ತರ ತನಗೆ ತಾನಾಗಿ ಬಂದ್ಬಿಡತ್ತೆ. ಹೇಳು ಅನುರಾಧ.
ಗುರು ಗುರು ಅನುರಾಧ ಅಲ್ಲ ಇಂದು ಇಂದು ಜಯ ಬಜರಂಗ ಬಲಿಕೆ ಹೇಳು ನನ್ನ ಪ್ರೀತಿಯ ಇಂದು ನನ್ನ ಮುದ್ದಿನ ಇಂದು ನನ್ನ ಬಾಳಿನ ಬಿಂದು ಹಿಂದೆ ಮುಂದೆ ಎಂದು ನಂಗೆ ನೀನೇ ಇಂದು ನನ್ನ ಜೀವವೇ ಹೋದರೂ ಪ್ರೀತಿ ಮಾಡುವೆ ಕೊನೆವರೆಗೂ ಕಾಯುವೆ ಎಂದು ಮಾತನು ಕೊಡು ಅಣಿಯ ಮಾಡಿಬಿಡು ನಿನ್ನ ಮನಸ್ಸಲ್ಲಿರೋ ವಿಷಯವೆಲ್ಲ ಅವಳ ಮುಂದೆ ಪಟ್ ಪಟ್ ಅಂತ ಹೇಳಿಬಿಡು ಪಟ್ ಪಟ್ ಹೇಳಿಬಿಡು ನನ್ನ ಜೀವನದಾಸೆ ಕೇಳಿ ನನ್ನ ಮುದ್ದಿನ ಕೂಸೆ ನೀನು ನಾನು ಒಂದಾಗಿ ಬಾಳಬೇಕು ಸುಂದರವಾಗಿ ಸೂರ ಸುಂದರಿ ನೀನು ಸರಸರ ಬಂದು ಮನೆಯ ದೀಪ ಬಿರಬಿರ ಹಚ್ಚಿ ಬೆಳಗುಬಾರೆ ಮನೆ ಬೆಳಗುಬಾರೆ ಬಾಲ ಸುಟ್ಕೊಂಡು ಬೆಕ್ಕಿನಾಗೆ ಆಡ್ತಾ ಇದ್ದಾಳೆ. ಅಯ್ಯೋ ಪಾಪ. ಅಯ್ಯೋ ಕಂದ, ಎಂಥದಪ್ಪ ನಿನ್ನ ಮನಸ್ಸು? ಹೀಗಾಗ್ಬಾರ್ದಾಗಿತ್ತಲ್ವ ಗುರುವೆ? ಹೌದು, ಯಾಕೆ ಹಿಂಗೆ ಓಡಾಡ್ತಿದ್ದಾಳೆ? ಅವಳು ನಿನ್ನ ನೋಡೋದಕ್ಕೆ ಮಾತಾಡಿಸೋದಕ್ಕೆ ಪರಿತಪಿಸ್ತಾ ಇದ್ದಾಳೆ. ಮತ್ತೆ ಈ ಕಡೆ ನೋಡ್ತೇನೆ ಇಲ್ಲ, ನಾನು ಹೆಂಗೆ ಮಾತಾಡ್ಸೋದು? ಒಂದು ಶಿಳ್ಳೆ ಹೊಡಿ. ಅಯ್ಯೋ ಕಂದ, ಅದು ಬರೋದಿಲ್ವಾ? ಬಾಯಲ್ಲಿ ಬೆರಳಿಡು, ನಾನು ಶಿಳ್ಳೆ ಹೊಡಿತೀನಿ. ನಮಸ್ತೆ ಮೇಡಮ್. ನಿಮಗೆ ಹೇಳ್ತಾ ಇರೋದು ನಮಸ್ತೆ ಮೇಡಮ್. ಶಟ್ ಅಪ್. ಆದರೂ ನಮಸ್ತೆ ಮೇಡಮ್. ಏನ್ ಮಾಸ್ಟರ್, ಒಳ್ಳೆ ಗುಳಿ ನುಗ್ತಾ ನುಗ್ತಾ ಇದ್ದೀರಾ? ಏನ್ ಮಾಸ್ಟರ್, ನಿಮ್ಗಿದ್ ಗೊತ್ತಾ? ಯಾಂಗ ಹೇಳ್ರೆ ತಾನೇ ಗೊತ್ತಾಗದು. ನಿಮ್ ಮುಖ ನೋಡ್ಲಿಲ್ಲ ಅಂದ್ರೆ ನನ್ನ ಆರೋಗ್ಯ ಎಷ್ಟು ಹದಗೆಡತ್ತೆ ಅಂತ ಗೊತ್ತಾ? ಯಪ್ಪ ಮುರುಗ ಅಪ್ಪುಡಿಯ, ಅಯ್ಯೋ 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 ಅಯ್ಯೋ, ನನ್ನಿಂದ ನಿಮ್ಮ ಆರೋಗ್ಯ ಹದಗೆಡುತ್ತಾ? ಯಪ್ಪ ಮುರುಗ, ನಾನು ರಾಮೇಶ್ವರಿಗೆ ಹೋಗಿದ್ದೆ, ತಿರುಪಿ ಬರಂಬೋದು ಭಗವಂತ ಫಲ ಕೊಟ್ಟು ಬಿಟ್ಟ. ಯಾವ ಫಲ? ರಾಮ್ ಫಲನೋ ಸೀತಾ ಫಲನೋ? ಅಯ್ಯೋ ಇನ್ನೂ ಫಲ ಅಂಗೋ? ಅಯ್ಯೋ ಅಮ್ಮ, ಮುಂದೆ ನೋಡ್ಕೊಂಡ್ ಬನ್ನಿ, ಇಲ್ಲ ಅಂದ್ರೆ ಫಲ ಸೇರತ್ತೆ ನೆಲ. ಅಯ್ಯೋ ನಾ ಉಡವಟ್ಟೆ, ನಾ ರೋಂಬ ಗಟ್ಟಿಂಗ. ಹೌದು, ನನ್ನ ಕೇಳ್ದೇನೆ ನೀವ್ಯಾ ಕಲಿಗೆ ಹೋಗಿದ್ರಿ? ತಪ್ಪ ಚಿಂಗ, ಇನ್ಮೇಲೆ ನಾನು ಎಲ್ಲೇ ಹೋಗ್ಬೇಕಾದ್ರೂ ನಿಮ್ನ ಕೇಳ್ಬಿಡೇ ಹೋಗ್ತೀನಿ. ಒಂದ್ ವೇಳೆ ಹೋಗಲೇಬೇಕಾದ ಪ್ರಮೇಯ ಬಂದ್ರೆ ಜೊತೆಗೆ ಕರ್ಕೊಂಡು ಹೋಗ್ತೀನಿ. ಅದೆಲ್ಲ ನಂಗೆ ಗೊತ್ತಿಲ್ಲ, ಮೊದಲು ನೀವೊಂದು ಹಾಡು ಹೇಳಿ. ಈಗ ಬೇಡ ದೇವಿ, ಮೊದಲು ಸ್ವೀಟ್ ಆಗಿ ಮಾತಾಡೋಣ, ಅಪರ ಸಿನಿಮಾಗೆ ಹೋಗೋಣ. ಅದೆಲ್ಲ ನಂಗೆ ಗೊತ್ತಿಲ್ಲ, ಮೊದಲು ನೀವೊಂದು ಹಾಡು ಹೇಳಿ. ಅಯ್ಯೋ ಅವನ್ನೆಲ್ಲ ಹಾಡ್ತಾನೆ, ಯಾವ್ದಾದ್ರೂ ದೇವಸ್ಥಾನಕ್ಕೆ ಹೋಗಿ ಗಂಟೆ ಅಲ್ಲಾಡ್ಸ ಕೇಳಿ. ದೇವಿ ಯಾರಿ ಗಂಟೆ? ಓಯ್ ನಾನು ಗಂಟೆ ಅಲ್ಲ, ಬಾಲು. ವಾ ಬಾಲು. ವಣಕಂಗ ಬಾಲು ಸರ್. ಕನ್ನಡದಲ್ಲಿ ಹೇಳಯ್ಯ. ಬನ್ನಿ ಮಾಸ್ಟರ್. ಒಂದು ನಿಮಿಷ ಇರು ದೇವಿ. ಬನ್ನಿ ಮಾಸ್ಟರ್. ಅಯ್ಯೋ ಕಿಡಿಗೆ ಮುಚ್ಚಿ ಬರ್ತೀನಿ, ದೊಡ್ಡ ದೊಡ್ಡ ಕಣ್ಣುಗಳು ಬಿದ್ದು ಬಿಡುತ್ತೆ. ಬನ್ನಿ ಮಾಸ್ಟರ್, ಬನ್ನಿ ಮಾಸ್ಟರ್, ಬನ್ನಿ ಮಾಸ್ಟರ್. ನೀವು ಎನ್ನ ದೇವಿ, ಅವನು ನೋಡಬೇಕು, ಅವನು ಕೇಳಬೇಕು ಹಾಡು ಹೇಗಿರತ್ತೆ ಅಂತ. ಅವನು ಹಾಡ್ತಾನೆ, ಅದಕ್ಕೆ ಅಷ್ಟೊಂದು ಜಂಬ ಅವನಿಗೆ. ನೀವು ಹಾಡೋದನ್ನ ಕೇಳಿ ಅವನ ಜನ್ಮಕ್ಕೆ ನಾಚಿಕೆ ಆಗ್ಬೇಕು, ಹಾಗೆ ಹಾಡ್ಬೇಕು ನೀವು. ಅವನ ಹತ್ರ ನಾನೊಂದು ಸವಾಲ್ ಹಾಕಿದ್ದೀನಿ. ಅಪ್ಪಡಿ ಸೊಲ್ಲು ರೇ ಬಾಲು, ಬಾಡಂಗೆ ಹೋಗಲೇ ಪೆಕ್ರ. ನೀನ್ ಹಾಡಂಗಿಲ್ಲ, ಆಚೆ ಹೋಗೋ, ನಾನ್ ಹಾಡ್ತೀನಿ. ನಾನು ಹೋಗಬೇಕು, ನೀನು ಹಾಡಬೇಕಾ? ನನ್ನ ಹತ್ರನೇ ಸವಾಲ್ ಬಿಡ್ರಿಯಾ ರೇ ಬಾಲು? ಇವತ್ ನೀನ್ ಆಗ್ತೀಯ ಫುಟ್ಬಾಲ್. ಮಾತು ಮನೆ ಕೆಡಿಸ್ತು, ತೂತು ಒಲೆ ಕೆಡಿಸ್ತು ಅಂತಾರೆ, ಅದೇನ್ ಕಿಸಿತ್ಯೋ ಕಿಸ್ಕೋ ಹೋಗಲೆ. ದೇವಿ ನಾನು ಪಾಡ್ರೆ, ನೀನ್ ನೋಡು ಬಾ. ಗುರು ಬರೀ ಗುರು ಬೇಗ ಹಾಡೋಣ. ತದವೇ ನನ್ನ ಚತುರ ನಾರಿ ಬಂದಳೋ ಸಿಂಗಾರಿ, ಅಹ ಚತುರ ನಾರಿ ಬಂದಳೋ ಸಿಂಗಾರಿ, ಅಹ ಚತುರ ನಾರಿ ಬಂದಳೋ ಸಿಂಗಾರಿ, ಮನಸ್ಸೊಳಗೆ ಸೇರಿ ಅಯ್ಯೋ ಒಂದ ಬಾರಿ ಬಣ ಹೋಯ್ತು ಹಾರಿ. ಅರೆಯ ಚತುರ ನಾರಿ ಬಂದ
धूम धम धी धम अम्रम अम्रम अम्माए ओ अम्मा अम्मा मड़ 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 अम्मा मड़ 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 रे भला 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 रे भला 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 रे आहा चतुर नारी चालाकी चोरी आहा चतुर नारी चालाकी चोरी तन देने हल्लदलि बिदळु जारी नगे बंतु हारे अरे आहा चतुर नारी चालाकी चोरे थो चे रे चिंतयु एके नावि मणि ई लोक ಬರನು ನಾ ಮೆಟ್ಟಿ ಬಿಡುವೆ ಜೊತೆಗೆ ನೀವೆ ನಾನ ಸಿಪಾಯಿ ಕೊಟ್ಟಿ ಬಿಡುವೆ ಓ ತಜ್ಜಂ ತಕಜಂ ತಕನಂ ತಕಜಂ ತಿ ತಂಗಿನ ತಗ ತಲೆಜಿನ ತಗ ತಜ್ಜಂ ತಕಜಂ ತಕನಂ ತಕಜಂ ತಿ ತಂಗಿನ ತಗ ತಲೆಜಿನ ತಗ ತಜ್ಜರಿ ತದನು ತಜ್ಜರು ತಜನು ತದ್ದಿವಿ ತದಿವಿ ತಜ್ಜರು ತಜಿತ ತರಿತ ಜನುತ ಜನುತ ತಿವಿತ ಮನೆಗೆ ಬಂದೆ ಪಿಶಾಚಿಯ ಹಾಗೆ ಹೋಗಾಚೆ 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 ಕೊಚ್ಚೆ ಮೋರಿಲಿ ಮೋರೆ ನ ಕೊಳ್ಕೊ ಮುಂಚೆ ಜಾರಿ ತೋ ಜೋಕೆ ಪಂಚೆ ಮಲೆಗಡಿ ಬಿಡಿ ಹಾಡ ಹುಚ್ಚೆ ಸ್ವರ ಬದಲಾಡ ಹುಚ್ಚೆ ಹುಚ್ಚೆ ಈ ಸ್ವರ ಈಶ್ವರ ಎನ್ನಯ ಇದೆ ಆಹ ಚತುರ ನಾರಿ ಹಂಗೆಲ್ಲ ಬಿಡಲ್ಲ ನಾವು ಆಹ ಚತುರ ನಾರಿ ಭದ್ರ ಹಿಡ್ಕೊಂಡ್ಬಿಟ್ಟಿದ್ದೀನಿ ಮನಸೊಳಗೆ ಸೇರಿ ಅಯ್ಯೋ ಒಂದೇ ಬಾರಿ ಪ್ರಾಣ ಹೋಯ್ತು ಹಾರಿ ಅರೆ ಚತುರ ನಾರಿ ಬಂದಳೋ ಸಿಂಗಾರೆ ಚತುರ ನಾರಿ ಕೊತಿ ಹೋಗಾಚೆಗೆ ಆ ಚತುರ ನಾರಿ ಕರಿ ಕೊತಿ ಮರೆ ಆ ಚತುರ ನಾರಿ ಅಯ್ಯೋ ಕೋತಿ ಮರೆ ಕೋತೆ ಚತುರ ಕೋತೆ ಚತುರ ಅಯ್ಯೋ ಕೋತಿ ಕೋತಿ ಚತುರ ಕೋತಿ ಚತುರ ಎನ್ನಯಾಗಿದೆ ಯಾವ್ದಾರ ಒಂದಿರ್ಬೇಕು ಒಣ್ಣೋ ಕೋತಿ ಸೊಣ್ಣ ಇಲ್ಲ ಚತುರ ಅನ್ಬೇಕು ಹಾಡೋ ಆಹ ಚತುರ ನಾರಿ ಬಂದಳೋ ಸಿಂಗಾರಿ ಆಹ ಚತುರ ನಾರಿ ಚಾಲಾಕಿ ಚೋರಿ ಮನಸೊಳಗೆ ಸೇರಿ ಅಯ್ಯೋ ಒಂದ ಬಾರಿ ಪ್ರಾಣ ಹೋಯ್ತು ಹಾರೆ ಅರೆ ಅಯ್ಯಯ್ಯಯ್ಯಯ್ಯಯ್ಯ ಚತುರ ನಾರಿ ಬಂದಳೋ ಸಿಂಗಾರಿ ಚಾಲಾಕಿ ಚೋರಿ ಚೆಲುವೆ ಸಿಂಗಾರಿ ಎದ್ದೋದ್ಲು ಜಾರೆ ಮನಸೊಳಗೆ ಸೇರಿ ನನಗೆ ಬಂತು ಭಾರೆ ಅಯ್ಯೋ ಒಂದೇ ಬಾರಿ ನಗುವೆ ಹಾರೆ ಪ್ರಾಣ ಹೋಯ್ತು ಹಾರೆ ಪ್ರಾಣ ಪ್ರಾಣ ಪ್ರಾಣ
ಏನು ಐಡಿಯಾ ಮಾಡಿದ್ರಿ? ರೇಡಿಯೋ ಪೊಟ್ಟಿಡಂಗ ಅಯ್ಯಪ್ಪ. ಗುರು, ಇದೇನು ಗುರು, ಒಂದಕ್ಕೊಂದಾಗೋಯ್ತು. ಒಳ್ಳೇದಾಯ್ತು, ಇದು ನಿನ್ನ ಎರಡನೇ ಗೆಲುವು. ಬಾಲು, ನಿನ್ ಮಾಲು ಬಾಲ ಬದ್ಕೊಂಡು ಹೊರಟಾಯ್ತು. ಇನ್ ಮುಂದೆ ಆ ಇಂದು ನಿನ್ ಮುಖ ನೋಡ್ತಾಳ ಇಲ್ವೋ? ಅಂದ್ರೆ ಬಾಲುಗೆ ಪ್ರೀತಿ ಆಮ್ಲು ಇಳಿಯಲ್ಲ, ನಾವು ಸರ್ಕಸ್ ಮಾಡೋ ತಪ್ಪಲ್ಲ. ಸುಮ್ನೆ ಅವನು ಮೊದ್ಲೇ ಅಲ್ಲ, ಸಾಹಸ ಮಾಡೋರಿಗೆ ಧೈರ್ಯ ತುಂಬಬೇಕು, ಉತ್ಸಾಹ ಕೊಡ್ಬೇಕು. ಅದನ್ ಬಿಟ್ಟು ಬಾಲು, ನೀನ್ ಏನ್ ಯೋಚನೆ ಮಾಡ್ಬೇಡ. ನೀನ್ ನೋಡ್ತಾ ಇರು, ಅವಳೇ ಬಂದು ನೀನೇ ನನ್ ಗಂಡ ಅಂತಾಳೆ. ಧೈರ್ಯವಾಗಿರು, ನಡಿರು ನಡಿರು. ಅದನ್ನಿಲ್ಲ ಇಡ್ರು, ಸ್ವಂತ ಬುದ್ಧಿ ಇಲ್ಲ ಅಂದ್ರೆ ಹೀಗೆ ಆಗೋದು. ಅಲ್ಲ, ಪಕ್ಕದ ಮನೆ ಹುಡುಗಿಗೆ ಡೌ ಹೊಡೆದು ಬುಟ್ಟಿಗೆ ಹಾಕೊಳ್ಳೋದು ಇಷ್ಟೊಂದು ಕಷ್ಟನಾ? ದೇವರೇ ಗತಿ. ಇಂದು ಏನ್ ಮಮ್ಮಿ, ಎಕ್ಸಾಮ್ ಅಲ್ವೇನೆ ಇವತ್ತು? ಹೌದು ಮಮ್ಮಿ. ಒಳ್ಳೆ ಶುಭಗಳಿಗೆ ನೋಡ್ಕೊಂಡು ಮನೆಯಿಂದ ಹೊರಡು, ಆಯ್ತಾ? ಆಯ್ತು. ನೋಡು, ಎಕ್ಸಾಮ್ ಅಲ್ಲಿ ಚೆನ್ನಾಗಿ ಬರೆದು ಪಾಸ್ ಮಾಡಿದ್ರೆ ಅಪ್ಪ ನಿನ್ನ ಮುಂದಕ್ಕೆ ಓದಿಸ್ತಾರೆ, ಇಲ್ಲದೆ ಹೋದ್ರೆ ಮದ್ವೆ ಮಾಡಿ ಕೈ ತೊಳ್ಕೋತಾರೆ ಅಷ್ಟೇ. ಕರೆಕ್ಟ್ ಮಮ್ಮಿ ನೀ ಹೇಳೋದು. ನಮ್ ಪ್ರಿನ್ಸಿಪಲ್ ಆಗಾಗ ಹೇಳ್ತಾ ಇರ್ತಾರೆ, ಕಾಲೇಜ್ ಫೇಲ್ ಆದ್ರೆ ಮುಂದಿರೋದೇ ಮ್ಯಾರೇಜ್ ಅಂತ. ಅದಕ್ಕೆ ಹೇಳಿದ್ದು ಒಳ್ಳೆಗಳಿಗೆ ನೋಡ್ಕೊಂಡು ಹೊರಡು ಅಂತ. ಅವಳೇನಾದ್ರೂ ಎಕ್ಸಾಮ್ ಅಲ್ಲಿ ಪಾಸ್ ಆಗ್ಬಿಟ್ರೆ ಮುಂದಕ್ಕೆ ಓದಕ್ ಕಳಿಸ್ಬಿಡ್ತಾರೆ, ಈಗ ಏನ್ ಮಾಡೋದು? ಫೇಲ್ ಆಗ ಮಾಡೋದು? ಎಕ್ಸಾಮ್ಗೆ ಹೋಗದ್ರಂಗ್ ಮಾಡ್ಬಿಡೋದು? ಅದ್ಯಾಗೆ? ಅದು ಹೇಗ? ಅವಳಿಗೆ ಶಕುನದ ಬಗ್ಗೆ ನಂಬಿಕೆ ಇದೆ, ಹೌದು ಅಲ್ವಾ? ಹೌದು. ಇದ್ದೇ ಇದೆಯಲ್ಲ, ಬೆಕ್ಕಿರುವರನ್ನ ಅಡ್ಡ ಬಿಟ್ಬಿಡೋದು. ಬೆಕ್ಕು ಕರೆಕ್ಟು. ಏನಮ್ಮ ಆಗ್ಲೇ ಹೊಟ್ಬಿಟ್ಟಿಯಾ? ಹ್ಞೂ ಡ್ಯಾಡಿ. ನೋಡಮ್ಮ, ಯಾವಾಗ ಯಾವಾಗ ಏನೇನು ಆಗ್ಬೇಕೋ ಅವಾಗ ಅವಾಗ ಅದಾಗುತ್ತೆ. ಆದ್ರೆ ನೀನ್ ತಲೆ ಕೆಡಿಸ್ಕೋಬೇಡ, ಒಳ್ಳೆ ಶಕ್ರ ನೋಡಿ ಮನೆ ಬಿಡು. ಅಪಶಕ್ನದಲ್ಲಿ ಮನೆ ಬಿಟ್ರೆ ಎಕ್ಸಾಮ್ ಬರೆಯುವಾಗ ಮೂಡ ಹಾಳಾಗುತ್ತೆ, ಗೊತ್ತಾಯ್ತಾ? ಆಯ್ತು ಡ್ಯಾಡಿ, ಬಾಯ್ ಮಮ್ಮಿ. ಬಾಯ್ ಡ್ಯಾಡಿ, ಆಲ್ ದಿ ಬೆಸ್ಟ್. ಥ್ಯಾಂಕ್ ಯು. ಬಂದು ಬಂದು ಅಡ್ಡ ಬಿಡು, ಅಡ್ಡ ಬಿಡು, ಅಡ್ಡ ಬಿಡು, ಓಡು ಓಡು. ಒಳ್ಳೆ ಕೆಲಸ ಮಾಡ್ದೆ ಕಣ ನೀನು, ಒಳ್ಳೆ ಕೆಲಸ ಮಾಡಿದೆ. ತಗೋ ಇದ್ನ ಇಟ್ಕೋ, ಈ 5 ರೂಪಾಯಿಗೆ ಬೆಕ್ಕಿಗೆ ಚೆನ್ನಾಗಿ ಹಾಲು ಕುಡಿಸು. ಆಮೇಲೆ ಇಲ್ಲಿಂದ ಹೋಗ್ಬೇಕಾದ್ರೆ ಬೆಕ್ ಅಡ್ಡ ಬಂದ್ರೆ ಅಪಶಕುನ, ಬೆಕ್ ಅಡ್ಡ ಬಂದ್ರೆ ಅಪಶಕುನ ಅಂತ ಕೂಕಂಡೇ ಹೋಗು, ಆಯ್ತಾ? ಬೆಕ್ ಅಡ್ಡ ಬಂದ್ರೆ ಅಪಶಕುನ, ಬೆಕ್ ಅಡ್ಡ ಬಂದ್ರೆ ಅಪಶಕುನ. ಅಯ್ಯೋ ಮೇಡಮ್, ಬೆಕ್ ಅಡ್ಡ ಬಂತೀನ್ರಿ, ಬೆಕ್ ಅಡ್ಡ ಬಂದ್ರೆ ಅಪಶಕುನ ರೀ, ಬೆಕ್ ಅಡ್ಡ ಬಂದ್ರೆ ಅಪಶಕುನ. ಅಪಶಕ್ನದಲ್ಲಿ ಮನೆ ಬಿಟ್ರೆ ಎಕ್ಸಾಮ್ ಬರೆಯುವಾಗ ಮೂಡ ಹಾಳಾಗುತ್ತೆ, ಗೊತ್ತಾಯ್ತು? KRS ತುಂಬಿದೆ. ಅಲ್ಲಿಗೆ ಈ ವರ್ಷ ವಾಟರ್ ಪ್ರಾಬ್ಲಮ್ ಇಲ್ಲ. ಇಂದು ಇಂದು ನಿಂತ್ಕೊಳ್ಳಮ್ಮ, ಎಕ್ಸಾಮ್ ಹೇಗ್ ಮಾಡಿದ್ಯಮ್ಮ? ಏನೋ ಮಾಡಿದೆ. ಅವಳ ಮುಖ ನೋಡಿದ್ರೆ ಗೊತ್ತಾಗೋದಿಲ್ವಾ ಅವಳ ಎಕ್ಸಾಮ್ ಸರಿಯಾಗಿ ಬರ್ದಿಲ್ಲ ಅಂತ? ಕೇಳೋದ್ ಬೇರೆ. ಡ್ಯಾಡಿ, ಬೆಕ್ ಅಡ್ಡ ಬಂದ್ರೆ ಅಪಶಕುನ? ಬೆಕ್ ಅಡ್ಡ ಬಂತೇನಮ್ಮ, ಮಹಾ ಡೇಂಜರ್ ಅಮ್ಮ, ಮಹಾ ಡೇಂಜರು. ಬಿಡು, ಯಾವಾಗ ಯಾವಾಗ ಏನೇನಾಗ್ಬೇಕೋ ಅದೇ ಆಗುತ್ತೆ. ಏನೇನಾಗ್ಬೇಕೋ ಅದೇ ಆಗುತ್ತೆ, ಬನ್ನಿ. ಸರಿಯಾಗಿದ್ದೀರಾ ಅಪ್ಪ ಮಗಳು. ಮನುಷ್ಯ 25 ವರ್ಷದವರೆಗೂ ಬ್ರಹ್ಮಚಾರಿಯಾಗಿರಬೇಕು, 25-50 ವರ್ಷದವರೆಗೂ ಗೃಹಸ್ಥನಾಗಿರ್ಬೇಕು, 50-75 ವರ್ಷದವರೆಗೂ ವಾನಪ್ರಸ್ಥದಲ್ಲಿ ಇರಬೇಕು, 75-100 ವರ್ಷದವರೆಗೂ ಸನ್ಯಾಸಿಯಾಗಿರ್ಬೇಕು. ಅದ್ ಸರಿ, ನಾನು ಯಾಕೆ ಸನ್ಯಾಸಿಯಾಗಿರ್ಬೇಕು? ನನಗಿನ್ನು ಮದುವೆ ಆಗೋ ವಯಸ್ಸು. ಓ, ನೀವಾ? ಏನು ಪರೀಕ್ಷೆಗೆ ತಯಾರಾಗ್ತಾರೋ ಹಾಗಿದೆ. ನಾನ್ ತಯಾರಾಗದಿರ್ಲಿ, ನಿಮ್ ಪರೀಕ್ಷೆ ಹೇಗಾಯ್ತು? ಹಾ, ಚೆನ್ನಾಗಾಯ್ತು, ಸುಲಭನೂ ಇತ್ತು. ನೋಡಿ, ನಿಮ್ ಹತ್ರ ಸ್ವಲ್ಪ ಅರ್ಜೆಂಟ್ ಕೆಲ್ಸ ಇದೆ.
ನನ್ನ ಹತ್ರನ ಬಂದೆ ಬಂದೆ. ಸ್ವಲ್ಪ ಕೆಳಗೆ ಬರ್ತೀರಾ? ಕೆಳಗೆ ಅಂದ್ರೆ ನಿಮ್ಮ ಮನೆ ಒಳಗ? ಹಾ ಹಾ, ಅಲ್ಲ ಅಲ್ಲ, ನಮ್ಮ ಮನೆ ಕಾಂಪೌಂಡ್ ಹತ್ರ. ಬರ್ತೀರಾ? ಖಂಡಿತ ಬರ್ತೀನಿ. ಯಾಕೆ ಬರೋದಿಲ್ಲ? ನೀವು ಕರೆಯೋದು ಹೆಚ್ಚಾ ನಾನು ಬರೋದು ಹೆಚ್ಚಾ? ಈಗಲೇ ಬರ್ತೀನಿ. ನೋಡಿದೆ ಇಂದು ನೀನ್ ಕರೆದ ತಕ್ಷಣ ಹೇಗೆ ಹಾರ್ ಬಂದ್ಬಿಟ್ಟೆ. ಏನ್ ವಿಷಯ ರೀ ಬಾಲು? ಬೇಕ್ ಅಡ್ಡ ಹೋದ್ರೆ ಅಪ್ಶಕುನನ? ಅಯ್ಯೋ, ತುಂಬಾ ಅಪ್ಶಕುನ ಅದು. ಮತ್ತೆ ಬೇಕ್ ಅಡ್ಡ ಬಿಟ್ಟವ್ರಿಗೆ ಏನ್ ಮಾಡ್ಬೇಕು? ಏನ್ ಮಾಡ್ಬೇಕಾ? ಕರೆದು ಕೆನ್ನೆಗೆರಡು ಬಾರಿಸ್ಬೇಕು. ಹೌದಾ? ನಾಚ್ಕಲ್ವ ನಿನ್ಗೆ? ನೀನ್ ಯಾರು? ಸಂಗೀತ ನಿರ್ದೇಶಕ ಚಕ್ರವರ್ತಿ ಅವರ ಶಿಷ್ಯ, ಆದ್ರೆ ಸಂಗೀತ ಜ್ಞಾನ ಇಲ್ಲ ಅಷ್ಟೇ. ಗುರುವೇ ಗುರುವೇ, ಕೆನ್ನೆ ಮೇಲೆ ನೋಡಿ ಪಾಸ್ ಉಂಡೆ. ಗಂಡಸು ನಾಚಿಕೆ ಪಡುವಂತ ವಿಷಯ ಇದೆ. ಕೈಗಳಿಗೆ ಮನೆ ತೊಟ್ಕೊಂಡು ಮನೇಲಿ ಇರಬೇಕಾಗುತ್ತೆ. ಹೌದು ಹೌದು. ಶಾಂತಿ ಶಾಂತಿ ಬಾಲು, ಇದಕ್ಕೆ ಪ್ರತ್ಯುತ್ತರ ನೀನು ಕಲ್ಲಿಂದಲೇ ಕೊಡಬೇಕಿತ್ತು. ಎಲ್ಲಿವರೆಗೆ ನೀನು ಆ ಹುಡುಗಿಯ ಕೆನ್ನೆಗೆ ಹೊಡೆಯೋದಿಲ್ಲವೋ ಅಲ್ಲಿವರೆಗೆ ಇದು ಇಡೀ ಗಂಡಸ್ತನಕ್ಕೆ ಧಿಕ್ಕಾರ. ನಾನು ಇಂದು ಕೆನ್ನೆಗೆ ಹೊಡಿಬೇಕಾ? ಇಲ್ಲ ಗುರು, ನನ್ನ ಕೈಯಿಂದ ಆಗಲ್ಲ. ಯಾಕಾಗಲ್ಲ? ನೀನ್ ಗಂಡಸಲ್ವಾ? ಯೋಚನೆ ಮಾಡು. ಈಗ ನೀನು ಅರ್ಜುನ, ನಮ್ಮ ಗುರುವೇ ಶ್ರೀಕೃಷ್ಣ ನಿನಗೆ ಕಾರ್ಯದೀಕ್ಷೆ ಕೊಡ್ತಾ ಇದ್ದಾರೆ. ಹೇಗ್ ಗೊತ್ತಾ? ಕುರುಕ್ಷೇತ್ರ ಯುದ್ಧದಲ್ಲಿ ಅರ್ಜುನನಿಗೆ ಶ್ರೀಕೃಷ್ಣ ಪರಮಾತ್ಮ ಗೀತೋಪದೇಶ ಮಾಡ್ದಂಗೆ. ಈಗ ನೀನ್ ಏನ್ ಮಾಡ್ಬೇಕು ಗೊತ್ತಾ? ಇಲ್ಲ, ಶ್ರೀಕೃಷ್ಣನ ಗೀತೋಪದೇಶ ಕೇಳಿ ಆ ಅರ್ಜುನ ಸಿಟ್ಟಿ ಗೆದ್ದು ಬಂಧು ಬಳಗ ಎಲ್ಲವನ್ನು ಮರೆತು ಯುದ್ಧದಲ್ಲಿ ಗೆದ್ದನಲ್ಲ, ಹಾಗೆ ನಿನ್ ಗೆಲ್ಲಬೇಕು. ಅಂದ್ರೆ ಅಂದ್ರೆ ಮುಂದಿನ ಪರಿಣಾಮ ಲೆಕ್ಕಿಸದೆ ಆ ಹಿಂದೂ ಕೆನ್ನೆಗೆ ನೀನು ಹೊಡಿಲೇಬೇಕು. ಹೊಡಿಲೇಬೇಕು ಗುರು. ಹಿಂದೂ ಕೆನ್ನೆಗೆ ಹೊಡಿಲೇಬೇಕಾ? ಹೌದು. ಅವ್ಳು ಕೆನ್ನೆಗೆ ನೋವಾಗಲ್ವಾ? ಖಂಡಿತ ಆಗತ್ತೆ. ಹಾಗಾದ್ರೆ ನಾನು ಹೊಡೆಯಲ್ಲ ಗುರು. ಆ ಧೈರ್ಯ ಶಕ್ತಿ ಎರಡೂ ನನ್ನಲ್ಲಿಲ್ಲ. ಬಾಲು ಗುರು, ಚೆನ್ನಾಗಿ ಯೋಚನೆ ಮಾಡಿ ಹೇಳು. ನೀನು ಆ ಹಿಂದೂ ಕೆನ್ನೆಗೆ ಹೊಡಿಬೇಕು, ಇಲ್ಲ ನಮ್ಮೆಲ್ಲರ ಸ್ನೇಹ ಬಿಡಬೇಕು. ನೀವೆಲ್ಲ ಏನಂತೀರ? ಗುರು ಗುರು, ನಾನು ಏನ್ ಮಾಡ್ಲಿ ಗುರು? ನನಗೆ ನೀವು ಬೇಕು, ಆ ಹಿಂದೂ ಬೇಕು. ಬಾಲು, ನಾವು ನಾಲ್ಕು ಜನ ಆದ್ರೆ ಅವಳು ಒಬ್ಬಳೇ ಒಬ್ಳು. ಅವಳೊಬ್ಬಳಿಗೋಸ್ಕರ ನಮ್ಮನ್ನೆಲ್ಲ ಬಿಡ್ತೀಯಾ? ಯೋಚನೆ ಮಾಡಿ ಹೇಳು. ಗುರು ಗುರು ಹೇಳು. ಬಾಲು ಗುರು, ನಾನು ಅವಳು ಕೆನ್ನೆಗೆ ಹೊಡಿತೀನಿ ಗುರು, ನಿಮಗೋಸ್ಕರ ಹೊಡಿತೀನಿ ಗುರು. ನನಗೆ ಆಶೀರ್ವಾದ ಮಾಡು ಗುರು. ಹೋಗು ಅರ್ಜುನ. ತಥಾ ದೇವಿ, ನಾವಿಬ್ಬರು ಇಲ್ಲಿ ಜೊತೆ ಇರೋದನ್ನ ನೋಡಿದ್ರೆ ಸ್ವರ್ಗದಲ್ಲಿರೋ ನಮ್ಮ ಅಪ್ಪ ಅಮ್ಮ ರಂಬ ಖುಷಿ ಪಡ್ತಾರೆ. ಅಯ್ಯೋ, ಏನ್ ಮಾತಾಡ್ತಿದ್ದೀರಾ ನೀವು? ನಿಮ್ಮ ಅಪ್ಪ ಅಮ್ಮ ಇರೋದು ನರಕದಲ್ಲಿ. ಕರೆಕ್ಟ್ ಸೊನ್ನಿಂಗು, ಅವ್ರು ಮಾಡಿರೋದು ಒಂದ ಎರಡ ತಪ್ಪು, ಅವ್ರು ನರಕದಲ್ಲೇ ಇರೋದು. ದೇವಿ, ಇವತ್ತೊಬ್ಬ ಜ್ಯೋತಿಷಿ ನನ್ನ ಕೈ ನೋಡಿ ಹೇಳ್ದ ಇವತ್ತು ರಂಬ ನಲ್ಲ ದಿನ ಅಂತ. ನಿಮ್ಮ ಕೈ ಕೊಡುಗ. ಆ ಜ್ಯೋತಿಷ್ಯನು ನನಗೂ ಹೇಳ್ದ ಇವತ್ತು ತುಂಬಾ ಕೆಟ್ಟ ದಿನ ಅಂತ. ಅಪ್ಪಡಿಯಾ? ಎನ್ನಾಚಿ ಅಲ್ಲಿ ನೋಡಿ. ಒಳ್ಳೆಯ. ಅಯ್ಯೋ, ಸರಿಯಾಗಿ ನೋಡಿ ಅಲ್ಲಿ ರೌಡಿ. ಅಯ್ಯ, ಅದು ರೌಡಿ ಇಲ್ಲ, ನಮ್ಮ ಬಾಲು, ನಿಮ್ಮ ಪಕ್ಕದ ಮನೆ ಹುಡುಗ. ಅವತ್ತು ನಮ್ಮನ್ನ ಹಾಡಲಲ್ಲಿ ಸೋಲಿಸ್ಬಿಟ್ನಲ್ಲ, ಅಲ್ವಾ ಬಾಲು? ಅಯ್ಯೋ ಮಾಸ್ಟರ್, ನಿಮಗೆ ಸ್ವಲ್ಪ ನಾಚಿಕೆ ಇರೋದೇ ಇಲ್ವಾ? ಅಯ್ಯ, ನಿಜ ಹೇಳೋದಕ್ಕೆ ವೆಕ್ಕ ಎನ್ನಂಗ. ರೀ ಮಾಸ್ಟರ್, ಅವನು ರೌಡಿ, ನನಗೆ ಎಷ್ಟು ದಿನದಿಂದ ಕಾಡ್ತಿದ್ದ ಗೊತ್ತಾ? ಅದಕ್ಕೆ ನಿಮ್ಮನ್ನ ಇಲ್ಲಿ ಕರೆಸಿದ್ದು. ಈಗ ನಾನು ಏನು ಮಾಡಬೇಕು ದೇವಿ? ಇವತ್ತು ಅವನಿಗೊಂದು ಗತಿ ಕಾಣಿಸ್ಬೇಕು. ಅಯ್ಯ, ನಾನು ಡ್ಯಾನ್ಸ್ ಮಾಸ್ಟರ್, ಬೈಡ್ ಮಾಸ್ಟರ್ ಇಲ್ಲ. ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೆ ಪೊಲೀಸ್ನವರು 6 ಮಾಸ ಉಳ್ಳೆ ತಳ್ಳು ಬಿಡ್ತಾರೆ. ಓಹೋ, ನೀವೇನ್ ಗಂಡಸಲ್ವಾ? ಡೌಟ್ ಗಂಡಸೆ. ಹಾಗಾದ್ರೆ ಇಲ್ಲಿ ಕೇಳಿ, ನೀವೊಂದು ಹುಡುಗಿನ ಲವ್ ಮಾಡ್ತಿರ್ತೀರಾ? ಆಮಾ. ಆ ಹುಡುಗಿ ಮೇಲೆ ಇನ್ನೊಬ್ಬ ಕಣ್ಣು ಹಾಕಿದ್ರೆ ನೀವೇನ್ ಮಾಡ್ತೀರಾ? ಅಯ್ಯೋ ಅಯ್ಯೋ, ನಾ ರೊಂಬ ಖುಷಿ ಪಡ್ರೆ. ಮನುಷ್ಯ ಎಲ್ಲ ಬಿಡಿ. ಅಯ್ಯೋ, ಇದೇನಮ್ಮ ಹಿಂಗಂತೀರಾ? ಒಂದು ಚೆನ್ನಾಗಿರೋ ಹುಡುಗಿನ ಜನ ಎಲ್ಲ ಮೆಚ್ಚಿಕೊಂಡ್ರೆ ಅದು ರೊಂಬ ಪೆರಿಯ ವಿಷಯ ಅಂಗ. ಅಯ್ಯೋ ಕರ್ಮ, ನೀವ್ ಹಿಂದೂ ತಾನೇ? ಅಯ್ಯೋ, ಹಿಂದೂ ನಾ ಡಬ್ಬಲ್ ಹಿಂದೂ. ನೀವ್ ರಾಮಾಯಣ ಓದಿದಿರಾ? ನಲ್ಲ ಓದಿರಿಕೆ. ಅದ್ರಲ್ಲಿ ಸೀತೆನ ರಾವಣ ಎತ್ಕೊಂಡು ಹೋದಾಗ ರಾಮ ಏನ್ ಮಾಡ್ತಾನೆ? ಅಯ್ಯ, ಎನಗೆ ತೆರೆಯಾದ ಹನುಮಂತನ ಜೊತೆ ಕಪಿ ಸೈನ್ಯ ಕರ್ಕೊಂಡು ರಾವಣನ ಕೊಂದು ಸೀತೆನ ವಾಪಸ್ ಕರ್ಕೊಂಡು ನೋಡ್ತಾನೆ. ಈಗೇನಾಗಿದೆ? ಅವನೇ ರಾವಣ, ನೀವೇ ರಾಮ. ಅಯ್ಯೋ, ನೀಂಗು ಸೀರೆಯಾ? ರಾವಣ ತೊಂದ್ರೆ ಕೊಡ್ತಾನ? ಹೌದು. ಈಗ ನಾನು ಕೊಡ್ಲ? ಮತ್ತೆ ಕಣಿ ಕೇಳ್ತಾ ಇದ್ದೀರಾ? ಹೋಗ್ರಿ ಮೊದ್ಲು. ಹೇ ರಾವಣ, ವಾಡ. ಏ ಬಾರಲ. ಏನೋ ಹೆಂಗಸಿನ ಗುಲಾಮ. ನೀನ್ ಅವತ್ತು ಆಡಿನಲ್ಲಿ ಸೋಲಿಸ್ತೀಯಲ್ಲ? ಹೌದು. ಫೈಟಿಂಗ್ ಅಲ್ಲೂ ಸೋಲಿಸ್ತೀಯ? ನಿನ್ ತಲೆ ಬುಡ ಹೊಡೆದಾಕ್ ಬಿಡ್ತೀನಿ. ನೀನು ನನ್ ತಲೆ ಹೊಡೆದಾಕ್ ಬಿಡ್ತೀಯ? ಹೌದು. ಹೊಡೆದಾಕ್ ಬಿಡ್ತೀಯ? ಹೌದು. ಹೊಡೆದಾಕ್ ಬಿಡ್ತೀಯ? ಹೌದು. ಹುಟ್ಟುಡಿಗೆ ಬಾಲು. ಅಕ್ಕಪಕ್ಕ ಮನೆಯಲ್ಲಿದ್ದೇವೆ, ಜಗಳ ಯಾಕೆ ಹುಟ್ಟುಡಿಗೆ ಬಾಲು? ಕರೆಕ್ಟು, ನೀನ್ ಹೇಳ್ತಾರ 100 ಸರಿ. ನೋಡ್ ಬಾಲು, ಒಂದು ಹುಡುಗ ಒಂದು ಬೆಣ್ಣೆ,
ಪಾರ್ಕಿನಲ್ಲಿ ಜಾಲಿಯಾಗಿ ಸುತ್ತಾಡ್ತಿರ್ತಾರೆ. ಸುತ್ತಾಡ್ಲಿ ಬಿಡು, ಯಾವನ್ ಬೇಡ ಅಂದ? ಮತ್ತೆ ನಮ್ಮಿಬ್ಬರ ಮಧ್ಯೆ ನೀನ್ ಯಾಕೆ ಬರ್ತೀಯ? ಕಬಾಬ್ನೆ ಹಡ್ಡಿ ನಿನ್ ಪ್ರಾಣ ತೆಗೆದಾಕ್ ಬಿಡ್ತೀನಿ. ಬೇಡ, ಮುಂದಕ್ಕೆ ಬರಬೇಡ. ಬರ್ತೀನಿ. ಬರಬೇಡ. ಬರ್ತೀನಿ. ನೀನ್ ಮುಂದಕ್ಕೆ ಬಂದ್ಬಿಡ್ತೀಯ? ಹೌದು ಬರ್ತೀನಿ. ಬಂದ್ಬಿಡ್ತೀಯ? ನಾನ್ ನಿಂತ್ಕೊಂಡ್ಬಿಡ್ತೀನಿ. ನಿನ್ ಯಾವನ ಬಿಡವನು? ಇದು ಕಸರತ್ತಿನ ಮೈ. ನಿನ್ನ ನಾನೇ ಹಿಂದೆ ಕಳಿಸ್ತೀನಿ, ಹೋಗು. ಏನಾಯ್ತು ಮಾಸ್ಟರ್ಜಿ? ಒಣ್ಣು ಇಲ್ಲ ಬಾ, ಒಣ್ಣು ಇಲ್ಲ. ಅದು ಕಸರತ್ತಿನ ದೇಹ ರೊಂಬ ಗಟ್ಟಿ. ನಾನು ನಿಮ್ ತರ ತುಂಬಾ ಸಾಕು, ಆದ್ರೂ ಪರವಾಗಿಲ್ಲ, ನಾ ಉಡ ಮಾಟ್ಟೆ. ಏ ಹೋಗೋಣ. ಇಂದು ಈ ಇಡ್ಲಿ ಸಾಂಬಾರ್ ಕೇಳಿ ಏನು ಆಗಲ್ಲ, ಗಟ್ಟಿ ಪರೋಟ ಕರ್ಕೊಂಬ, ತಟ್ಟಿ ಕಳಿಸ್ತೀನಿ, ಹೋಗು. ಎನ್ನಡ ಪರೋಟ, ನಾ ಪೂರಿ ಎಡ್ತಡ್ ಬರ, ಈ ಮಜಾ ನೋಡುಂಗ. ಎನ್ನಡ ಎನ್ನಡ ತುಂಬಾ ಮಾತಾಡ್ತೀಯ. ಏ ಜುಟ್ಟು, ಮಾತಾಡ್ತೀನ? ಏನ್ ಮಾಡ್ತೀನಿ ನೀನು? ಮುಖ ಕುತ್ತಿಡುವೆ. ಏನ್ ದೇವಿ, ಹುಡಿ ಮುಂದೆ ಪೋಸ್ಟ್ ಕೊಡ್ತೀನಿ. ಇದು ಕಾವೇರಿ ನೀರ್ ಕುಡಿದಿರೋ ಮೈ. ಇಂದು ನನ್ನ ಮಗನ ನೀನ್ ಒಂದೇ ಏಟ್ ಸಾಕು ತಗೋ. ಅಯ್ಯೋ ಅಯ್ಯೋ ದೇವಿ ಕಾಪಾಡಮ್ಮ. ಅಯ್ಯೋ ಏ ಬಾಲು, ನಾನ್ ನಿನ್ನ ಫುಟ್ಬಾಲ್ ಆಡ್ಲಿಲ್ಲ ಅಂದ್ರೆ ನನ್ನ ಹೆಸರು ಅಮರನ್ನೇ ಅಲ್ಲ, ಏ ಪೇರ್ ಅಮರನ್ನಿಲ್ಲ. ಅಯ್ಯೋ ದೇವಿ ದೇವಿ, ನಿನ್ ಮರದ ಮೇಲೆ ಕೋತಿ ತರ ನೇತಾಡ್ಕೊಂಡು ಸಾಯಿ ಕೋತಿ. ಖಂಡಿತ ಹೊಡೆಯೋದಿಲ್ಲ. ನಿಮ್ಮನ್ನ ಹೊಡೆಯಕ್ ಬಂದ್ ಕೈನ ಕತ್ತರಿಸಿ, ತುಂಡ್ ತುಂಡ ಕತ್ತರಿಸಿ, ಕತ್ತರಿಸಿ, ಕತ್ತರಿಸಿ. ನೀವ್ ಒಂಥರ ವಿಚಿತ್ರ ಮನುಷ್ಯನಪ್ಪ, ಅರ್ಥ ಮಾಡ್ಕೊಳ್ಳೋದೆ ಕಷ್ಟ. ಸೇಡ್ ತೀರಿಸ್ಕೊಳ್ಳೋಕೆ ಅಂತ ಬಂದವರು ಸ್ನೇಹ ಬೆಳೆಸ್ತಿದ್ದೀರ, ಹೊಡೆಯೋಕೆ ಎತ್ತಿದ ಕೈನ ಕತ್ತರಿಸು ಅಂತಿದ್ದೀರಲ್ಲ. ಅರೆ ಏನ್ ಹಾಗ್ ನೋಡ್ತಿದ್ದೀರಾ ನನ್ನ ನೋಡದೆ ಇರೋ ಹಾಗೆ? ನಗ್ಬಿಟ್ರಿ ನಗ್ಬಿಟ್ರಿ, ನೀವ್ ಯಾವಾಗ್ಲೂ ಹೀಗೆ ನಗ್ತಾ ಇರ್ಬೇಕು, ಅಳಬಾರ್ದು. ಬಾಲು ನೀವ್ ತುಂಬಾ ಒಳ್ಳೆಯವರು. ಅಷ್ಟು ಒಳ್ಳೆಯವನ ಅಲ್ಲ ಬಾಲು, ನನ್ ಕೆನ್ನೆಗ್ ಹೊಡೆದು ಸೇಡ್ ತೀರಿಸ್ಕೋಬೇಕು ಅಂತ ಬಂದ್ರಿ, ನಂಗ್ ಹೊಡಿಲೇ ಇಲ್ಲ ಯಾಕೆ? ಅಯ್ಯೋಯ್ಯೋ, ನಿಜ ಹೇಳ್ಬೇಕು ಅಂದ್ರೆ ನಾ ನಿಮ್ ಹೊಡಿಬೇಕು ಅಂತ ಬರ್ಲಿಲ್ಲ, ನಮ್ ಸ್ನೇಹಿತರ ಮಾತ್ ಕೇಳ್ಕೊಂಡ್ ಬಂದೆ. ಅಂದ್ರೆ ನಿಮ್ ಸ್ನೇಹಿತರ ಹತ್ರ ನನ್ ಬಗ್ಗೆ ಚಾಡಿ ಹೇಳಿದಿರಾ? ಚಾಡಿನಾ? ನನ್ ಮನಸ್ಸಿನ ಪರಿಸ್ಥಿತಿ ಹೇಳ್ಕೊಂಡ್ರೆ ಅದು ಚಾಡಿನಾ? ನೀವ್ ಹೆಸರಿಗೆ ತಕ್ಕ ಹಾಗೆ ಇದ್ದೀರಾ, ನೀವ್ ಬಾಲು ಅಲ್ಲ ಫುಟ್ಬಾಲ್. ನೀವು ಅಂದ್ರೆ ನಾನು ಅದನ್ನೇ ಇಟ್ಕೊಂಡ್ಬಿಡ್ತೀನಿ. ಏನ್ನ ಫುಟ್ಬಾಲ್ ಅನ್ನೋ ಹೆಸರ್ನ? ನೀವ್ ತುಂಬಾ ನೋಟಿಪ್ಪ. ಅಡ ಪಾವಿ, ಅಂಜಾಯ್ನ ಪುಡಿ 5,000 ಅಲ್ಲಿ ಕಾಣ್ತಾನಲ್ಲ ಅವನ್ನ ಬಿಡಬಾರ್ದು, ಬಿಟ್ರೆ ನಾ ಉನ್ನ ಉಡ ಮಾಡ್ತೆ. ಕೊಡ you
ಮಾಡಿದಿರಲ್ವೋ. ಸೆತ್ತ ಅಯ್ಯಯ್ಯ ಬಿಡು ಬಾಲು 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 ಏನಾಯ್ತು ಬಾಲು ಬಾಲು. ನೀನ್ ತುಂಬಾ ಕಿಲ್ಲಾಡಿ ಪ್ರೀತಿ ಮಾಡ್ತೇನೆ ನಾಟಕ ಆಡಿ ರೌಡಿಗಳನ್ನ ಬಿಟ್ಟು ಓಡಿಸ್ತೇ ಅಲ್ಲ. ಇಲ್ಲ ಬಾಲು ನೀ ಚುಪ್ಪ. ಬಾಲು ನನ್ ಕಂದ ಒಂದ್ಸಲ ಕಣ್ಬಿಟ್ಟು ನೋಡಪ್ಪ, ಕಣ್ಬಿಟ್ಟು ನೋಡಪ್ಪ. ಗಾಬರಿ ಆಗುವಂತದ್ದೇನಿಲ್ಲ, ಇನ್ನು ಸ್ವಲ್ಪ ಹೊತ್ತಿಗೆ ಜ್ಞಾನ ಬರುತ್ತೆ. ಡಾಕ್ಟ್ರೆ ಪ್ರಾಣಕ್ಕೇನು ಅಪಾಯ ಇಲ್ಲ ತಾನೆ? ಚೇಚೆ ಅಂತದ್ದೇನಿಲ್ಲ, ಸ್ವಲ್ಪ ರಕ್ತ ಹೋಗಿದೆ ಅಷ್ಟೇ. ವಯಸ್ಸು ಹುಡುಗ ಬೇಗ ರಿಕವರ್ ಆಗ್ತಾನೆ, ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನನಗೆ ಇನ್ಫಾರ್ಮ್ ಮಾಡಿ. ಹಾ ಬರ್ತೀನಿ. ತುಂಬಾ ಆಶ್ಚರ್ಯವಾಗ್ತಾ ಇದೆಯೇ, ಈ ಹುಡುಗ ಇಷ್ಟು ದಿವಸ ನಮ್ಮ ಪಕ್ಕದ ಮನೆಯಲ್ಲೇ ಇದ್ರೂ ಕೂಡ ಒಂದಿನನಾದ್ರೂ ಕೂಗಾಡಿದ್ದಾಗ್ಲಿ ಕಿರ್ಚಾಡಿದ್ದಾಗ್ಲಿ ನಮಗೆ ಕೇಳಿಸ್ತಿಲ್ಲ. ಇಂಥ ಸಭ್ಯಸ್ಥನ ಮೇಲೆ ಯಾರಿಗೂ ವಿರೋಧ ಇತ್ತು, ಯಾಕೆ ಹಲ್ಲೆ ಮಾಡಿದ್ರು ಅಂತಾನೆ ಗೊತ್ತಾಗ್ತಿಲ್ವೇ. ಈಗ ಒಳ್ಳೇದ ಕಾಲ ಎಲ್ಲಿದೆ? ಬಾಲು ಕಣ್ಬಿಟ್ಟಿಯಪ್ಪ, ನಾನು ಯಾರಂತ ಗುರ್ತಿಡಿದ್ಯ ಅತ್ತೆ? ಬಾಲು ಬಾಲು, ಯಾರು ನಿನ್ನ ನೋಡಿದ್ದು? ಯಾವ ಚಂಡಾಲ್ರಪ್ಪ ನಿನ್ನ ಈ ತರ ಮಾಡಿದ್ದು ಹೇಳಪ್ಪ, ಹೇಳು ನನ್ ಕಂದ. ಹೇಳಪ್ಪ ಯಾರು ಅಂತ? ಅವ್ರು ಯಾರು ಅಂತ ನೆನಪು ಮಾಡ್ಕೊಂಡು ಹೇಳು, ಅವ್ರನ್ನ ಪೊಲೀಸ್ಗೆ ಹಿಡ್ಕೊಡೋಣ. ಇಲ್ಲ, ನನ್ಗೆ ಯಾರು ಅಂತ ಜ್ಞಾಪಕಕ್ಕೆ ಬರ್ತಿಲ್ಲ. ಬಾಲು ಯೋಚನೆ ಮಾಡಿ ಹೇಳು, ಯಾರು ನಿನ್ನ ನೋಡಿದ್ದು? ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ಬಾಲು ನರಳ್ತಾ ಇದ್ದಾರೆ, ಅವ್ರ ಜೊತೆಲಿ ಯಾರು ಇಲ್ಲ ಅನ್ಸತ್ತೆ. ಹೋಗೊಂದ್ಸಲ ನೋಡ್ಕೊಂಡ್ಬರೋಣ. ಹೌದು ಹೌದು, ಪಕ್ಕದ ಮನೆಯವ್ರ ಕಷ್ಟ ಸುಖಕ್ಕೆ ಆಗ್ಬೇಕು. ನಡಿ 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 ಬಾ. ಬನ್ನಿ ನೋಡಿ, ಎಷ್ಟು ಹೇಳಿದ್ರು ನಾನು ಪಕ್ಕದಲ್ಲಿ ಇರ್ತೀನಿ ಅಂದ್ರೆ ಬೇಡ ಅಂತಿದ್ದಾನೆ. ಹೌದಾ? ಅಯ್ಯೋ ತುಂಬಾ ಜ್ವರ ಇದೆಯಲ್ಲ, ಮನೆಯಲ್ಲಿ ಥರ್ಮಾಮೀಟರ್ ಇದೆಯಾ? ಇಲ್ಲ. ಇಂದು ಮನೆಗೆ ಹೋಗಿ ಥರ್ಮಾಮೀಟರ್ ತಗೊಂಬಮ್ಮ. ಮಲ್ಗಕ್ ಮುಂಚೆ ಹೊಟ್ಟೆಗೆ ಏನಾದ್ರೂ ತಗೊಂಡ್ರ? ಏನು ತಗೊಂಡಿಲ್ಲ, ಬರೀ ನೀರ್ ಮಾತ್ರ ಕುಡ್ದ. ರೀ ತುಂಬಾ ನಡಕ್ತಾ ಇದಾರೆ, ಬೇರೆ ಡಾಕ್ಟರ್ ಕರ್ಸದ್ ವಾಸಿ ಅನ್ಸತ್ತೆ. ಸರಿ ಬಾಲು, ತುಂಬಾ ಸುಸ್ತಾಗ್ತಾ ಇದೆಯಪ್ಪ. ಮಮ್ಮಿ ಥರ್ಮಾಮೀಟರ್ ಜ್ವರ ಎಷ್ಟಿದೆ ನೋಡಮ್ಮ. ಏನಮ್ಮ ಯೋಚನೆ ಮಾಡ್ತಾ ಇದ್ಯಾ, ಹೇಳಿದ ಕೆಲ್ಸ ಮಾಡು. ಸ್ವಲ್ಪ ಬಾಯಿ ತೆಗಿದ್ದೀರಾ? ಎಷ್ಟಿದೆಯಾ? ಸರಿಯಾಗಿ ನೋಡು. ಬನ್ನಿ ಡಾಕ್ಟ್ರೆ ನೋಡಿ. ನೋಡಿ ಡಾಕ್ಟರ್, 103 ಡಿಗ್ರಿ ಜ್ವರ ಇದೆ. ನಥಿಂಗ್ ಟು ವರಿ, ಅದೇನು ತೊಂದರೆ ಇಲ್ಲ. ತೊಂದರೆ ಏನಿಲ್ಲ ತಾನೆ ಡಾಕ್ಟ್ರೆ? ತೊಂದರೆ ಏನಿಲ್ಲಮ್ಮ, ಏಟ್ ಬಿದ್ದಿರೋದ್ರಿಂದ ಸ್ವಲ್ಪ ಜ್ವರ ಬಂದಿದೆ ಅಷ್ಟೇ. ಈ ಟ್ಯಾಬ್ಲೆಟ್ಸ್ ತಗೊಳ್ಳಿ.
ಎರಡವರೆಗೂ ಒಂದ್ಸರಿ ಕೊಡ್ತಾನೆ ಇರಬೇಕು. ಹಾಗೇನೆ ಈ ಪೇಷಂಟ್ ಜೊತೆ ಒಬ್ಬ ನರ್ಸ್ ಇರೋದು ತುಂಬಾ ಅಗತ್ಯ ಇದೆ. ಬೇಕಾದ್ರೆ ಒಬ್ಬ ನರ್ಸ್ ಕಳಿಸ್ಕೊಡ್ತೇನೆ. ಅಯ್ಯೋ ಬೇಡ ಡಾಕ್ಟ್ರೆ, ನರ್ಸ್ ಎಲ್ಲ ಯಾಕೆ ಬೇಕು, ನಾವೆಲ್ಲ ಇದ್ದೀವಿ, ನನ್ನ ಮಗಳಿದ್ದಾಳೆ ನೋಡ್ಕೊಳ್ತಾಳೆ ಅವ್ರ ಆರೋಗ್ಯ. ಓಕೆ ಓಕೆ ಬರ್ತೀನಿ ಬರ್ತೀನಿ. ಇಂದು ಅಮ್ಮ ಇಂದು ಎದ್ದಳಮ್ಮ, ಇಡೀ ರಾತ್ರಿ ನಿದ್ದೆ ಕೆಟ್ಟಿದ್ಯಾ, ಮನೆಗೆ ಹೋಗಿ ರೆಸ್ಟ್ ತಗೊಮ್ಮ. ಒಂದ್ ರಾತ್ರಿ ನಿದ್ದೆ ಕೆಟ್ಟರೆ ಏನಾಗಲ್ಲ ಬಿಡಿ, ಬಾಲು ಹುಷಾರಾದ್ರೆ ಅಷ್ಟೇ ಸಾಕು. ಎಂತ ಮಾತು ಹೇಳಿದ್ಯಮ್ಮ, ನನಗೂ ಅದೇ ಬೇಕಾಗಿರೋದು. ನಿನಗೆ ಆ ದೇವರು ಒಳ್ಳೆ ಗಂಡನ್ ಕೊಡ್ಲಿ. ದೇವ್ರೆ, ನೀನ್ ತುಂಬಾ ದೊಡ್ಡವನು, ನಿನಗೆಷ್ಟು ಕೋಟಿ ನಮಸ್ಕಾರಗಳು ಮಾಡಿದ್ರು ಸಾಲದು. ಈಗ ನನ್ನ ಬಾಲು ಸ್ವಲ್ಪ ಚೇತರಿಸ್ಕೊಂಡಿದ್ದಾನೆ, ನನಗಷ್ಟೇ ಸಾಕು. ಇದಕ್ಕೆಲ್ಲ ಕಾರಣ ನಿಮ್ಮ ಆಶೀರ್ವಾದ. ಬಾಮ್ಮ ಇಂದು, ಈಗ ನಿಮ್ಮ ಅಳಿಯ ಹೇಗಿದ್ದಾರೆ? ಈಗ ಸ್ವಲ್ಪ ಸುಧಾರಿಸ್ಕೊಂಡಿದ್ದಾನೆ, ಮಾತಾಡ್ತಿದ್ದಾನೆ, ಮೇಲ್ಗಡೆ ರೂಮಲ್ಲಿ ಇದ್ದಾನೆ, ಹೋಗಿ ನೋಡುಮ್ಮ. ಸರಿಯಮ್ಮ. ಔಷಧಿ ತಗೊಳ್ಳಿ. ವಿರೋಧಿ ಕೈಲಿ ನಾನು ಔಷಧಿ ಕುಡಿಯಲ್ಲ. ಈ ವಿರೋಧಿ ಕೈಲಿ ಔಷಧಿ ತಗೊಂಡೆ ನೀವು ಹುಷಾರಾಗಿರೋದು. ಸುಳ್ಳು, ಎಲ್ಲ ಸುಳ್ಳು. ಸುಳ್ಳು ಹೇಳಕ್ಕೂ ಒಂದು ಮಿತಿ ಇರಬೇಕು. ಹೌದು, ನೀವು ಯಾವಾಗ ನನಗೆ ಔಷಧಿ ಕೊಟ್ರಿ? ಹೋಗಿ ನಿಮ್ಮ ಅತ್ತೆನ ಕೇಳಿ, ಯಾವಾಗ ಕೊಟ್ಟೆ, ಯಾಕೆ ಕೊಟ್ಟೆ ಅಂತ. ಓ, ಹಾಗೋ. ನಿದ್ದೆ ಕಣ್ಣಲ್ಲಿ ತಪ್ಪು ಮಾಡಿದೆ ಅಂತ ಅನ್ಸುತ್ತೆ. ಹೌದು ಹೌದು, ನಿದ್ದೆ ಕಣ್ಣಲ್ಲಿ ತಪ್ಪು ಮಾಡಿದ್ರೆ ಏನಾಯ್ತು? ಈಗ ಔಷಧಿ ತಗೊಳ್ಳಿ. ನನಗೆ ಬೇಡ. ಪ್ರೀತಿ ಮಾಡೋ ನೆಪದಲ್ಲಿ ಜನ ಬಿಟ್ಟು ನಾನು ಹೊಡೆಸ್ಬಿಟ್ಟು ಇವಾಗ ಸೇವೆ ಮಾಡಕ್ ಬಂದಿದ್ದೀರಾ? ನಿಮ್ಮ ಕೈಯಲ್ಲಿ ಮಾತ್ರ ಔಷಧಿ ತಗೊಳ್ಳಲ್ಲ. ನೋಡಿ, ನನ್ನಾಣೆಗೂ ಈ ಕೆಲಸ ಮಾಡಿಸಿದ್ ನಾನಲ್ಲ, ಇದೆಲ್ಲ ಮಾಡಿಸಿದ್ದು ನಮ್ಮ ಮಾಸ್ಟ್ರು. ದಯವಿಟ್ಟು ನನ್ನ ನಂಬಿ. ಹೌದಾ? ನಾನು ನೀವೇ ಮಾಡಿಸಿದ್ದು ಅಂತ ಅನ್ಕೊಂಡ್ಬಿಟ್ಟಿದ್ದೆ. ಐ ಆಮ್ ಸಾರಿ. ಪರವಾಗಿಲ್ಲ, ಈ ಮಾತ್ರೆ ತಗೊಳ್ಳಿ. ಬಂದರೆ ಚಿರವಾಗಲಿ ಪ್ರೀತಿಯು.
ಒಂದೊಂದು ಹೂವಿಗೂ ಒಂದೊಂದು ಶ್ರೀಗಂಧ ತಂದ ಮನಸಾರರು, ಒಂದೊಂದು ಹೃದಯಕ್ಕೂ ಒಂದೊಂದು ಪ್ರೀತಿನ ಬರೆದ ಲಿಪಿಯಾರದು. ಅದೇ ಆಗುತ್ತೆ. ಈಗ ಏನಾಯ್ತು ಅಂತ? ಯಾ ಮಗಳು ಎಕ್ಸಾಮ್ ಅಲ್ಲಿ ಫೇಲ್ ಆಗಿದ್ದಾಳೆ. ಹೌದಾ? ಅರೆ ಒಳ್ಳೇದೇ ಆಯ್ತು, ಅಕ್ಕಪಕ್ಕದ ಮನೆಯವ್ರಿಗೆಲ್ಲ ಸ್ವೀಟ್ ಹಂಚ್ಬಿಡೋಣ ಬಿಡಿ. ಅರೆ ನಾನ್ ಫೇಲ್ ಆಗಿದ್ದಕ್ಕೆ ನೀವ್ ಯಾಕೆ ಬೇಜಾರು ಮಾಡ್ಕೋತಾ ಇದ್ದೀರಾ? ನನ್ಗಂತೂ ತುಂಬಾ ಖುಷಿನಪ್ಪ. ಯಾಕೋತಾ, ಪಾಸ್ ಆಗಿದ್ದಿದ್ರೆ ಇನ್ನ ಮುಂದಕ್ಕೆ ಓದ್ಬೇಕಿತ್ತು, ಅಪ್ಪ ಅಮ್ಮನ ಬಲವಂತಕ್ಕಾದ್ರೂ ಓದ್ಬೇಕಿತ್ತು. ಈಗ ಲೈನ್ ಕ್ಲಿಯರ್ ಆಯ್ತಲ್ಲ. ಹೌದಲ್ಲ, ನನಗೇನೋ ಅವಳನ್ ಮುಂದಕ್ಕೆ ಓದ್ಸೋದ್ ಇಷ್ಟ ಇಲ್ಲ ರೀ. ಆದಷ್ಟು ಬೇಗ ಒಂದ್ ಒಳ್ಳೆ ವರ ನೋಡಿ ಮದ್ವೆ ಮಾಡೋದು ವಾಸಿ ಅನ್ಸುತ್ತೆ. ಅಯ್ಯೋ, ನಿನಗೆ ಅತ್ತೆ ಅನ್ನಿಸ್ಕೋಬೇಕು ಅನ್ನೋ ಆಸೆ ಹೇಗಿದೆಯೋ, ಮಾವ ಅನ್ನಿಸ್ಕೋಬೇಕು ಅನ್ನೋ ಆಸೆ ನನಗೂ ಹಾಗೆ ಇದೆ. ಆದ್ರೆ ನಮ್ಗೆ ಒಳ್ಳೆ ಹುಡುಗ ಸಿಗಬೇಕಲ್ಲ, ಅದು ನಮ್ಮ ಅರ್ಜೆಂಟ್ಗೆ. ನಮಸ್ಕಾರ ರಾಯರಿಗೆ. ನಾ ಯಾರಂತ ಗೊತ್ತಾಯ್ತಾ? ಓ, ನಿಮ್ಮ ಹೆಗಲಿಗೇರಿಸಿರೋ ಚೀಲ, ನಿಮ್ಮ ಮುಖ ಲಕ್ಷಣ ನೋಡಿದ್ರೆ ಗೊತ್ತಾಗುತ್ತೆ ನೀವು ಮದುವೆ ಬ್ರೋಕರ್ ಅಂತ. ಹೆಸರು ಶಂಕರಯ್ಯ ಅಂತ. ರಾಯರೇ, ಇವರು ನಿಮ್ಮ ಧರ್ಮ ಪತ್ನಿ ಏನೋ? ಯಾಕೆ ಅನುಮಾನನ? ಅಯ್ಯೋ, ನನ್ನ ತಪ್ಪು ತಿಳ್ಕೊಬೇಡಿ, ನಾನು ಇಲ್ಲಿ ಕುತ್ಕೋಬಹುದಾ? ಧಾರಾಳವಾಗಿ ಕೂತ್ಕೊಳ್ಳಿ ಸ್ವಾಮಿ. ಅಲ್ಲ ರಾಯರೇ, ಚಿಂತೆ ಮಾಡುವಂತಹದ್ದೇನಿದೆ, ನಾನು ರಾಮ್ ಜೋಗಿ ಹಳ್ಳಿಯವನು, ಮದುವೆ ಬ್ರೋಕರು. ಚಿತ್ರದುರ್ಗದಲ್ಲಿ ಚಳಿಕೇರಿ ನಿಮ್ಮ ಸಂಬಂಧಿಕರ ಬಾಯಿಂದ ಕೇಳಿದೆ, ನಿಮಗೆ ಅರ್ಜೆಂಟ್ ಆಗಿ ಒಂದು ವರ ಬೇಕಾಗಿದೆ ಅಂತ. ಯಾರಿಗ್ರೆ? ಹಾ, ಸಿಟ್ಟು ಮಾಡ್ಕೋಬೇಡಿ, ನನ್ನ ಮಾತಿನ ಅರ್ಥ ಹಾಗಲ್ಲ. ನಿಮ್ಮ ಮನೆಯಲ್ಲಿರೋ ಕನ್ಯೆಗೆ ಒಂದು ವರ ಬೇಕು ಅಂತ ಹೇಳಿದ್ರು, ಅದಕ್ಕೆ ಬಂದೆ. ಬಂದಿದ್ದು ಒಳ್ಳೇದೇ ಆಯ್ತು ಬಿಡಿ. ಒಬ್ಬ ಒಳ್ಳೆ ಹುಡುಗ ಇದ್ದಾನೆ. ಹುಡುಗನ ವಂಶ, ಕುಲ, ಗೋತ್ರ? ರಾವ್ ಬಹದ್ದೂರ್ ಜಮೀನ್ದಾರ ವಂಶ, ಹೆಸರು ರಾಜ ಹರಿಶ್ಚಂದ್ರ ಪ್ರಸಾದ್ ಅಂತ. ವಯಸ್ಸು ಎಷ್ಟಾಗಿರ್ಬಹುದು? ಅಯ್ಯೋ, ಕೈಲಾಗಲಾರದ ಮುದುಕ ಅಂತೂ ಅಲ್ಲ. ಆದಾಯ? ಅಯ್ಯೋ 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 ಅಯ್ಯೋ, ಜೀವನ ಪರ್ಯಂತ ಕೂತ್ಕೊಂಡು ಎರಡು ಕೈಲಿ ತಿಂದ್ರು ಇನ್ನೂ 30-40 ಲಕ್ಷ ರೂಪಾಯಿ ಬ್ಯಾಲೆನ್ಸ್ ಉಳಿಯುತ್ತೆ ತಾಯಿ. ಇಲ್ಲಿದೆ ನೋಡಿ ಆ ಹುಡುಗನ ಫೋಟೋ. ಸುಂದರವಾಗಿದ್ದಾನೆ. ಶಂಕರಯ್ಯನವ್ರೆ, ಆ ಫೋಟೋ ಸ್ವಲ್ಪ ಓಲ್ಡ್ ಅನ್ಸುತ್ತೆ ಅಲ್ವಾ? ಹೌದು, ಈ ದರಿದ್ರ ಬ್ರೋಕರಿನ ಬ್ಯಾಗ್ನಲ್ಲಿ ಈ ಫೋಟೋ ಬಿದ್ದು ಎಷ್ಟೋ ದಿನಗಳಾಯ್ತು, ಅದಕ್ಕೆ ಹಾಗನ್ಸಿದೆ. ರಾಯರೇ, ಓಲ್ಡ್ ಇಸ್ ಗೋಲ್ಡ್ ಅಲ್ವೇ? ಹಾಗೆ. ಶಂಕರ್ ಅವ್ರೆ, ನೀವು ಹುಡುಗನ ನೋಡಿದಿರ ತಾನೆ, ನಿಮ್ ಮನ್ಸಿಗೆ ಸಮಾಧಾನನ? ಏನಮ್ಮ ಹೀ ಕೇಳ್ತಾ ಇದ್ದೀಯಾ? ಇದು ನನ್ನ ಮನೆ ಅಂತ ತಿಳ್ಕೊಂಡು ಈ ಸಂಬಂಧ ಹುಡುಕಿದ್ದೀನಿ ತಾಯಿ. ಸರಿ, ಹಾಗಿದ್ರೆ ಒಂದ್ ಕೆಲಸ ಮಾಡಿ, ಈ ಫೋಟೋ ನಮ್ಮಲ್ಲೇ ಬಿಟ್ಟು ಹೋಗಿ, ನಮ್ ಮಗಳ ಅಭಿಪ್ರಾಯ ಏನು ಅಂತ ತಿಳ್ಕೊಂಡು ನಿಮಗೆ ತಿಳಿಸ್ತೀವಿ. ಕರೆಕ್ಟ್ ಆಗಿ ಹೇಳಿದೆ. ಅದು ನಿಮ್ ಇಷ್ಟ ತಾಯಿ, ನಾನು ಇನ್ನೊಂದು 3-4 ದಿವಸ ಬಿಟ್ಟು ಬಂದು
ನಿಮ್ಮ ಅಭಿಪ್ರಾಯ ಏನು ಅಂತ ತಿಳ್ಕೊಂಡು ಹೋಗ್ತೀನಿ. ಸರಿ, ಹಾಗೆ ಮಾಡಿ. ಜೈ ವೆಂಕಟರಮಣ ಗೋವಿಂದ ಗೋವಿಂದ. ನಾ ಬರ್ತೀನಿ ರಾಯರೆ. ನಮಸ್ಕಾರ ರೀ. ಇಂದುಗೆ ಫೋಟೋ ತೋರಿಸ್ಕೊಂಬರ್ಲ? ತೋರಿಸ್ಕೊಂಡ್ ಬಾ. ಇಂದು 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 ಏನ್ ಮಮ್ಮಿ? ಏನಿಲ್ಲ ಕಣೆ, ನಿನ್ನ ಅಭಿಪ್ರಾಯ ತಿಳ್ಕೊಳ್ಳೋಣ ಅಂತ ಬಂದೆ. ನನ್ನ ಅಭಿಪ್ರಾಯನ? ಏನದು? ಏನಂದ್ರೆ ನಿನಗೊಂದು ಫೋಟೋ ತೋರಿಸ್ತೀನಿ, ಅವ್ರು ಹೇಗಿದ್ದಾರೆ ಅಂತ ಹೇಳು. ಫೋಟೋನ ನೋಡು. ಹೇಗಿದ್ದಾನೆ ಹುಡುಗ? ಮಮ್ಮಿ ನಿಜ ಹೇಳಬೇಕು ಅಂದ್ರೆ ಸರ್ಕಸ್ ಅಲ್ಲಿರೋ ಜೋಕರ್ ತರ ಇದ್ದಾರೆ. ಇವರು ನೋಡಿದ್ರೆ ನಗಬೇಕು ಅನ್ಸುತ್ತೆ, ಆದ್ರೆ ನಂಗ್ ನಗು ಬರ್ತಾ ಇಲ್ಲ ಅಷ್ಟೇ. ಮಮ್ಮಿ ನಮ್ ಡ್ಯಾಡಿ ಏನಾದ್ರೂ ಫಿಲ್ಮ್ ಡೈರೆಕ್ಟರ್ ಆದ್ರೆ ಖಂಡಿತವಾಗ್ಲಿ ಇವ್ರಿಗೆ ಕಾಮಿಡಿ ರೋಲ್ ಕೊಡಬಹುದು. ಇಂದು ಏನ್ ಮಾತಾಡ್ತಾ ಇದೀಯ ನೀನು? ನಿನ್ ಸಂಬಂಧ ಕೇಳ್ಕೊಂಡ್ ಬಂದಿರೋ ಫೋಟೋ ಇದು. ನನ್ ಸಂಬಂಧ ಕೇಳ್ಕೊಂಡ್ ಬಂದಿರೋದಾ? ಹೌದು. ಏನಾಗಿದೆ ಮಮ್ಮಿ ನಿನ್ಗೆ? ಇವನ್ ಜೊತೆ ನನ್ ಮದ್ವೆನ? ಅಯ್ಯಯ್ಯೋ, ಅದಕ್ಕೆ ಯಾಕೆ ಅಳ್ತೀಯ? ಇಷ್ಟ ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳು. ನಾನೇ ನೀನ್ ಅವನನ್ನೇ ಮದ್ವೆ ಆಗ್ಬೇಕು ಅಂತ ಬಲವಂತ ಮಾಡ್ತಾ ಇದೀನ? ನಿನ್ನ ಅಭಿಪ್ರಾಯ ಕೇಳ್ದೆ ಅಷ್ಟೇ, ಅದಕ್ಕೆ ಕಳ್ತೀಯ? ಹೌದಾ, ಹಾಗಾದ್ರೆ ನನ್ನ ಅಭಿಪ್ರಾಯನೇ ಬೇರೆ ಇದೆ. ಅಂದ್ರೆ ಲೈಫ್ ಎಲ್ಲ ಕನ್ಯೆ ಆಗಿ ಇರ್ತೀಯ? ನಾನ್ ಯಾಕ್ ಕನ್ಯೆ ಆಗಿರ್ಲಿ ಮಮ್ಮಿ? ಮೊದ್ಲು ಮದ್ವೆ ಸಿದ್ಧತೆ ಮಾಡಿ. ಅದಕ್ಕಾದ್ರೂ ಹುಡುಗ ಬೇಕಲ್ವೇನೆ? ಇದಾನೆ, ನನ್ ಮನ್ಸ್ಗೂ ಹಿಡ್ಸಿದಾನೆ. ಯಾರ್ಯಾ ಅದೃಷ್ಟವಂತ? ಈಗ್ಲೇ ಹೇಳಲ್ಲ ಮಮ್ಮಿ. ನೋಡಿಂದು ಹೆಣ್ಮಕ್ಳಿಗೆ ಹಠ ಒಳ್ಳೇದಲ್ಲ. ಯಾರ್ ಹೇಳು? ಆಗ್ಲೇ ಹೇಳಿದ್ನಲ್ಲ ಮಮ್ಮಿ, ನನ್ ಮನ್ಸ್ಗೂ ಹಿಡ್ಸಿದಾನೆ ಅಂತ. ಅಲ್ವೇ, ಅವನ್ ವಂಶ ಏನು, ಅವನ ಆದಾಯ ಎಷ್ಟು, ಹೋಗ್ಲಿ ಅವನ್ ಓದಿದಾನ ಇಲ್ವಾ? ಅವ್ರ ವಂಶ ಮಹಾರಾಜರ ವಂಶ, ಅವ್ರ ಮುಗ್ಧವಾದ ಮನಸ್ಸೇ ಅವ್ರ ರಾಜ್ಯ, ಅವ್ರ ಅಮಾಯಕತೆನೆ ಅವ್ರ ಶ್ರೀಮಂತಿಕೆ. ಇನ್ನು ಅವ್ರ ಆದಾಯ, ಜನರು ಕೊಡೋ ಪ್ರೀತಿ ವಿಶ್ವಾಸ, ಯಾರು ಅವ್ರ ಹತ್ರ ಮಾತಾಡ್ತಾರೋ ಅವರೆಲ್ಲ ಅವ್ರ ನಿರ್ಮಲವಾದ ಹೃದಯನ ಪ್ರೀತಿ ಮಾಡ್ತಾರೆ ಅಂತ ಹೃದಯವಂತರು ಅವರು. ಇನ್ನು ಅವ್ರಿಗೆ ಓದ್ ಬರಹ ಬಂದ್ರೇನು ಬರ್ದಿದ್ರೇನು ಅಂತ ದೊಡ್ಡ ದೊಡ್ಡ ವಿದ್ವಾಂಸರೆಲ್ಲ ಅವ್ರನ್ನ ಸರಿಸಮವಾಗಿ ಗೌರವದಿಂದ ನೋಡ್ತಾರೆ. ಏನೋಮ್ಮ, ಹುಡುಗ ಒಳ್ಳೆಯವನಾಗಿದ್ರೆ ನಮ್ಗಷ್ಟೇ ಸಾಕು. ಮಮ್ಮಿ ನೀನೆಷ್ಟು ಒಳ್ಳೆಯವಳು ಮಮ್ಮಿ. ಐ ಲವ್ ಯು ಮಮ್ಮಿ. ಐ ಲವ್ ಯು ಟು ಮಚ್. ಐ ಲವ್ ಯು ಮಮ್ಮಿ. ಅಪ್ಪಾ ರಾಮ, ಸರಿ ಸರಿ ನನ್ನನ್ನು ಬಿಡು, ನನಗೆ ತುಂಬಾ ಕೆಲಸ ಇದೆ. ಹಾ ಹುಚ್ಚು ಹುಡುಗಿ. ಇಂದು ಏನು ಏನು ಅಮ್ಮನ ಜೊತೆ ಏನೋ ಜಗಳಾಡ್ತಿರೋ ಕಾಣ್ತಿದೆ. ಜಗಳನ ಇಲ್ವಲ್ಲ, ನನ್ನ ಮದ್ವೆಗೆ ಅಂತ ನಮ್ಮಮ್ಮ ಒಂದು ಹುಡುಗನ ಫೋಟೋ ತೋರಿಸ್ತಿದ್ರು. ಹುಡುಗನ ಫೋಟೋನಾ? ಯಾರವನು? ಆ ಫೋಟೋ ನಾನು ನೋಡ್ಬೋದಾ? ನೋಡ್ತೀರಾ? ಹ್ಮ್ ನೋಡ್ತೀನಿ. ನೋಡ್ತೀರಾ? ಅರೆ ಇದ್ರ ನಗುವಂತದ್ದೇನಿದೆ? ಇದೇ ಇದೇ ಇಂದು, ಆ ಫೋಟೋ ಇರೋ ವ್ಯಕ್ತಿನ ನೀನ್ ಏನಾದ್ರೂ ಮದುವೆ ಆದ್ರೆ ನಮ್ಮಿಬ್ರು ಸಂಬಂಧ ಇನ್ನೂ ಗಟ್ಟಿಯಾಗುತ್ತೆ. ನೀವೇನ್ ಹೇಳ್ತಿದ್ದೀರಾ, ನಂಗೊಂದು ಅರ್ಥ ಆಗ್ತಾ ಇಲ್ಲ. ಆಗು ಆಗು, ಈ ಫೋಟೋ ಇರೋ ವ್ಯಕ್ತಿನ ನೀನ್ ಏನಾದ್ರೂ ಮದುವೆ ಆದ್ರೆ ನಾನು ನಿನ್ನ ಅತ್ತೆ ಅಂತ ಕರಿಬೇಕಾಗತ್ತೆ. ಇಂದು ಅತ್ತೆ ಅಂತ. ಏನ್ ಇವ್ರೇನ್ ನಿಮ್ ಮಾವನಾ? ಬರೀ ಮಾವ ಅಲ್ಲ, ಸೋದ್ರ ಮಾವ. ನಮ್ ತಾಯಿಗೆ ಸ್ವಂತ ಅಣ್ಣ ಆಗ್ಬೇಕು. ಆ ಫೋಟೋ ನೋಡು. ನೀನ್ ಆ ಫೋಟೋ ನೋಡೇ ಇಲ್ವಾ? ಹಾ, ನಾನು ಎಲ್ಲೋ ನೋಡಿದೀನಿ ಅನ್ಸ್ತಿತ್ತು, ಈಗ ಜ್ಞಾಪಕಕ್ಕೆ ಬಂತು. ನಿನ್ ನೆನಪಾಗದೆ ಹೋಗಿದ್ರೆ ಮದುವೆ ಆಗ್ಬಿಡ್ತಿದ್ದೆ. ಆಮೇಲೆ ನಾನು ಯಾವಾಗ್ಲೂ ಅತ್ತೆ ಅತ್ತೆ, ಇಂದು ಅತ್ತೆ ಅತ್ತೆ. ಏ ತುಂಟ, ನನ್ನ ರೇಗಿಸ್ಬೇಡ. ಅತ್ತೆ ಇಂದು ಇಂದು. ಏನ್ ಬಾಲು? ತಗೋ, ಇದು ನೀನು, ಇದು ನಾನು. ಸರಿ, ಇವತ್ತು ನನಗೋಸ್ಕರ ಒಂದು ಒಳ್ಳೆ ಹಾಡು ಹಾಡ್ತೀರಾ? ಅಯ್ಯೋ, ಹಾಡು ಇಲ್ಲಿ ಗುರು. ಏನ್ ಮಾಡ್ಲಿ ಗುರು? ಹೇಳಿದ್ನಲ್ಲ ಹಾಡಿ. ಗುರು ಗುರುನ ಯಾರವರು? ಇಂದು. ಏನ್ ಹೇಳಿ ಇಂದು? ಈ ಗುರು ಅಂದ್ರೆ
ನನಗೆ ಸಂಗೀತ ಹೇಳ್ಕೊಟ್ರಲ್ಲ ಅವರೇ ನನ್ನ ಗುರು. ಅವ್ರು ಹೇಳಿದ್ರು ಈ ಮನೆಯಿಂದ ಹೊರಗೆ ಪಾರ್ಕ್ನಲ್ಲಿ ಮರದ ಕೆಳಗಾಗಲಿ ಗಿಡದ ಬಳಿಲಾಗಲಿ ಇಲ್ಲೆಲ್ಲೂ ಹಾಡಬಾರ್ದು ಅಂತ. ಯಾಕೆ? ಹಾಗೊಂದು ವೇಳೆ ಹಾಡಿದ್ರೆ ನಿನ್ನ ಮಧುರ ಕಂಠ ಹಾಳಾಗೋಗುತ್ತೆ ಅಂದ್ರು. ಹೌದಾ? ನೀನೇನು ಬೇಜಾರು ಮಾಡ್ಕೋಬೇಡ, ನನ್ನ ಕಂಠ ಹಾಳಾಗೋದ್ರ ಚಿಂತೆ ಇಲ್ಲ, ಒಂದು ಹಾಡು ಹಾಡ್ಬಿಡ್ತೀನಿ. ಬೇಡ ಬೇಡ ಬಿಡಿ ಬಾಲು, ನಿಮ್ಮ ಹಾಡು ಕೇಳೋಕೆ ಅಂತಾನೆ ನನ್ನ ಜೀವನ ಪೂರ್ತಿ ಮುಡುಪಾಗಿಟ್ಟಿದ್ದೀನಿ. ಇಂದು ಬಾಲು, ಇಂದು ಬಾಲು, ಇಂದು ಇದೇ ನಿಮ್ಮ ಮಾಸ್ಟರ್ ಬರ್ತಿರೋ ಹಾಗೆ ಕಾಣ್ತಿದೆ. ಹೌದು, ಅವರ ನಾನೇ ಬರಕ್ಕೆ ಹೇಳಿದ್ದು. ಓಹೋ, ಮತ್ತೆ ನಾನು ತಲೆ ಹೊಡೆಯಕ್ಕೆ ಏನಾದರೂ ಉಪಾಯ ಮಾಡಿದಿರಾ? ಹೌದು, ಹೊರಸೋ ಉಪಾಯ ಅಂತೂ ಇದೆ, ಆದ್ರೆ ವಿಚಾರ ಬೇರೆ. ಪ್ಲೀಸ್ ನೀವು ಹೋಗಿ ಬಚ್ಚಿಟ್ಕೊಳ್ಳಿ. ಯಾಕೆ? ಪ್ಲೀಸ್ ಹೇಳ್ದಷ್ಟು ಕೇಳಿ, ಹೋಗಿ ಬಚ್ಚಿಟ್ಕೊಳ್ಳಿ, ಹೋಗಿ. ನೀವು ಸಿಕ್ಕಿದ್ದೇ ಸಿಕ್ಕಿದ್ದು, ನನಗೆ ಜಗತ್ತೇ ಸಿಕ್ಕಿದಂಗಾಗಿದೆ. ದೇವೆ, ನನಗೊಬ್ಬ ಜ್ಯೋತಿಷಿ ಸಿಕ್ಕಿ ಹೇಳ್ದ ಈ ವರ್ಷ ರೊಂಬ ನಲ್ಲ ಇರಿಕ ಅಂತ. ನಾನು ಪ್ರೀತಿದ ಹುಡುಗಿರೇ ಮದುವೆ ಆಗ್ತಿರತ್ತೆ, ಸಿಂಗಲ್ ಆಗಿದ್ದನು ಡಬ್ಬಲ್ ಆಗಿಬಿಡ್ತೀನಿ. ಒಳ್ಳೇದಾಯ್ತು, ಆ ಜ್ಯೋತಿಷಿ ನನಗೂ ಹೀಗೆ ಹೇಳಿದ್ದ. ಅಯ್ಯೋ, ಅದಕ್ಕೆ ಹೇಳೋದು ಜ್ಯೋತಿಷಿನ ನಂಬೋಣ, ಅವ್ರು ಯಾವತ್ತು ಸುಳ್ಳು ಸುಳ್ಳು ಮಾಡಂಗ. ಆದ್ರೆ ಅದೇ ಜ್ಯೋತಿಷಿ ಇನ್ನೊಂದು ಹೇಳ್ದ, ನಿನ್ ಪ್ರೀತಿಸೋರ್ ಜೊತೆ ನಿನ್ ಮದ್ವೆ ಆಗಲ್ಲ ಅಂತ. ಅಪ್ಪಡಿಯಾ, ರೊಂಬ ಬಂಡಲಂಗ ಈ ಜ್ಯೋತಿಷಿ ನಂಬದಿಂಗ. ಈ ಮಾತ್ ನೀವ್ ಮೊದ್ಲೇ ಹೇಳ್ಬೇಕಿತ್ತು, ನಾನು ಅವ್ರ ಮಾತ್ ನಂಬಿ ಇನ್ನೊಂದ್ ಹುಡುಗನ್ ಜೊತೆ ಮದ್ವೆ ಫಿಕ್ಸ್ ಮಾಡ್ಕೊಂಡ್ಬಿಟ್ಟೆ. ಅವ್ರ ಹೆಸರೇನಂತ ಹೇಳ? ಹೇಳ್ಯಾಡ್ರಿಂಗ್ಲ. ಆ ಹುಡುಗ ನಾನೇ, ನಿಮ್ಗೆ ಹೆಸರು ಹೇಳಕ್ ಆಗಲ್ಲ, ಯಾಕೆಂದ್ರೆ ನಾನು ನಿಮ್ಮ ಬಾವಿ ಗಂಡ್ಸು. ಡೇ ಡ್ಯಾನ್ಸು, ನೀನು ಬರೀ ಬಾವಿ ಗಂಡ್ಸ್ ಅಷ್ಟೇ, ನಾನು ಅವಳಿಗೆ ಬಾವಿ ಗಂಡ, ಗೊತ್ತಾ? ಎನ್ನ ಸೊನ್ನೆ. ಡೇ ಬಾಲು, ಅವತ್ತು ನಿನಗೆ ಗುಡ್ ಲಕ್ ಇತ್ತು, ಬದುಕೊಂಡೆ, ಇವತ್ತು ನಿನಗೆ ಬ್ಯಾಡ್ ಲಕ್. ನೀನು ಉಳಿಯೋದಿಲ್ಲ. ರೇ ಮಾಸ್ಟರ್, ಎನ್ನಂಗ ಅವರೆಲ್ಲ ಹೋಗ್ತಾರೆ, ಅವರೇ ನನ್ನ ಭಾವಿ ಪತಿ. ಅವ್ರಿಗೆ ನಮಸ್ಕಾರ ಮಾಡಿ, ಮನಸ್ಸಿಗೆ ಸಮಾಧಾನ ಮಾಡ್ಕೊಳ್ಳಿ, ವಾಪಸ್ಸು ಹಳ್ಳಿಗೆ ಹೋಗಿ, ಟಿಕೆಟ್ ಕಾಸು ನಾನೇ ಕೊಡ್ತೀನಿ. ಬೇಡ ದೇವಿ, ಬೇಡ, ನೀವು ಟಿಕೆಟ್ ಖರ್ಚು ಕೊಡೋದು ಬೇಡ. ಇಷ್ಟೆಲ್ಲ ಹೇಳಿದ್ರಲ್ಲ ಅಷ್ಟು ಸಾಕು, ಆದ್ರೆ ಒಂದು ಮಾತು ಜ್ಞಾಪಕ ಇಟ್ಕೋ, ನಾನು ಯಾವತ್ತೂ ನಿನ್ನ ಹೆಸರು ಹಿಡಿದು ಕರೆಯೋದಿಲ್ಲ. ನವರೇ ಮಾ, ನವರೇ ಎಲ್ಲ ವಿಧಿ. ಇಂದು ಪಾಪ, ಆ ಬಡಪಾಯಿ ಮನಸ್ಸನ್ನ ಚೂರ್ ಚೂರ್ ಮಾಡಿಬಿಟ್ಟೆ. ಓಹೋ, ನೀವು ಸುಮ್ಮನೆ ಇರಿ, ಅವ್ನು ಹೋಗಿದ್ ಒಳ್ಳೇದೇ ಆಯ್ತು, ಒಂದ್ ಕೆಟ್ಟ ದಾರಿ ತಪ್ತು. ಆದ್ರೆ ನೀವ್ ಮಾತ್ರ ನಾಳೆ ನನ್ನ ಬರ್ತ್ಡೇಗ್ ಹಾಡೋದನ್ನ ಮರಿಬೇಡಿ. ಮನೇಲ್ ತಾನೆ? ಹೌದು, ಮನೇಲ್ ಅಂದ್ರೆ ಓಕೆ ಬಾ. ಬಾಲು, ನೀನ್ ಯಾವಾಗ ಬಂದೆ? ಏನ್ ಸಮಾಚಾರ? ಸಮಾಚಾರ ಬಹಳ ಗಂಭೀರ ಗುರು. ಈಗ ಮತ್ತೇನಾಯ್ತು? ಏನು ಅಂತ ಹೇಳಿ ಗುರು, ನಾನು ಇಂದು ಪಾರ್ಕ್ ಹೋಗಿದ್ವಾ, ಮಾತಾಡ್ತಾ ಮಾತಾಡ್ತಾ ಸಡನ್ ಆಗಿ ಒಂದು ಹಾಡು ಹಾಡೋ ಅಂದ್ಲು ಗುರು. ಅದಕ್ಕೆ ನೀನ್ ಯಾಕೆ ಇಷ್ಟು ಪೆಚ್ಚಾಗ್ಬೇಕು, ನಾನಿಲ್ವಾ? ಗುರು, ಇಂದು ಈಗ ತಾನೇ ನನ್ನ ಪ್ರೀತಿ ಮಾಡಕ್ ಶುರು ಮಾಡಿದಾಳೆ, ಅಂದ್ಮೇಲೆ ನಾನು ಯಾಕೆ ಕೆಟ್ಟೋನಾಗ್ಬೇಕು? ಯಾರು ಹೇಳೋದು ಆಗುವಂತ? ಅಯ್ಯೋ, ಅವಳು ಪ್ರೀತಿ ಕೊಡ್ತಾ ಇದ್ದಾಳೆ ಅಂದ್ಮೇಲೆ ನಾನ್ ಯಾಕೆ ಅವಳಿಗೆ ಮೋಸ ಮಾಡ್ಬೇಕು? ಯಾರು ಹೇಳಿದ್ ಮಾಡುವಂತ? ಇಲ್ಲ ಗುರು, ನಾನು ಚೆನ್ನಾಗಿ ಯೋಚನೆ ಮಾಡಿ ಒಂದ್ ನಿರ್ಧಾರಕ್ಕೆ ಬಂದಿದ್ದೀನಿ. ಏನು? ಇಂದು ಹತ್ರ ಹೋಗಿ ಎಲ್ಲ ಹೇಳ್ಬಿಡ್ಬೇಕು ಅಂತ. ಏನಂತ? ನೋಡಮ್ಮ, ನನಗೆ ಹಾಡಕ್ ಗಿಡಕ್ ಬರಲ್ಲ, ನಿನ್ ಪ್ರೀತಿ ಮಾತ್ರ ಮಾಡಕ್ ಬರುತ್ತೆ ಅಂತ. ಹಂಗ್ ಮಾಡ್ಬೇಡ ಗುರು. ಅಯ್ಯಯ್ಯೋ ಬಾಲು, ಕಿರ್ಸಿಸ ಮಾಡಿ ಸರ್ಕಸ್ ಅಲ್ಲ, ನದಿ ನೀರಲ್ಲಿ ಉಳಿ ಆಗ್ಬಿಡುತ್ತೆ ಕಣೋ. ಲಕ್ಷ ಸುಳ್ಳು ಹೇಳಿ ಪ್ರೀತಿ ಮಾಡು, ಸಾವಿರ ಸುಳ್ಳು ಹೇಳಿ ಮದುವೆ ಮಾಡು ಅಂತ ಹೇಳ್ತಾರೆ. ನೀನ್ ಸುಳ್ಳು ಹೇಳಿಲ್ಲ ಅಂದ್ರೆ ಪ್ರೀತಿ ಫಲ ಸಿಗಲ್ಲ ಬಾಲು. ಹೌದೌದೌದು ಗುರು, ಹೋಗ್ಲಿ, ನೀನೇನ್ ಹೇಳ್ತೀಯ ಗುರು? ನೋಡು ಬಾಳು, ಎಲ್ಲಿವರೆಗೆ ನಡೆಯುತ್ತೋ ನಡೀಲಿ, ಮದುವೆ ಆದ್ಮೇಲೆ ನಿಜ ಹೇಳು. ನೀನೆಲ್ಲರೂ ಕೇಕ್ ಕೊಡ್ತಾ ಇರೋ, ನಾನು ಅರ್ಶನ ಕುಮ್ಮ ಕೊಟ್ಬಿಡ್ತೀನಿ, ಬಾ ಮಲ. ಹಲೋ, ತಗೊಳೆ ತಗೊಳೆ. ಇಂದು ಕೇಕ್ ಕಟ್ ಮಾಡಿದಾಯ್ತು, ನಿನ್ ಬರ್ತೇಗೆ ಒಂದ್ ಒಳ್ಳೆ ಹಾಡು ಹೇಳೆ. ನಾನಾ? ನಾನ್ ಹಾಡಲ್ಲಪ್ಪ. ಲೀನಾ, ಪಕ್ಕದ ಮನೆ ಹುಡುಗ ತುಂಬಾ ಚೆನ್ನಾಗಿ ಹಾಡು ಹೇಳ್ತಾನಂತೆ, ಹಾಗಂತ ಇವಳು ಹೇಳಿದ್ಲು. ಇಂದು ಅವನ ಕೈಲಿ ಒಂದು ಹಾಡು ಹೇಳ್ಸೆ. ಅಷ್ಟೇ ತಾನೆ, ಬನ್ನಿ ನನ್ ಜೊತೆ. ನೀನೇನು ಯೋಚನೆ ಮಾಡಬೇಡ, ನಾನಿದ್ದೀನಿ. ಎರಡು ಮೂರು ಹಾಡು ಹಾಡಲಿಲ್ವಾ, ಹಾಗೆ ಇದನ್ನು ಹಾಡು. ಬಾಲು ಬಾಲು, ಹೋಗು, ಧೈರ್ಯವಾಗಿರು, ಹೋಗು ಬಾಲು. ಒಂಥರ ಭಯ ಆಗ್ತಿರೋ, ನಾನಿದ್ದೀನಿ, ಹೋಗು. ಎಲ್ರಿ ಹೋದ್ರಿ?
ಬನ್ರಿ ಬೇಗ. ಬಲು ಬಲು. ಬಾಲು ಸ್ವಲ್ಪ ಇಲ್ಲಿ ಬರ್ತೀರಾ? ನಮಸ್ಕಾರ. ಮತ್ತೆ ನಿಮ್ಗೆ ಶುಭಾಶಯನ ಇಂಗ್ಲಿಷ್ ಹೇಳ ಇಲ್ಲ ಕನ್ನಡದಲ್ಲಿ ಹೇಳ? ನಿಮ್ಗೆ ಯಾವ ಭಾಷೆಯಲ್ಲಿ ಬೇಕೋ ಆ ಭಾಷೆಯಲ್ಲೇ ಹೇಳಿ. ಅಂದ್ರೆ ಕನ್ನಡದಲ್ಲೇ ಹೇಳ್ತೀನಿ. ಹುಟ್ಟು ಹಬ್ಬದ ಶುಭಾಶಯಗಳು. ಥ್ಯಾಂಕ್ ಯು. ಬಾಲು, ನನ್ನ ಹುಟ್ಟಿದ ಹಬ್ಬಕ್ಕೆ ಒಂದು ಹಾಡು ಹಾಡ್ತೀನಿ ಅಂತ ಪ್ರಾಮಿಸ್ ಮಾಡಿದ್ದೀರಾ ಅಲ್ವಾ? ಹೌದು. ಈಗ ಹಾಡಿ. ಮತ್ತೆ ಹಾಡಿಡಲ್ಲ ಯಾಕೆ? ಬೇಡ ಬಿಡಿ. ಏಯ್, ಹಾಡು ಹೇಳು ಅಂತ ಬಲವಂತ ಮಾಡೆ. ರೀ ಬಾಲು, ನಾನು ಇವ್ರಿಗೆಲ್ಲ ಮಾತು ಕೊಟ್ಟಿದ್ದೀನಿ ನಿಮ್ ಕೈಲಿ ಹಾಡು ಹಾಡಿಸ್ತೀನಿ ಅಂತ. ನೀವೀಗ ಹಾಡ್ದೆ ಹೋದ್ರೆ ನಂಗೆ ಇವ್ರ ಮುಂದೆಲ್ಲ ಅವಮಾನ ಆಗತ್ತೆ. ಪ್ಲೀಸ್ ಹಾಡಿ ಬಾಲು. ಇಂದು ಈ ಒಂದು ಒಳ್ಳೆ ದಿನದಲ್ಲಿ ನನ್ನ ಮನಸ್ಸಿನಲ್ಲಿ ಇರೋದನ್ನ ಮಾತಿನಲ್ಲಿ ಹೇಳಬೇಕು ಅಂತ ಇಷ್ಟಪಡ್ತೀನಿ. ಅದೆಲ್ಲ ಬೇಡ. ನೀವೇನ್ ಹೇಳ್ಬೇಕು ಅಂತಿದ್ದೀರೋ ಅದನ್ನ ಹಾಡಿನ ಮೂಲಕನೇ ಹೇಳಿ. ಓ ಪ್ರೇಮವೇ ಮನಸೋತಿನ, ಓ ಪ್ರಾಣವೇ ಮರುಳಾದಿನ, ಮನಸೋಲುವ ಕಾರಣ ನಾ ಹೇಳುವೆ ಈ ದಿನ. ಸೋಲುವ ಕಾರಣ ನಾ ಹೇಳುವೆ ಈ ದಿನ. ಎದೆ ಆಳದ ಮಾತು ನಿನಗಾಗಿ ಚೆಲುವೆ, ಜೋಪಾನವ ಮಾಡಿ ಹೃದಯ ಕೊಡುವೆ, ಪ್ರೀತಿ ಹೇಳುವೆ, ಪ್ರೇಮಿಯಾಗುವೆ. ಸೋಲುವ ಕಾರಣ ನಾ ಹೇಳುವೆ ಈ ದಿನ. ಚಂದ್ರಮರೆಯಾಗಿ ಹೋದರೂ ಭಯವಿಲ್ಲ, ನೀನು ನಗುವ ಬೆಳಕಲ್ಲೇ ನಾನು ಕಳೆವೆ ಬಾಳೆಲ್ಲ. ಕಡಲಿನ ಅಲೆಗಳು ಅಪ್ಪರಿಸಿ ಮುಳುಗಿದರು ಲೋಕ, ಕಣ್ಣಿನ ರೆಪ್ಪೆಯ ಒಳಗಿರಿಸಿ ಕಾಯುವೆ ಕೊನೆ ತನಕ, ಆರಾಧಿಸುವೆ ದೇವತೆಯೇ ನಿನಗೆ, ಪ್ರೀತಿ ಹೇಳುವೆ, ಪ್ರೇಮಿಯಾಗುವೆ. ನೆನಪೆದಿನವೆಲ್ಲ ಯುಗವೇ ಒಂದು ಕಳೆದಂತೆ, ನೀನು ಇರದ ಕ್ಷಣವೆಲ್ಲ ಅರಿಯದ ದಾರಿಯ ಈ ಪಯಣ ತೀರವ ಸೇರುತ್ತಲಿ, ಅಪರೂಪದ ಈ ಪರಿಚಯ ಶಾಶ್ವತವಾಗಿಡಲಿ, ಜನುಮ ಜನುಮ ಕೂಸಿರು ನಿನಗೇನೆ, ಪ್ರೀತಿ ಹೇಳುವೇ
ಈ ವಾಯ್ಸ್ ನಿನ್ ಲವರ್ ದಲ್ಲ ಕಣೆ. ಏನ್ ಮಾತಾಡ್ತಿದ್ಯಾ ನೀನು? ಇದು ಖಂಡಿತ ಬಾಲುದಂತೂ ಅಲ್ಲ. ಅನುರಾಧ, ಈ ಸ್ವೀಟ್ ವಾಯ್ಸ್ ಬಾಲು ಅವ್ರದೇ. ಹೇ ಇಲ್ಲ ಕಣೆ, ಇದು ಮ್ಯೂಸಿಕ್ ಡೈರೆಕ್ಟರ್ ಚಕ್ರವರ್ತಿ ಅವ್ರ ವಾಯ್ಸ್ ತರ ಇದೆ. ಯಾಕಂದ್ರೆ ನಾವಿಬ್ರು ಅವ್ರ ಹತ್ರ ಸಂಗೀತ ಕಲ್ತಿದ್ವಿ ಕಣೆ. ನಿನ್ ನಂಬಿಕೆ ಇಲ್ಲ ಅಂದ್ರೆ ಪರೀಕ್ಷೆ ಮಾಡಿಲ್ವಾ? ಸರಿ ನಡಿ, ಪರೀಕ್ಷೆ ಮಾಡಿಲ್ವಾ? ಆಯ್ತು ನಡಿ, ಸರಿ ಬಾ. ಸೋಲುವ ಕಾರಣ ನಾ ಹೇಳುವೆ ಈ ದಿನ. ಗುರು ಗುರು, ಗುರು ಎಲ್ಲ ಗೊತ್ತಾಗೋಯ್ತು ಗುರು, ನಾವು ಸಿಗಾಕೊಟ್ಟಿ ಗುರು, ಈಗ ಏನ್ ಮಾಡುದು ಗುರು? ಗುರು ಹೇಳಿ ಗುರು. ಅನುರಾಧ, ನೀ ಯಾಕಿಲ್ಲಿ ಇಂದು? ಅದೇನು ನಮ್ ಗುರು? ಇನ್ನೊಂದ್ ಸರಿ ಆ ಹೆಸರು ಕರೆದ್ರೆ ನಾನು ಏನ್ ಮಾಡ್ತೀನೋ ನನ್ಗೆ ಗೊತ್ತಿಲ್ಲ. ಯುವರ್ ಲಾಯ ಚೀಟ, ನಂಬಿಕೆ ದ್ರೋಹಿ. ಈಗ ನೋಡ್ತೀನೋ ನಾನು ಏನ್ ಮಾಡ್ತೀನಿ ಅಂತ. ನಿನಗೆ ಅತ್ತೆ ಆಗ್ತೀನಿ, ನಿನ್ನನ್ನ ಅತ್ತೆ ಅತ್ತೆ ಅಂತ ಕರಿಬೇಕು. ನನ್ನೆಲ್ಲ ನಿಮ್ಮಿಂದನೇ ಆಯ್ತು, ನನ್ನ ಅಬದ್ಧ ಹೇಳ್ತೇನೆ ಎಲ್ಲ ಹೇಳ್ಬಿಡು ಅಂತ ಮಾತ್ರ ಕೇಳಿ. ಯಾಕೆ ಯಾಕೆ ಹೀಗ್ ಕಿರ್ಚಾಡ್ತಿದ್ಯಾ? ಮಮ್ಮಿ ನನ್ ಮದ್ವೆ ಆಗ್ತೀನಿ ಅಲ್ವೇ ಇಂದು? ದಿಢೀರ್ ಅಂತ ಮದ್ವೆ ಆಗ್ತೀನಿ ಅಂದ್ರೆ ಗಂಡ ಎಲ್ಲಿಂದನೆ ಕರ್ಕೊಂಡ್ ಬರೋದು? ಗಂಡ ಇದ್ದಾನೆ, ನೀನ್ ಅವತ್ ಫೋಟೋ ತೋರಿಸ್ತೀಯಲ್ಲ ಅವನ್ನೇ ನನ್ ಮದ್ವೆ ಆಗ್ತೀನಿ. ಅಲ್ವೇ ಇಂದು ಸರಿಯಾಗಿ ಯೋಚನೆ ಮಾಡಿದ್ಯಾ? ಯೋಚನೆ ಮಾಡಿ ಹೇಳ್ತಿರೋದು, ಎಷ್ಟ್ ದಿನ ಅಂತ ಮದ್ವೆ ಆಗ್ದೇನೆ ಇರ್ಲಿ. ಸರಿ ಗೋವಿಂದ ಗೋವಿಂದ ವೆಂಕಟರಮಣ ಗೋವಿಂದ ಗೋವಿಂದ. ನವ ಯುವಕರೇ, ಕುಮಾರ್ ಕಂಠೀರವರೇ. ಆಹಾ, ಏನೋ ಚಕ್ರ, ಇಷ್ಟೊಂದು ಆನಂದಿಸಿದ ಬೀಗ್ತಾ ಇದ್ಯಾ? ಪದ್ಮಾ ಗೋವಿಂದ ಅಣ್ಣಿ. ನಾನು ಯಾಕೆ ಅನ್ಬೇಕು? ಅಯ್ಯೋ ಅಣ್ಣಿ. ಆಯ್ತು ಪದ್ಮಾ ಗೋವಿಂದ. ನೀವು ಪದ್ಮಾ? ನಾನು ಪದ್ಮಾ. ಹಾಗಲ್ಲ, ನೀವು ಗೋವಿಂದ, ನೀವು ಮದುವೆ ಆಗೋ ಹುಡುಗಿ ಪದ್ಮಾವತಿ ಅಂತ. ಅಯ್ಯೋ ನೀನು ಬಾಯಿ ಮೈಸೂರು ಪಾಕ ಹಾಕ. ಆ ಹುಡುಗಿ ಮದುವೆ ಒಪ್ಕೊಂಡ್ಬಿಟ್ಟ? ಆ ಹುಡುಗಿನ ಒಪ್ಕೊಂಡು, ಹುಡುಗಿ ಅಪ್ಪ ಅಮ್ಮನೂ ಒಪ್ಕೊಂಡ್ರು. ನೀವೇನ್ ಚಿಂತೆ ಮಾಡ್ಬೇಡಿ, ಆದಷ್ಟು ಬೇಗ ಮನೆ ಮುಂದೆ ಚಪ್ರ ಹಾಕ್ಸಿ. ಚಪ್ರ ಎಲ್ಲ ಹಳೆ ಫ್ಯಾಷನ್ ಆಗೋಯ್ತು ಕೊಡು. ರಾಜಕೀಯ ಸಮಾವೇಶದಲ್ಲಿ ಹಾಕಿಸಲ್ಲ, ಹಂಗೆ ಅರಮನೆ ತುಂಬಾ ದೊಡ್ಡದಾಗ ಪೆಂಡಲ್ ಹಾಕ್ಸ್ಬಿಡಲ್ಲ. ಹಾಗೆ ಮಾಡಿ, ಆದಷ್ಟು ಬೇಗ ಒಳಗ ಉಚ್ಚಿ ಉಸಿದ್ರಾಯ್ತು, ಬೇಗ ಮುಹೂರ್ತ ಇಡಿಸಿ. ನಾನು ಹೇಳ್ದೋಷ್ಟು ಮಾಡು. ನಮಸ್ಕಾರ ಮಾವ. ನಮಸ್ಕಾರ. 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 ಇದೇನಿದು, ಮೂರ್ ಜನನು ದಿಢೀರ್ ಅಂತ ಪ್ರತ್ಯಕ್ಷ ಆಗ್ಬಿಟ್ಟಿದ್ರ? ಅದು ಅಮೃತ್ ಗಳಿಗೆ ಒಳಗೆ. ಅಂದ ಹಾಗೆ ನೀವು ಮ್ಯೂಸಿಕ್ ಡೈರೆಕ್ಟರ್ ಚಕ್ರವರ್ತಿ ಅಲ್ವಾ? ಹೌದು ಮಾವ. ಇವರೇನ್ ನಿಮ್ ಹಿಮ್ಮೇಳನ? ನಮ್ಮ ಬಾಲು ಸ್ನೇಹಿತರು. ಓಹೋ, ಬನ್ನಿ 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 ಕೂತ್ಕೊಳ್ಳಿ. ಅಲ್ಲಲ್ಲ, ಇದು ಮೀಸಲು ಕ್ಷೇತ್ರ, ನನ್ನ ಹೆಂಡತಿಗೋಸ್ಕರ. ನೀವ್ ಅಲ್ಲಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಬಂದ್ ವಿಷಯ ಏನ್ ಹೇಳಿ? ಹೇಳ್ತೀನಿ ಮಾವ, ನಿಮ್ಮ ಕೃಪೆ ಇರ್ಬೇಕು ಮಾವ. ಖಂಡಿತ. ಮಾವ ನೀವು ವಯಸ್ಸಾದವರು ಮಾವ. ಆಕಾರದಲ್ಲೂ ದೊಡ್ಡವರೇ. ದೊಡ್ಡವರು ಮಾತಾಡುವಾಗ ಚಿಕ್ಕವರು ಬಾಯಿ ಹಾಕ್ಬಾರ್ದು. ಅದೇ ಮಾವ, ನಿಮ್ ಆಶೀರ್ವಾದ ಇರ್ಬೇಕು ಮಾವ, ನಿಮ್ ಕೃಪೆ ಇರ್ಬೇಕು ಮಾವ. ನೀವು ದೊಡ್ಡವರು ಮಾವ. ಏನ್ ಮಾತಾಡ್ತಿದ್ರೆ, ದೊಡ್ಡವರು ದೊಡ್ಡವರು ವಯಸ್ಸಾಗಿದೆ ಅಂತ ಹೇಳ್ತಾ ಇದ್ರಲ್ಲ, ನಮ್ಗೇನ್ ವಯಸ್ಸಾಗಿರೋದು? ಏನೋ ನಿಮ್ಗಿಂತಲೂ ಒಂದ್ 6 ತಿಂಗಳು 9 ತಿಂಗಳು ಜಾಸ್ತಿ ಆಗಿರ್ಬೇಕು. ಅಷ್ಟೇ ಅಷ್ಟೇ, ನಾನ್ ಎರಡನೇ ಮದುವೆ ಮಾಡ್ಕೊಳ್ತಾ ಇದೀರಿ. ಅದೇ ಮಾವ, ಅದಕ್ಕೆ ಬಂದ್ರು. ಇನ್ ಆಶೀರ್ವಾದ ಬೇಕು ಅಂತ ಕೇಳ್ತಾ ಇದೀರಿ, ತಥಾಸ್ತು. ಈಗ ಬೇಡಿ, ನಿಮ್ಮ ಈ ರೀತಿ ಆಶೀರ್ವಾದ ಇರ್ಬೇಕು, ನಿಮ್ಮ ಕೃಪೆ ಇರ್ಬೇಕು. ವಿಷಯ ಇಷ್ಟೇ ಮಾವ, ಒಬ್ಬ ಮುದ್ದಾದ ಹುಡುಗನಿದ್ದಾನೆ ಮಾವ, ಒಬ್ಬ ಸುಂದರವಾದ ಹುಡುಗಿಯನ್ನು ಅವನು ಪ್ರೀತಿಸಿದ್ದಾನೆ. ಒಬ್ಬ ಸುಂದರವಾದ ಹುಡುಗ ಒಬ್ಬ ಸುಂದರವಾದ ಹುಡುಗಿಯನ್ನು ಪ್ರೀತಿಸಲಲ್ಲದೆ ಕುರೂಪಿ ಹುಡುಗಿಯನ್ನು ಪ್ರೀತಿಸಲು ಸಾಧ್ಯವೇ ಮಾವ? ಆದ್ರೆ ಆ ಹುಡುಗಿ ಅಂತಿಂತ ಹುಡುಗಿ ಅಲ್ಲ, ತ್ರಿಪುರ ಸುಂದರಿ. ಅವಳನ್ನು ಮದುವೆ ಆಗಬೇಕೆಂದು ಆ ಹುಡುಗ ಬಹಳ ಆಸೆ ಪಟ್ಟು ಅವಳನ್ನು ಒಪ್ಪಿಸಿ ಕಾರಲ್ಲಿ ಬಂದು ಹಸೆಮಣೆ ಏರಿ ತಾಳಿ ಕಟ್ಟಬೇಕು. ಅಷ್ಟರಲ್ಲಿ ಏನಾಯ್ತು? ಅಷ್ಟರಲ್ಲಿ ಅವನ ಮಾವ ತಾನೇ ಆ ಹುಡುಗಿಯನ್ನು ಮದುವೆ ಆಗ್ಬೇಕು ಅಂತ ಹಠ ಮಾಡ್ತಾನೆ. ನೀಚ, ದುಷ್ಟ, ಪಾಪಿ. ಆ ದುಷ್ಟ ಪಾಪಿ ಮಾವ ಬೇರೆ ಯಾರು ಅಲ್ಲದೆ ತಾವೇ ಮಾವ. ಹೌದು ಮಾವ, ಮತ್ತ ಮುದ್ದಾದ ಹುಡುಗ ಬೇರೆ ಯಾರು ಅಲ್ಲ, ನಿಮ್ಮ ಬಾಲು. ಇಲ್ಲ ಇಲ್ಲ ಇಲ್ಲ, ಅಯ್ಯರೇ ಬಹಳ ಕಷ್ಟಪಟ್ಟು ಕುದುರಿಸ್ಕೊಂಡ್ ಬಂದಿದ್ದೀನಿ ಈ ಸಂಬಂಧನ. ನಿಮ್ಮ ಮನೆಗೆ ಬರುವ ಹೆಣ್ಣು ನಿಮ್ಮ ಮನೆ ಬೆಳಗುವ ನಂದಾ ದೀಪ. ಇವ್ರ ಮಾತು ಕಟ್ಕೊಂಡು ಮಾಡಬೇಡಿ ಪಾಪ, ಆ ಹೆಣ್ಣಿನ ಕೈಲಿ ಹಾಕಿಸ್ಕೋಬಿಡಿ ಶಾಪ. ಏ ದಲ್ಲಾಳಿ,
ಒಬ್ಬರ ಮನೆ ಮುರಿದು ಇನ್ನೊಬ್ಬರ ಮನೆ ಬೆಳಗಿಸಬೇಕು ಅಂತ ನೋಡ್ತಿದ್ದೀಯೇನೋ? ನಮ್ಮ ಮಾವನ ಮನೆ ಹಾಳು ಮಾಡಬೇಕು ಅಂತ ಇದೀಯೇನೋ? ಇಲ್ಲ ಇಲ್ಲ ಇಲ್ಲ, ನಾನು ಯಾವಾಗಲೂ ರಾಯರ ಯೋಗಕ್ಷೇಮವನ್ನೇ ಬಯಸುವವನು. ಇವರ ವಂಶ ಉದ್ಧಾರ ಆಗಲಿ ಅನ್ನೋದೇ ನನ್ನ ಆಸೆ. ನಿನ್ನ ಆಸೆಗೆ ಬೆಂಕಿ ಹಾಕ. ಈ ವಯಸ್ಸಿನಲ್ಲಿ ನಮ್ಮ ಮಾವನಿಗೆ ಮದುವೆ ಮಾಡಿದ್ರೆ ಮಕ್ಕಳು ಯಾರಿಗಾಗೋದು? ಮಂದಿಗೆ ಅಲ್ವೇ ಮಾವ? ಅಯ್ಯರೇ, ಈ ಮನೆ ಹಾಳು ಮಾತು ಕಟ್ಕೊಂಡು ತಲೆ ಕೆಡಿಸ್ಕೋಬೇಡಿ. ಮನೆ ಬಿಟ್ಟು ಹೋದ ಪಾಲುಗೆ ಕನ್ಯಾ ಸಿಕ್ಕೇ ಸಿಗುತ್ತೆ. ಮೊದಲು ಈ ಮನೆ ಹಾಳರನ್ನ ಮನೆಯಿಂದ ಹೊರಗಾಕಿ. ಛೀ ದಳ್ಳಾಳಿ, ನನ್ನ ಮಗನೇ, ಇನ್ನೊಂದು ಮಾತಾಡಿದ್ರೆ ನಿನ್ನ ಕುತ್ತಿಗೆಯಿಂದ ಆಚೆ ತಳ್ಳಿಬಿಡ್ತೀನಿ. ಹುಷಾರು, ಬಾಲು ನೋಡಿರೋ ಹೆಣ್ಣನ್ನ ನಾನು ಮದುವೆ ಆಗಲ್ಲ. ಆ ಹುಡುಗಿ ಕೈಲಿ ಬಾಯಿ ತುಂಬಾ ದೊಡ್ಡಪ್ಪ ಅಂತ ಕರ್ಸ್ಕೋಬೇಕು ಅಂತ ಆಸೆ ಕೊಡೋ ನನಗೆ. ಬಾಲು ಬರೆಬಿಟ್ಟು ಹೋಗಿರ್ಬೋದು, ಹಾಗಂತ ಅವನು ದ್ರೋಹ ಮಾಡುವಂತ ಹೇಳ್ತೀಯಾ? ಮನೆ ಬಿಟ್ಟು ಆಚೆ ಕಳಿಸ್ಬೇಕಾಗಿರೋದು ನಿನ್ನ. ಚಕ್ರವರ್ತಿ, ಸರಿಯಾದ ಸಮಯಕ್ಕೆ ಬಂದು ನನ್ನ ಕಣ್ ತೆರೆಸ್ದೆ ಕಡೆಯ. ಇಲ್ದನೆ ಇದ್ರೆ ಘೋರ ಅಪರಾಧ ಮಾಡ್ಬಿಡ್ತಾ ಇದ್ದೆ. ಹೋಗಿ ಬಾಲು ಕೇಳು, ನಾನು ಆ ಹುಡುಗಿನ ಮದುವೆ ಮಾಡ್ಕೊಳಲ್ಲ ಮಾಡ್ಕೊಳಲ್ಲ ಅಂತ. ನೀವು ನಿಜಕ್ಕೂ ದೊಡ್ಡವರು, ಬಂದ್ರೋ ನಮ್ ಕೆಲಸ. ನಮಸ್ಕಾರ. ದೇವ್ರಿ, ಇನ್ಮೇಲೆ ಯಾವತ್ತೂ ನನ್ನ ಮದುವೆ ಬಗ್ಗೆ ನಾನು ಯೋಚನೆ ಮಾಡಲ್ಲ. ಈ ವಯಸ್ಸಿನಲ್ಲಿ ನಾನು ಮದುವೆ ಮಾಡ್ಕೊಳ್ಳೋದು ತಪ್ಪು, ನನ್ನ ತಪ್ಪನ್ನ ಕ್ಷಮಿಸಪ್ಪ ತಂದೆ. ಗುರು ವಾ, ಗುರು ವಾ, ನಿನ್ ಪ್ರಯತ್ನಕ್ಕೆ ಸೋಲೇ ಇಲ್ಲ ಗುರು. ಗುರು ಅಂದ್ರೆ ಗುರು, ಗುಗ್ಗುರು, ಗುಗ್ಗುರುಗೆ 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 ಗುಗ್ಗುರುಗೆ. ಗುರು, ನಮ್ ಮಾವನ್ ಮಾತಂದ್ರೆ ಮುಂಗಾರು ಸಿಡಿಲು ಹೊಡೆದಂಗೆ. ಏನ್ ಅನ್ಕೊಂಡಿದ್ದಾಳೆ ಅವ್ರನ್ನ? ನಮ್ ವಂಶ ರಾಜ್ ಬಹದ್ದೂರ್ ವಂಶ. ಗುರು ಇನ್ಮೇಲೆ ನೋಡು ಗುರು, ಮಜಾ ಅಲ್ಲ. ಒಬ್ ಮುದುಕನೇ ಈ ಹುಡುಗಿನ ಒಪ್ಲಿಲ್ಲ ಅಂದ್ಮೇಲೆ ಇನ್ಯಾವ ನನ್ ಮಗ ಮದುವೆ ಮಾಡ್ಕೊಳಕ್ ಮುಂದೆ ಬರ್ತಾನೆ? ಇನ್ಮೇಲೆ ಇವಳಿಗೆ ನಾನೇ ಗತಿ. ಮದುವೆ ಆದ್ರೆ ನನ್ನೇ ಆಗ್ಬೇಕು, ಇಲ್ಲ ಅಂದ್ರೆ ಜೀವನ ಪೂರ್ತಿ ಕುಮಾರಿಯಾಗಿ ಮರಳೇ ಬಿದ್ದಿರ್ಬೇಕು. ಏಯ್ ಭೂಸಿ ರಾಜ, ಧೈರ್ಯ ಇದೆ, ನನ್ನ ಹತ್ರ ಮಾತಾಡು. ಬೇರೆಯವ್ರ ಹತ್ರ ಏನೋ ಬೊಗಳ್ತೀಯಾ? ಮೊದ್ಲು ನಿನ್ ಮದ್ವೆ ಬಗ್ಗೆ ಯೋಚನೆ ಮಾಡು. ನಾನ್ ಹೂ ಅಂದ್ರೆ ಸಾಕು, ನನ್ ಮದ್ವೆ ಆಗಕ್ಕೆ ಸಾವಿರಾರು ಜನ ಗಂಡಸರು ಕ್ಯೂನಲ್ಲಿ ನಿಲ್ತಾರೆ. ಏನ್ ದೊಡ್ಡ ರಾವ್ ಬಹದ್ದೂರ್ ವಂಶದವನವನು? ನಾವೇನ್ ಅವ್ನ ಮನೆ ಬಾಗ್ಲಿಗೆ ಹೋಗಿದ್ವಾ ನಮ್ಮ ಹುಡುಗಿನ ಮದ್ವೆ ಆಗು ಅಂತ? ಅವನ್ ತಾನೇ ಹೇಳಿ ಕಳ್ಸಿದ್ದು. ಅದು ಅಲ್ದೆ ನಮ್ಮ ಮಗಳ ತರ ಮುದ್ದಾದ ಹುಡುಗಿ ಅವನ್ಗೆಲ್ ಸಿಕ್ಬೇಕು. ಏನಾಯ್ತ್ ಮಮ್ಮಿ? ಅಯ್ಯೋ, ಆ ಬಹದ್ದೂರ ಅವ್ನ ನಿರ್ಧಾರನ ಬದಲಾಯಿಸ್ಕೊಂಡಿದ್ದಾನಂತೆ. ಒಳ್ಳೇದೇ ಆಯ್ತು ಬಿಡು. ಅಮ್ಮ ಶ್ರೀಮತಿಯವರೇ, ಮದುವೆ ಅನ್ನೋದು ಋಣಾನುಬಂಧ ಇದ್ರೆ ಮಾತ್ರ ಆಗತ್ತೆ. ಹೋಗ್ಲಿ ಬಿಡಿ, ಆಗುವುದೆಲ್ಲ ಒಳ್ಳೇದಕ್ಕೆ. ರಾಯರೇ, ನಿಮ್ಮ ಮಗಳಿಗೆ ಒಂದ್ ವರ ನಾನೇ ಹುಡುಕ್ತೇನೆ, ನೀವೇನ್ ಚಿಂತೆ ಮಾಡ್ಬೇಡಿ. ಶ್ರೀ ಸ್ವಾಮಿ, ನೀವ್ ನನಗ್ ಗಂಡ್ ಹುಡ್ಕೋದು ಬೇಡ, ನನಗ್ ಮದ್ವೆ ಮಾಡ್ಸೋದು ಬೇಡ, ನಡೀರಿ ಇಲ್ಲಿಂದ. ಏನಮ್ಮ ಇದು ಇಂದು? ಡ್ಯಾಡಿ, ನೀವ್ ಮಧ್ಯದಲ್ಲಿ ಮಾತಾಡ್ಬೇಡಿ, ನಡೀರಿ. ನಿಮ್ಗೆ ಹೇಳ್ತಿರೋದು ನಡೀರಿ. ಅಯ್ಯೋ ನೀವ್ ಸುಮ್ಮನೆ ನಡೀರಿ ಬಂದು ನಡೀರಿ. ಮಾಸ್ಟರ್. ಅಮ್ಮಂಗ ವಣಕ, ನಾನು ಊರಿಗೆ ಬೋರೆ. ಮಾಸ್ಟರ್, ನಿಮಗ್ ನೂರ್ ವರ್ಷ ಆಯ್ಸು, ನಾನ್ ನಿಮ್ ಬಗ್ಗೆನೆ ಯೋಚನೆ ಮಾಡ್ತಿದ್ದೆ, ಬನ್ನಿ ನೀವು. ಅಯ್ಯೋ, ನನ್ನ ಬಗ್ಗೆ ಮಾತಾಡಕ್ಕೆ ಏನಿದೆ? ನಾ ಈ ಪಟ್ಟಣ ಬಿಟ್ಟು ಊರಿಗೆ ಬೋರೆ. ಪಟ್ಟಣದ ನೀರು ನನಗ ಪುಡಿಕಿಲೆ. ಮಾಸ್ಟರ್, ಏನ್ ಮಾತಾಡ್ತಿದ್ದೀರಾ ನೀವು? ಈಗ ನಿಮ್ ಅವಶ್ಯಕತೆ ನನಗಿದೆ, ಮೊದ್ಲು ಬನ್ನಿ ನೀವು. ಅಯ್ಯೋ, ನನ್ನ ಅವಶ್ಯಕತೆ ಹಿಂಗೆನ್ನ ಇರ್ಕಮ್ಮ? ಮೊದ್ಲು ಬನ್ನಿ ನೀವು, ಕೂತ್ಕೊಳ್ಳಿ, ನಾನು ಹೇಳ್ತೀನಿ, ಕೂತ್ಕೊಳ್ಳಿ. ಮಮ್ಮಿ, ನಾನು ಹೇಳಿದ್ನಲ್ಲ, ಅವರೇ ಇವರು. ಡ್ಯಾಡಿ, ನಾನು ಅವ್ರನ್ನ ಇಷ್ಟಪಟ್ಟಿದ್ದೀನಿ. ನನ್ನ ತೀರ್ಮಾನ ಅದೇ, ನಿಮ್ಮ ಆಶೀರ್ವಾದ ಬೇಕು ಅಷ್ಟೇ. ಹೌದು ರೀ, ಈ ವಿಷಯದ ಬಗ್ಗೆ ಇಂದು ನನ್ಗೆ ಅವತ್ತೇ ಹೇಳಿದ್ಲು. ನೋಡಿಂದು ನಿನ್ ಸಂತೋಷನೇ ನಮ್ ಸಂತೋಷ. ಮಮ್ಮಿ ಸರಿ ಬಿಡಮ್ಮ, ಯಾವಾಗ ಏನೇನಾಗ್ಬೇಕೋ ಅವಾಗ ಅದೇ ಆಗುತ್ತೆ. ಏನು ಸ್ವಾಮಿ, ಆಗುತ್ತೆ ಹೋಗುತ್ತೆ ಅಂತಿದ್ದೀರಾ? ಇದೇನು ಕೋರ್ಟ್ ಕೇಸ? ಮೊದ್ಲು ನೀವು ನನ್ ಜೊತೆ ಮೇಲ್ ಬನ್ನಿ, ನಾನ್ ಹೇಳ್ತೀನಿ, ಬನ್ನಿ. ಅಯ್ಯೋ, ಅದೇನು ಹೇಳ್ಬೇಕೋ ಇಲ್ಲೇ ಸೊಲ್ಲುಂಗ. ಮೊದ್ಲು ನೀವು ಮೇಲ್ ಬನ್ನಿ. ಅಯ್ಯೋ, ಬನ್ನಿ. ನಾನ್ ಹೇಳೋದನ್ನ ಚೆನ್ನಾಗಿ ಕೇಳುಬಾಲು. ಹಣೆಯಲ್ಲಿ ಬರೆದಿದ್ದನ್ನ ಯಾರು ಅಳಿಸೋಕಾಗೋದಿಲ್ಲ. ಯೋಗಿ ಪಡೆದದ್ದು ಯೋಗಿಗೆ, ಜೋಗಿ ಪಡೆದದ್ದು ಜೋಗಿಗೆ. ನೀನೇ ರಾಮ, ಆ ಇಂದುನೇ ಸೀತೆ. ಬನ್ನಿ. ಅಯ್ಯೋ ಗುರು, ಇದೇನ್ ಗುರು, ಜೋಗಿ ವೇಷದಲ್ಲಿ ರಾವಣ ಬರ್ತಾ ಇದ್ದಾನೆ. ಅಮ್ಮ ದೇವಿ, ಇದು ರೊಂಬ ಭಾರ, ನನಗೆ ಕಷ್ಟ ಆಗುತ್ತೆ. ಅದ್ ಏನ್ ಹೇಳ್ಬೇಕೋ ಶೀಘ್ರ ಹೇಳಿಬಿಡಿ. ಮಾಸ್ಟರ್ಜಿ, ಇನ್ ಮುಂದೆ ನೀವ್ ಎಲ್ಲೂ ಹೋಗ್ಬೇಕಾಗಿಲ್ಲ. ಅಕಸ್ಮಾತ್ ಹೋಗೋ ಪರಿಸ್ಥಿತಿ ಬಂದ್ರು ನಾವಿಬ್ರು ಜೊತೆಲೆ ಹೋಗೋಣ. ಅಯ್ಯೋ, ಯಾಕದು? ಯಾಕೆಂದ್ರೆ ನೀವ್ ಬರೀ ನನ್ ಡಾನ್ಸ್ ಮಾಸ್ಟರ್ ಅಲ್ಲ, ನನ್ ಯಜಮಾನ್ರು. ಅಯ್ಯೋ ದೇವಿ, ನಾ ಯಜಮಾನ ಕಡೆಯಾದ ಕೆಲಸಗಾರ. ಮಾಸ್ಟರ್ ಜಿ, ನಾನ್ ಹೇಳಿದ್ ನಿಮ್ಗೆ ಅರ್ಥ ಆಗಿಲ್ಲ ಅನ್ಸತ್ತೆ, ನಾಳೆ ನಮ್ಮಿಬ್ರು ಮದ್ವೆ. ನನಗೆ ನಿಮ್ಮ ಜೊತೆ ಮದ್ವೆಯ? ಹೌದು ಮಾಸ್ಟರ್ ಜಿ, ನಾನ್ ಹೇಳ್ತಾ ಇರೋದ್ ನಿಜ, ನಾಳೆನೆ ನಮ್ಮಿಬ್ರು ಮದ್ವೆ. ಅಯ್ಯೋ ಅಯ್ಯೋ,
ಇಷ್ಟು ದಿವಸದಿಂದ ನಾನು ಅಪ್ಲೈ ಮಾಡಿ ಮಾಡಿ ರಿಪ್ಲೈಯೇ ಇಲ್ಲದೆ ಸುಸ್ತಾಗ್ಬಿಟ್ಟಿದ್ದೆ. ಇವತ್ತು ಅಪ್ಲೈಯೇ ಮಾಡಿದೆ, ಗುಡ್ ರಿಪ್ಲೈ ಕೊಡ್ದು. ಪ್ರೀತಿ ಪ್ರೇಮದ ವಿಷಯದಲ್ಲಿ ಹೀಗಾಗುತ್ತೆ, ಅನ್ಕೊಳ್ಳೋದೇ ಒಂದು ಆಗೋದೇ ಮತ್ತೊಂದು. ಅಯ್ಯೋ ದೇವಿ, ಸ್ವಲ್ಪ ಮೆಲ್ಲಗೆ ಸೊಲಂಗ. ಯಾವ್ದ್ರ ಪಾರ್ಟಿಗೆ ಗೊತ್ತಾದ್ರೆ ವ್ಯವಹಾರ ಕೆಟ್ಟೋಗ್ತದೆ. ಭಾವಿ ಪತಿ ರಾಯ್ರೆ ಅಮ್ಮ, ವಿರೋಧಿ ಪಾರ್ಟಿಯವ್ರು ಕೇಳಿಸ್ಕೊಂಡು ಅವ್ರ ಹೊಟ್ಟೆ ಉರಿಲಿ ಅಂತಾನೆ. ಮೊದಲೇ ಸೊಲ್ಲ ಕೂಡಾದ ಹೇಳ ನಾ ನಡಿ. ಹಂಗೆ ಇಲ್ಲ, ನಾನಿನ್ನ ಮರೆಯಲಾರೆ ಮಾರಿ ಪುಡಿ. ಏ ಬಾಲು, ಏನ ಕೀಳ್ಕೊಂಡೆ? ಡೇಯ್, ಫಿಕ್ಸ್ ಆಗೋಯ್ತುಡ. ಏನ್ ಫಿಕ್ಸ್ ಆಯ್ತು? ಬೋರ್ತಲೆ ಬೋರ್ತಲೆ ಅಲ್ವೋ, ನಂದು ಇಂದುದು ಮದ್ವೆ ಫಿಕ್ಸ್ ಆಯ್ತು, ನೀನು ಮನೆಯಲ್ಲೇ ಫಿಕ್ಸ್ ಆಗಿಬಿಟ್ಟೆ. ಹೋಯ್, ಬೂಸಿ ಹಾಕ್ಬಿಟ್ಟೆ ಗೂಬೆ. ಬೂಸಿ ಬಿಡ್ತಿಲ್ವೋ ದ್ರಾವೆ, ನಮ್ಮ ಮದುವೆಗೆ ನೀನು ಬರಬೇಕು, ನೋಡ್ಬೇಕು, ಹಾಡ್ಬೇಕು, ಮಕ್ಕಳ ಮಾರಿ ಅಂತ ಅಳಣ್ಣು. ಅಯ್ಯೋ ಇಂದು, ಆ ಬೋರ್ತಲೆ ಹೇಳ್ತಿರ ನಿಜನ? ಹೌದು ರೀ, ನೀವು ಬನ್ನಿ, ನಿಮ್ ಕಡೆಯವ್ರನ್ನು ಕರ್ಕೊಂಡ್ ಬನ್ನಿ. ನಿಮ್ಗೋಸ್ಕರ ಸ್ವೀಟು ಸೀಟು ಎರಡು ರಿಸರ್ವ್ ಆಗಿರತ್ತೆ ಅಲ್ವಾ ಡಾರ್ಲಿಂಗ್? ಇಂದ ಮಾಸ್ಟರ್, ಇಂದ ಮಾಸ್ಟರ್, ಇಂದ ಐ ಲವ್ ಯು ಮಾಸ್ಟರ್, ಲವ್ ಯು ಇಂದ. ಅಯ್ಯೋ ಇಂದ, ಇಂದ ಬಾಳು. ಏನ್ ಗುರು? ಈಗ ನಾನು ಹೇಳದ ಹಾಗೆ ನೀನ್ ಮಾಡ್ಬೇಕು. ಏನ್ ಮಾಡ್ಬೇಕು? ನೀನು ಸಾಯ್ಬೇಕು ಗುರು. ಆದ್ರೆ ಸಾಯ್ಬೇಕು ಅಂದ್ರೆ ಸಾಯ್ಬೇಕಷ್ಟೇ. ಇದೇನ್ ಗುರುವೆ, ಈ ಸುಲಭವಾಗಿ ಹೇಳ್ತಾ ಇದ್ದೀರಾ? ತಬಲ ನೀನ್ ಜಾಸ್ತಿ ಮಾತಾಡ್ಬೇಡ, ಹೋಗಿ ಒಂದು ಪೆನ್ನು ಪೇಪರ್ ತಗೊಂಡ್ ಬಾ. ತೊಳ್ಕು ಗುರು, ಒಂದು ಹಗ್ಗ ತಗೊಂಬಾ. ಹಗ್ಗ ಯಾತ ಗುರು? ಬಾಲು, ನಾನ್ ನೇಣ್ ಹಾಕೋದಕ್ಕ ಹೋಗ್. ಬಾಲು ಗುರು, ಬಾಳು ಎದ್ದೇಳು ನೋಡು. ನನ್ನ ಹೆಸರು ಹೇಳು. ಹೇಳಲ್ಲ. ನನ್ನ ಹೆಸರು ಹೇಳು. ಹೇಳಲ್ಲ. ನನ್ನ ಹೆಸರು ಹೇಳಿದೆ, ಇನ್ ಯಾರ ಹೆಸರು ಹೇಳ್ತೀಯ? ನಾನು ಇಂದು ಹೆಸರು ಹೇಳೋದು. ಅವಮ್ಮ ಅವಮ್ಮ, ನಿಲ್ಲುಂಗ ನಿಲ್ಲುಂಗ. ಅಮ್ಮ, ನಮ್ಮ ವೇಟ್ಗೆ ಕುದುರೆ ಸುಸ್ತಾಗಿದೆ, ಕೊಂಜ ತಣ್ಣಿ ತೋರಿಸಿ ಬಿಡಿ. ಬಾಳು, ನನ್ನ ಮೇಲೆ ನಂಬಿಕೆ ಇದೆ ತಾನೆ? ಆಮೇಲೆ ಕೊಡುವಂತೆ, ಅವ್ರಿಗೋಗಿ ಬೇಗ ರೆಡಿ ಆಗಿ ಬರತ್ತೆ. ಮರೆ ಎಷ್ಟೊತ್ತಮ್ಮ ಅಲಂಕಾರ ಮಾಡೋದು? ಅಮ್ಮವ್ರು ಕರೀತಿದ್ದಾರೆ, ಬೇಗ ಕರ್ಕೊಂಡು ಬನ್ನಿ. ನೀವೆಲ್ಲ ಮತ್ತೆ ಬಾಲು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ನಿನ್ ಜೊತೆ ಕರ್ಕೊಂಡು ಹೋಗ್ಲಿಲ್ವಲ್ಲ ಬಾಲು, ಬಾಲು ಬಾಲು ನನ್ ಕದ್ದ ಎಂತ ಕೆಲ್ಸ ಮಾಡ್ಬಿಟ್ಟಪ್ಪ.
ಏನಪ್ಪ ನಿನ್ ಸಮಸ್ಯೆ ಸಾಯೋ ಅಂತದ್ದು. ನಿನ್ ಸಮಸ್ಯೆ ಏನು ಅಂತ ಹೇಳಿದ್ರೆ ನಾನ್ ಸಾಲು ಮಾಡ್ತಿದ್ರಲ್ಲ. ನಿಮ್ ಮಾವ ಬಂದು ಕೇಳಿದ್ರೆ ನಾನು ಏನಂತ ಉತ್ತರ ಕೊಡ್ಲಿ? ಜೀವಕ್ಕೆ ಜೀವ ಕೊಡೋ ಜೀವದ ಗೆಳೆಯ, ಬಾಳು ನೀನಿಲ್ಲದೆ ಜಗವೇ ಪ್ರಳಯ. ಅಯ್ಯೋ ಬಾಲು ಬಾಲು ನನ್ನ ಪ್ರೀತಿಯ ಬಾಲು, ನಿನ್ನ ಪ್ರೀತಿಯ ಪುಸ್ತಕದ ಎಲ್ಲಾ ಪುಟಗಳನ್ನು ಬಿಚ್ಚಿ ಬಿಚ್ಚಿ ಓದಿ ಹೇಳಿದೆ ನಾನು ಕೇಳಿದೆ. ಆದ್ರೆ ಈ ಒಂದು ಯಕಶ್ಚಿತ್ ಹುಡುಗಿಗೋಸ್ಕರ, ಈ ವಿಶ್ವಾಸಘಾತಿ ಹೆಣ್ಣುಗೋಸ್ಕರ ಪ್ರಾಣ ಬಿಟ್ಟಿರ್ಲು. ಅಲ್ಲಿ ನೋಡಿದ್ರೆ ಮದುಮಗಳಿಗೆ ಮಗಳ ಆರ್ತಿ, ಇಲ್ಲಿ ನೋಡಿದ್ರೆ ಬಾಲ ಶೋಕ್ ಮನೆ ಆರ್ತಿ, ಎಂತ ವಿಚಿತ್ರ ಪ್ರಪಂಚ. ಇಂದು ವಿಶಾಲ್ ಇಂದು ನೋಡಿ ಓಡ್ತಿದ್ದಾರೆ. ಏನಾಯ್ತು ಬಾಲುಗೆ? ಏನಾಯ್ತು ಅಂತ ಕೇಳ್ತಿದ್ದೀಯಲ್ಲ, ನೀನೇ ಕಣ್ಣಾರೆ ನೋಡು. ಬಾಲು ಬಾಲು ನೋಡಿದ್ಯಪ್ಪ, ಇಂದು ನನ್ ಬಾಲು ಏನ್ ಮಾಡ್ಕೊಂಡಿದ್ದಾನೆ ಅಂತ. ಬಾಲು ಸಾಯಕ್ ಮುಂಚೆ ಏನೋ ಲೆಟರ್ ಬರ್ದಿಟ್ಟವನೇ ನೋಡಗುರು. ಇಂದು ಇದನ್ನ ನಾ ಓದಬಾರ್ದು, ಇದನ್ನ ನಿನಗೋಸ್ಕರ ಬಾಲು ಬಿಟ್ಟು ಹೋಗಿತ್ತು, ಓದು. ನನ್ನ ಪ್ರೀತಿಯೇ ಇಂದು ನಿಮಗೆ ಮದುವೆಯ ಶುಭಾಶಯಗಳು. ನನ್ನ ಪ್ರೀತಿ ಎಂದೆಂದಿಗೂ ಶಾಶ್ವತ, ಅದಕ್ಕೆಲ್ಲ ಸಾವು ಖಂಡಿತ. ನಾನು ನೀವು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ್ವಿ, ಆದ್ರೆ ನೀವು ನನ್ನ ತಿರಸ್ಕಾರ ಮಾಡಿದ್ರಿ. ಅದು ಸಾಲದು ಅಂತ ಆ ತಮಿಳ್ ಡಾನ್ಸ್ ಮಾಸ್ಟರ್ನ ಮದ್ವೆ ಆಗ್ತಿದ್ದೀರಾ. ಇದನ್ನೆಲ್ಲ ಸಹಿಸೋಕಾಗ್ದೆ ನೋಡೋಕಾಗ್ದೆ ಕಣ್ಮುಚ್ತಾ ಇದ್ದೀನಿ. ನಿಮ್ ಸಂಸಾರ ಜೀವನ ಸುಖವಾಗಿರ್ಲಿ. ಇಂತಿ ನಿಮ್ಮ ಪ್ರೀತಿಯ ಬಾಲು. ಯಾಕೆ ಹೀಗ್ ಮಾಡ್ಕೊಂಡ್ರಿ ಬಾಲು? ನನ್ ಪ್ರೀತಿಗೋಸ್ಕರ ನೀವ್ ಪ್ರಾಣ ಕೊಡ್ತೀರಂತ ಗೊತ್ತಿದ್ದಿದ್ರೆ ನನ್ ಖಂಡಿತ ಈ ಮದ್ವೆ ಒಪ್ಕೋತಿರ್ಲಿಲ್ಲ ಬಾಲು. ನಿಮ್ ಸಾವ್ಗೆ ನನ್ ಕಾರಣ ಆಗ್ತಿರ್ಲಿಲ್ಲ ಬಾಲು, ಆಗ್ತಿರ್ಲಿಲ್ಲ. ಹಾಗಾದ್ರೆ ನನ್ ಬಾಲು ಸಾವ್ಗೆ ನೀನ ಕಾರಣ? ನಿನ್ನ ದೇವ್ರಿಗೆ ಕ್ಷಮಿಸಲ್ಲ, ನಿನ್ನ ದೇವ್ರಿಗೆ ಕ್ಷಮಿಸಲ್ಲ. ಬಾಲು ನಮ್ ಮದ್ವೆ ಆಗ್ಬೇಕು ಅಂತಾನೆ ಪ್ರೀತಿಸಿದ್ದು, ಆದ್ರೆ ಕೊನೆ ಗಳಿಗೆಯಲ್ಲಿ ಹೀಗಾಗೋಯ್ತು. ಬಾಲು ಬಿಟ್ಟು ಹೊಟ್ಟೋಗ್ಬಿಟ್ಟಿಯಲ್ಲ ಬಾಲು, ರಾವ್ ಬಹದ್ದೂರ್ ವಂಶದಲ್ಲಿ ಹೆಣ್ಣಿಗೋಸ್ಕರ ಪ್ರಾಣ ಕಳ್ಕೊಂಡು ನೀನೊಬ್ಬನೇ ಬಾಲು. ನನಗಿಂತ ಮದ್ವೆ ಹುಚ್ಚು ಬಿಡಿಸಿ ನನ್ ಕಣ್ ಸೇರಿಸಿ ನೀನ್ ಕಣ್ಮುಚ್ಕೊಂಡ್ಬಿಟ್ಟಲ್ಲ ಬಾಲು. ಬಾಲು ನಾವೇನ್ ತಪ್ಪು ಮಾಡಿದ್ವಿ ಅಂತ ಬಾಲು ನಮ್ಮನ್ನ ಬಿಟ್ಟು ಹೋದ? ಬಾಲು ನೀನಿಲ್ಲ, ನಮ್ಮ ನಿನ್ ಜೊತೆ ಕರ್ಕೊಂಡು ಹೋಗ್ಲಿಲ್ವಲ್ಲ ಬಾಲು. ಬಾಲು ಬಾಲು ಅರೆ ಬಾಲು, ಅಯ್ಯೋ ಬಾಲು ಇದೇನು ಮಾಡಿಕೊಂಡೆ ಬಾಲು? ಕಡವಳೆ ಈ ಎಲ್ಲ ತಲೆ ಕೆಳಗೆ ಮಾಡಿಬಿಟ್ಟೆಯ ಯಪ್ಪ ಮುರುಗ. ಇವನು ಪ್ರಾಣನ ಹೇಗೆ ತಗೊಂಡೆಯೋ ಅಪ್ಪಡಿಯೇ ತಿರುಪಿ ಕೊಡ್ತಾನಪ್ಪ. ಅಮ್ಮ ಅಮ್ಮ ಪಾರಂಗಮ್ಮ, ನಿನ್ನ ಮೇಲೆ ಎಷ್ಟು ಪ್ರೀತಿ ಮಾಡ್ತಿದ್ದ, ಪ್ರಾಣನೇ ಕೊಡ್ತಿದ್ದ. ಅಕ್ಕೋ ಬಾಲು ಬಾಲು, ಹೇಗಪ್ಪಡೆ ನಾನು ಅಯೋಗ್ಯ ಅಂತ ನಿನ್ ನೆನಕ್ರೆ? ಅದು ತಪ್ಪಪ್ಪ, ಅದು ತಪ್ಪು, ನಾ ಎಪ್ಪಡಿ ಸೊಲ್ಲುವೆ? ಏನಾದ್ರೆ ಇಪ್ಪಡಿ ಆಯ್ಪೋಚೆ, ಇಪ್ಪಡಿ ಆಯ್ಪೋಚೆ. ಬಾಲು ಬಾಲು, ಏನಾಯ್ತು? ಇನ್ನೂ ಸ್ವಲ್ಪ ಜೀವ ಇದೆ ಇಂದು, ಇನ್ನೂ ಸ್ವಲ್ಪ ಜೀವ ಇದೆ. ನಾನೆಲ್ಲೋ ಕೇಳಿದ್ದೆ ಪ್ರೀತಿ ಕಲ್ಲಲ್ಲೂ ಪ್ರಾಣ ಪ್ರತಿಷ್ಠಾಪನೆ ಮಾಡುತ್ತೆ ಅಂತ. ನೀನ್ ನಿಜವಾಗ್ಲೂ ಅವನನ್ನು ಪ್ರೀತಿಸಿದ್ರೆ ದಯವಿಟ್ಟು ಒಪ್ಕೊಂಡ್ಬಿಡಮ್ಮ.
ಪ್ರೀತಿಯಿಂದ ನಿನ್ನ ಬಾಯಿಂದ ಆ ಎರಡು ಪದಗಳನ್ನು ಹೇಳಮ್ಮ, ಅವನು ಬದುಕಿದ್ರೂ ಬದುಕಬಹುದು. ಅಪ್ಪಯ್ಯ ಅಯ್ಯೋ ಅಮ್ಮ ಅಯ್ಯೋ, ನಿನಗೆ ಕೈ ಮುಗಿದು ಕೇಳ್ಕೊತೀನಿ, ಹೇಳಿ ಬಿಡಮ್ಮ, ನೀನು ಅವನ ಪ್ರೀತಿ ಮಾಡ್ತಾ ಇದ್ದೆ ಅಂತ ಹೇಳಿ ಬಿಡಮ್ಮ. ಐ ಲವ್ ಯು ಬಾಲು, ಐ ಲವ್ ಯು ಬಾಲು, ನೀ ಬಂದ್ರೆ ನಂಗೆ ಇಷ್ಟ ಬಾಲು, ನಿಮ್ ನನ್ಗೋಸ್ಕರನಾರು ಬದುಕ್ಲೇಬೇಕು, ಇಲ್ಲಾಂದ್ರೆ ನಾನು ಆತ್ಮಹತ್ಯೆ ಮಾಡ್ಕೋತೀನಿ. ಐ ಲವ್ ಯು ಬಾಲು, ಐ ಲವ್ ಯು ಬಾಲು, ಲವ್ ಯು ಬಾಲು, ಲವ್ ಯು ಬಾಲು, ಲವ್ ಯು ಬಾಲು. ಇಂದು ಬಾಲು, ಇಂದು ಅರೆ ಇದು ಅದ್ಭುತ, ಅತ್ಯದ್ಭುತ, ಇದೇ ಚಮತ್ಕಾರ, ಇದೇ ಪವಾಡ. ಇಂದು ಇಂದು ಧನ್ಯೋ ಧನ್ಯೋಸ್ಮಿ. ನೀನು ಸಾಮಾನ್ಯ ಹೆಣ್ಣಲ್ಲ, ನೀನು ಕಲಿಯುಗದ ಸಾವಿತ್ರಿ. ನಿನ್ನ ಪ್ರೀತಿಯ ಕೂಗನ್ನು ಕೇಳಿ ಆ ಯಮರಾಜ ನಿನ್ನ ಪ್ರಿಯತಮನನ್ನು ವಾಪಸ್ ಕೊಟ್ಟ. ತಾಯೇ ನಿನಗೆ ದೊಡ್ಡ ನಮಸ್ಕಾರ, ನೀವಿಬ್ರು ಮಾಡಿ ಒಳ್ಳೆ ಸಂಸಾರ. ಅಯ್ಯೋ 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 ಅಯ್ಯೋ, ಹುಡಿ ಅಪ್ಪ ಅಮ್ಮ ಕೂಡ ಇಲ್ಲ ಇದ್ದಾರೆ, ವಾಂಗ ವಾಂಗ ಆಶೀರ್ವಾದ ಮಾಡಿ, ಆಶೀರ್ವಾದ ಮಾಡಿ.